I welcome you all to this second session on Spardha Sachetan. And today I'm the speaker for this Spardha Sachetan, and today I'll be giving communication skills. Okay, communication skill is very important in our day-to-day life, not only in academics, even non-academic. When you go outside also, this communication skill is very important. Okay, so today let us go through in detail about communication skills, and even in UPSC also you have this communication skills. You must understand in detail about this one. So before I begin, every day we'll be coming in so many quotes. Today's quote of session is, if you have a spark within you with great desire to do good, you can become a transformer or healer, right? You are here to become a transformer or healer. When you become a transformer or healer, you can change the things, right? When are you going to become a transformer or healer? When you have a leadership quality. Nimma leadership quality idre matra others will change because of your motivational words. Right? You motivate madatra avarge correct to the point vishayagalanna helila andre they will not get motivated, then you are not a transformer. Right? Then you are not going to be a healer. Healer andre yena tandre agirutte navena body ge ena tandre aitu matte we go to the doctor. When we go to doctor, we can say doctor or nurse as a healer. They are going to heal us, and within a double quick time or pain, everything, whatever the heart is which has happened, that will be quickly, that will be healed. Right? So when you have a spark within you, you can do wonders, and you are going to become a healer or maybe a transformer. Okay, you need to keep this in your mind. So everybody has to think, I'm a healer or maybe a transformer. And this is my opening thought. Okay, before I begin today's session, this is my opening thought, that in my opinion, communication skill is a essential skill for all individuals to face the challenges of life and to maintain mental equilibrium. ಕಮ್ಯುನಿಕೇಶನ್ ಸರಿ ಆಯ್ತು ಮಾಡ್ತಾನೆ ಮೆಂಟಲಿ ಯಾರು ಡಿಸ್ಟರ್ಬ್ ಆಗೋದಿಲ್ಲ. ಈಗ ನಾವೇನೋ ಹೇಳ್ತಾ ಮಾಡ್ತಾ ನಿಮಗೆ ಬೇರೆ ತರ ಏನೋ ಹೇಳಿದ್ರೆ ಮಾಡಿದ್ರೆ, ಹೌ ಯು ಆರ್ ಗೋಯಿಂಗ್ ಟು ಕಮ್ಯುನಿಕೇಟ್, ದಟ್ ಆಲ್ಸೋ ಮ್ಯಾಟರ್ಸ್ ವಿತ್ ಯುವರ್ ಬಾಡಿ ಸೈಕಾಲಜಿ, ರೈಟ್? ಸೊ ಪ್ರಾಪರ್ ಕಮ್ಯುನಿಕೇಶನ್ ಆಯ್ತು ಅಂದ್ರೆ ದೇರ್ ವಿಲ್ ಬಿ ಅ ಪ್ರಾಪರ್ಲಿ ಹೇಳ್ಕೊಡ್ ಮೆಂಟಲ್, ಯು ಆರ್ ಗೋಯಿಂಗ್ ಟು ಬ್ಯಾಲೆನ್ಸ್ ದ ಮೆಂಟಲ್ ಈಕ್ವಿಲಿಬ್ರಿಯಂ. ಈಗ ಯಾವಾಗ ಮಾತಾಡ್ಬೇಕಾದ್ರೆ ಜಗಳ ಆಗುತ್ತಲ್ಲ, ಮನಸ್ತಾಪ ಆಗುತ್ತೆ, ಇಂಬ್ಯಾಲೆನ್ಸ್ ಆಗ್ಬಿಡ್ತೀವಿ. ಯಾವಾಗ ಆ ಕ್ಷಣದ ಮಹತ್ವ ನಂಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ, ನಾನು ಎಲ್ಲಿ ನಿಂತಿದ್ದೀನಿ? ಸೆಲ್ಫ್ ಅವೇರ್ನೆಸ್ ಇರಬೇಕು. ಸೆಲ್ಫ್ ಅವೇರ್ನೆಸ್ ಇಸ್ ಆಲ್ಸೋ ಸ್ಕಿಲ್. ಈಗ ನೀವು IAS ಆಫೀಸರ್, ಏನೋ ಆಫೀಸರ್ ಆಗಿರೋ, ಇವೇನೋ ಯಾವ್ದೋ ಕಾಲೇಜಲ್ಲಿ ಟೀಚರ್ ಆಗಿರೋ, ಚೂಡಿ ಆಗಿರೋ, ಯಾವ್ದೋ ಡಿಸಿಷನ್ ತಗೊಳಕಿರುತ್ತೆ, ಸರಿಯಾದ ರೀತಿಯಲ್ಲಿ ನೋಡಿ ಡಿಸಿಷನ್. ಆಮೇಲೆ ಎದುರುಗಿಡೋ ಇರೋ ಮನುಷ್ಯನಿಗೆ ಅವ್ರಿಗೆ ಬಂದಿರೋ ಏನೋ ಕೇಳಕ್ ಅವ್ರಿಗೂ ಹರ್ಟ್ ಆಗದಾಗೆ ಬ್ಯಾಲೆನ್ಸ್ ಆಗಿ ಮಾತಾಡ್ಬೇಕು. ಸಮಥಿಂಗ್ ಸಮ್ ಕಮ್ಯುನಿಕೇಶನ್ ಸರಿ ಆಗಿಲ್ಲ ಅಂದ್ರೆ ಮೆಂಟಲ್ ಈಕ್ವಿಲಿಬ್ರಿಯಂ ವಿಲ್ ಬಿ ಲಾಸ್ಟ್. ಇಸ್ ದಿಸ್ ಯರ್ ಮೇನ್ ಕಮ್ಯುನಿಕೇಶನ್ ಅಲ್ಲಿ ವಿ ನೀಡ್ ಟು ಬ್ಯಾಲೆನ್ಸ್ ಅವರ್ ಮೆಂಟಲ್ ಈಕ್ವಿಲಿಬ್ರಿಯಂ ಕೂಡ, ದೆನ್ ಅದರ್ಸ್ ಆಲ್ಸೋ ಇಂಟು ಫೋಕಸ್ ಆನ್ ದ ಪರ್ಸನ್ ಹೂ ಇಸ್ ಸ್ಪೀಕಿಂಗ್ ಅಂಡ್ ಆಲ್ಸೋ ನೀಡ್ ಟು ಫೋಕಸ್ ಆನ್ ದ ಪರ್ಸನ್ ಹೂ ಇಸ್ ಇನ್ ಫ್ರಂಟ್ ಆಫ್ ಅಸ್. ಓಕೆ, ದ ಕಮ್ಯುನಿಕೇಶನ್ ಇಸ್ ಇನ್ ಜನರಲ್ ಕಮ್ಯುನಿಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್ ಟು ಬ್ಯಾಲೆನ್ಸ್ ಅಂಡ್ ಟು ಮೇಂಟೈನ್ ಮೆಂಟಲ್ ಈಕ್ವಿಲಿಬ್ರಿಯಂ. ಕೆಲಸರಿ ಆಗುತ್ತೆ, ಬೆಳಿಗ್ಗೆ ಆಗಲಿ ಅಂತ ತುಂಬಾ ಇಷ್ಟ ಆಗಿರೋ ನಿಮ್ ಜೊತೆ ಮಾತಾಡ್ತಾರೆ, ನೀವು ಅನ್ಕೊಳ್ತೀರಾ ಇವತ್ತಿನ ಡೇ ಎಲ್ಲ ತುಂಬಾ ಚೆನ್ನಾಗಿ ಆಗೋಯ್ತು ಅಂತ. ಮೆಂಟಲಿ ವಿಲ್ ಬಿ ವೆರಿ ಸ್ಟ್ರಾಂಗ್ ಅಂಡ್ ಯುಲ್ ಬಿ ಫಿಟ್ ಅಂಡ್ ಫೈನ್ ಅನ್ನ. So that matters. I hope you have felt all the things and you have realized, right? Next I've written, these communication skills, these are the ways that there are so many skills are there. Okay, later I'll tell you that one. Communication skills have to be implemented or imbibed in every child or adolescent during the education period in schools or maybe colleges or even parents. Okay, teachers and all the concerned should join hands in this and let us understand today this communication skills, right? ಈಗ ಮನೇಲಿ ಇದ್ದಾಗ ಮನೇಲಿ ಹೇಗೆ ಕಮ್ಯುನಿಕೇಟ್ ಮಾಡ್ತಾ ಅದು ಸ್ಕಿಲ್ ಗೊತ್ತಿರಬೇಕು. ಮಕ್ಳ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿರಬೇಕು. ನೀವು ಮಕ್ಳ ಜೊತೆ ಕ್ಲಾಸ್ ಟೀಚರ್ ಮತ್ತು ಸ್ಟೂಡೆಂಟ್ ಮಾತಾಡೋದಕ್ಕೆ ಡೈರೆಕ್ಟ್ ಆಗಿ ನೀವು ಮಾತಾಡಕ್ ಆಗಲ್ಲ, ಅಲ್ಲಿ ಪ್ಯಾಟರ್ನ್ ಚೇಂಜ್ ಆಗುತ್ತೆ, ರೈಟ್? ಅಂಡ್ ಈವನ್ ನೀವು ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ ಅಲ್ಲಿ ಕೂಡ ಕಮ್ಯುನಿಕೇಶನ್ ಚೇಂಜ್ ಆಗುತ್ತೆ. ವೆನ್ ಯು ಆರ್ ಟಾಕಿಂಗ್ ಅಫಿಷಿಯಲಿ ಇನ್ ದ ಕ್ಲಾಸ್ ಆರ್ ವೆನ್ ಎವರ್ ಯು ಜಾಯಿನ್ ಎನಿ ಅದರ್ ಜಾಬ್, ಅಲ್ಲೂ ಕೂಡ ಮಾತಾಡುವಂತ ರೀತಿ ನೀತಿ ಚೇಂಜ್ ಆಗುತ್ತೆ. ವಾಚ್ಮ್ಯಾನ್ ಜೊತೆ ಚೇಂಜ್ ಆಗುತ್ತೆ, ಅಟೆಂಡರ್ ಜೊತೆ ಚೇಂಜ್ ಆಗುತ್ತೆ. ದೇರ್ ಆರ್ ಸೋ ಮೆನಿ ವೇಸ್ ಆನ್ ಮೆಥಡಾಲಜೀಸ್ ಅದೇ. ಯು ನೀಡ್ ಟು ಅಂಡರ್ಸ್ಟ್ಯಾಂಡ್, ನೀವೊಬ್ರು ಲೀಡರ್ ಆಗಬೇಕು, ನೀವೊಬ್ರು IAS ಆಫೀಸರ್ ಆಗಬೇಕು, ಒಂದು ಹೈಯರ್ ಪೋಸ್ಟಿಗೆ ಹೋಗ್ಬೇಕು ಮಾಡಬೇಕು ಅಂದ್ರೆ ಎದುರುಗಡೆ ಇರೋ ಮನುಷ್ಯ ಯಾರ ಜೊತೆ ಮಾತಾಡ್ತಾ ಇದ್ದೀನಿ ನಾನು ಅನ್ನೋದು ನಿಮಗೆ ಅದರದ್ದು ಅರಿವಿರಬೇಕು.
ಈಗ ಟೀಚರ್ಸ್ ಇದು ಕೂಡ ಟೀಚರ್ ಬೀಯಿಂಗ್ ಅ ಟೀಚರ್ ಹೌ ಟೀಚರ್ ಹ್ಯಾಸ್ ಟು ಇಂಟರಾಕ್ಟ್ ವಿತ್ ಸ್ಟೂಡೆಂಟ್ ಆರ್ ಮೇ ಬಿ ಅಟೆಂಡರ್ ಅವೇ ವಾಚ್ಮನ್ ಆರ್ ಪ್ರಿನ್ಸಿಪಲ್ ಆ ಹೆಡ್ ಆಫೀಸ್ ಯಾರು ಇರ್ತಾರೆ ಅವ್ರ ಜೊತೆ ಮಾತಾಡುವಂತ ಸ್ಕಿಲ್ಸ್ ಕೂಡ ಗೊತ್ತಿರಬೇಕು ನಾಟ್ ಓನ್ಲಿ ಅ ಚೈಲ್ಡ್ ಅ ಟೀಚರ್ ಅ ಸ್ಟೂಡೆಂಟ್ ಇವನ್ ಪೇರೆಂಟ್ಸ್ ಕೂಡ ಗೊತ್ತಿರಬೇಕು ಈಗ ತುಂಬಾ ಜನ ಪೇರೆಂಟ್ಸ್ ಈ ಮಕ್ಳ ಜೊತೆ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿರಲ್ಲ ಯೂಶ್ವಲಿ ಸುಮ್ಮನೆ ವೇಗಾಗಿ ಹಿಂಗೆ ಮಾತಾಡ್ಕೊಂಡು ಹೋಗ್ತಾರೆ ಕೆಲವೊಂದು ಯಾವ ಕ್ರಿಟಿಕಲ್ ವಿಷಯ ಇರುತ್ತೆ ಅವ್ರು ಸರಿಯಾದ ಒಂದು ಸ್ವಲ್ಪ ಮಾತಾಡಿದ್ರೆ ಆ ಹುಡುಗನೋ ಹುಡುಗಿನೋ ಅಂತ ಈಗ ಸೂಯಿಸೈಡ್ ಮಾಡ್ಕೊಳ್ತಿರ್ಲಿಲ್ಲ ಎಷ್ಟೊಂದು ಸರಿ ಏನೋ ಹೇಳ್ಬೇಕು ಕಷ್ಟ ಅಂತ ಬರ್ತಾರೆ ಪೇರೆಂಟ್ಸ್ ಕೇಳಿಸ್ಕೊಂಡೇ ಇರೋದಿಲ್ಲ ದೇರ್ ಆರ್ ಸೋ ಮೆನಿ ಥಿಂಗ್ಸ್ ಎವ್ರಿವೇರ್ ವಿ ಕ್ಯಾನ್ ಸಿ ದ ಬ್ಯಾರಿಯರ್ಸ್ ಓಕೆ ದಿಸ್ ಈಸ್ ಮೈ ಓಪನಿಂಗ್ ಥಾಟ್ ವಿಚ್ ಇಸ್ ರಿಕ್ವೈರ್ಡ್ ಫಾರ್ ಈಚ್ ಅಂಡ್ ಎವ್ರಿ ಒನ್ ದಿಸ್ ಪರ್ಟಿಕ್ಯುಲರ್ ಕಮ್ಯುನಿಕೇಶನ್ ಸ್ಕಿಲ್ಸ್ Next year, the communication skill can be defined as the one's ability to convey their views. Innali maatadthidire andre this is my viewpoint, right? Innobre yaro speaker bandru antide their viewpoint of communication will be totally different, right? The main methodology andre yava viewpoint alli avaru maatadthare annadu barutte. Convey their views, information or message to another person in an effective and efficient manner. ಈಗ ಎಫೆಕ್ಟಿವ್ ಎಫಿಷಿಯಂಟ್ ಮಾನರ್ ಅಂತ ಹೇಳಿದಾಗ ಈಗ ನಾನು ಮಾತಾಡ್ತೀನಿ ಮಾತಾಡುವ ಜೊತೆಲಿ ಕೂಡ ಪ್ರಾಜೆಕ್ಟ್ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ದಿಸ್ ಇಸ್ ಮೈ ಪಾಯಿಂಟ್ ಆಫ್ ವ್ಯೂ ಕೆಲವರು ಇರ್ತಾರೆ ವಿದೌಟ್ ಯೂಸಿಂಗ್ ಎನಿ ಪ್ರಾಜೆಕ್ಟ್ ಎನಿಥಿಂಗ್ ದೇಲ್ ಡೂ ಡೈರೆಕ್ಟ್ಲಿ ದೆನ್ ಇಂಟ್ರಾಕ್ಟ್ ದಟ್ ಇಸ್ ದೇರ್ ಪಾಯಿಂಟ್ ಆಫ್ ವ್ಯೂ ಅಂಡ್ ಕಂಟೆಂಟ್ ಆಲ್ಸೋ ಮ್ಯಾಟರ್ಸ್ ವೈ ಯು ಆರ್ ಗೋಯಿಂಗ್ ಫಾರ್ ಸಚ್ ಕೈಂಡ್ ಆಫ್ ಪ್ರಾಜೆಕ್ಟ್ ದಿಸ್ ಆಲ್ಸೋ ಒನ್ ಆಫ್ ದಿ ಮೀಡಿಯಾ ಟು ಇಂಟ್ರಾಕ್ಟ್ ವಿತ್ ದಿ ಆಡಿಯನ್ಸ್ ಬಿಕಾಸ್ ಸಮ್ ಟೈಮ್ ನಾವು ಹೇಳುವಾಗ ಕ್ಯಾಚ್ ಮಾಡದೇ ಇರ್ಬೋದು ಅವಾಗ ಅಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ ದೇರ್ ಸಮ್ ಆಫ್ ದ ವರ್ಡ್ಸ್ ಯು ಕ್ಯಾನ್ ಕ್ಯಾಚ್ ಅಂಡ್ ಯು ಕ್ಯಾನ್ ಕೀಪ್ ಇನ್ ಯುವರ್ ಮೈಂಡ್ ಓಕೆ ದೇರ್ ಆರ್ ಸೋ ಮೆನಿ ಮೆಥಡ್ಸ್ ಇಲ್ ಇದೆ ಸೊ ದಿಸ್ ಇಸ್ ದ ಡೆಫಿನೇಷನ್ ಅಂಡ್ ಇಟ್ ಇಸ್ ಸಿಂಪ್ಲಿ ಆನ್ ಆಕ್ಟ್ ಟು ಟ್ರಾನ್ಸ್ಫರ್ ದ ಇನ್ಫಾರ್ಮೇಶನ್ ಟು ಅನದರ್ ಪರ್ಸನ್ ಯೂಸಿಂಗ್ ಒಂದೇನಿರ್ಬೋದು ಓಕನ್ ರೈಟ್ ದೆನ್ ವಿಜುವಲ್ ಇನ್ನೊಂದು ನಾನ್ ವರ್ಬಲ್ ಅಂಡ್ ರಿಟನ್ ಮೀಡಿಯಮ್ಸ್ ಓಕೆ ದೇರ್ ಆರ್ ಸೋ ಮೆನಿ ಅದರ್ ಮೀಡಿಯಮ್ಸ್ ಇನ್ ವಿಚ್ some of the medium or platform to communicate with the other person I have mentioned here okay first one what is that vocal then visual then non verbal and written medium so these are the some of the parameters of the communication methods then a person with excellent communication skills often able to convey and receive the messages in a clear way kelori channa gottirade enagutte antadre they go to convey the whatever they have understood the concept they are going to deliver that one in a proper way whatever they have listened they are going to tell for example in a class in a 100 members or 50 members crowd whatever teacher will teach the same information you are not going to write in your answer paper in answer paper variety of diversified answers can be seen but paatha madidu obbre agirthare is this clear but presentation also when presentation also matters content may be the same methodology may be different nimala answer paper ni answers na nodadaga maadadaga adudu meaning athwa summary same irutte but bariyuvanta writing pattern change irutte kelaru thumba effective aagi baritare keywords alla use maadi bullets anta aagibittu point wise alla barbittu adu underline alla maadi star mark aagibittu alli presentation skills gottagutte that matter that differs from one person to another person okay so that is very effective ಈಗ ನಾವು ಮಾಡಿರ್ತೀವಿ ಇದರ ಮತ್ತೆ ಹೈಲೈಟ್ ಮೇಲೆ ನಾನು ವೈಟ್ ಕಲರ್ ಹಾಕಿದ್ನಿ ಕೆಳಗಿಲ್ಲಿ ಯೆಲ್ಲೋ ಕಲರ್ ಹಾಕಿದ್ನಿ ಇನ್ನೂ ಮಧ್ಯೆ ಕೀವರ್ಡ್ಸ್ ಗಳಿಗೂ ಕೂಡ ನಾವು ಬೇರೆ ಬೇರೆ ಹೈಲೈಟ್ ಮಾಡ್ಕೊಂಡು ಕೂಡ ಬರ್ಬೋದು ದೇರ್ ಆರ್ ಸೋ ಮೆನಿ ಅದರ್ ಮೆಥಡ್ಸ್ ಇಲ್ಲಿ ಇದೆ ದ ಥಿಂಗ್ ಇಸ್ ದಟ್ ಪರ್ಸನ್ ಹ್ಯಾಸ್ ಟು ಕ್ಲಿಯರ್ಲಿ ವಾಟ್ ಎವರ್ ದೇ ನ್ಯೂ ದಟ್ ಒನ್ ದಟ್ ಪರ್ಟಿ ಇನ್ಫಾರ್ಮೇಶನ್ ಶುಡ್ ಬಿ ಟ್ರಾನ್ಸ್ಫರ್ ಟು ದ ಅದರ್ ಪರ್ಸನ್ ವೆರಿ ಕ್ಲಿಯರ್ಲಿ Next, general communication skills play an important role in the everyday's communication while exchanging conversation with another person, right? In everyday day-to-day time, it is very important. Class only, teacher some, they have conveyed something and another person will convey something. So many differences can be seen. So whatever the message you have received, when you are writing the competitive examination, all the things, writing the content in a proper way is very, very important, okay? For that reason, next Saturday session will be writing skills by Dr. Jayashree Kambar Madam Tavaltare, even Arun Kumar Sir, Auru Matharati and Thedare. So next class, you'll also understand the writing skills, how to write paper during the exam, competitive examinations and then but to competitive related day, could have been explained about that. So this is in general information about your communication skills. Now before going through the communication skills, you need to understand life skills. Okay, in Kannada life skill that is jeevana kaushalyate. Nimma jeevana chenagirbeku anta andre kaushalyategalu irbeku. Skill India anta helta idivalla. So now I'm going to little bit touch upon the life skills. What is life skills anta helibittu? Nimma life alli chenagirbeku if you want to
ಲೀಡ್ ಅ ವೆರಿ ಗುಡ್ ಹ್ಯಾಪಿ ಪೀಸ್ಫುಲ್ ಸಕ್ಸಸ್ಫುಲ್ ಗ್ರ್ಯಾಂಡ್ ಲೈಫ್ ಅಂತ ಹೇಳಿದಾಗ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ದ ಡೆಫಿನೇಷನ್ ಆಫ್ ದ ಲೈಫ್ ಸ್ಕಿಲ್ಸ್ ಅಂಡ್ ದಿಸ್ ಡೆಫಿನೇಷನ್ ವಾಸ್ ನಾಟ್ ಗಿವನ್ ಬೈ ಮೀ ದಿಸ್ ವಾಸ್ ಗಿವನ್ ಬೈ WHO ದಟ್ ಈಸ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನ್ ಕೊಟ್ಟಿದ್ದಾರೆ ನೋಡಿ ಲೈಫ್ ಸ್ಕಿಲ್ಸ್ ಆರ್ ದ ಎಬಿಲಿಟೀಸ್ ಫಾರ್ ಅಡಾಪ್ಟಿವ್ ಅಂಡ್ ಪಾಸಿಟಿವ್ ಬಿಹೇವಿಯರ್ ದಟ್ ಎನೇಬಲ್ ಇಂಡಿವಿಜುವಲ್ಸ್ ಟು ಡೀಲ್ ಬಿ ಎಫೆಕ್ಟಿವ್ಲಿ ವಿತ್ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಆಫ್ ಎವ್ರಿ ಡೇ ಲೈಫ್ ಓಕೆ ಜೀವನ ಕೌಶಲ್ಯತೆ ಅಂದ್ರೆ ಲೈಫ್ ಸ್ಕಿಲ್ಸ್ ಅಂತ ಹೇಳಿದ್ರೆ ದಿಸ್ ಇಸ್ ದ ಡೆಫಿನೇಷನ್ ಸಿ ದೇ ಹ್ಯಾವ್ ಗಿವನ್ ಸೋ ನೀಟ್ ಲೈಫ್ ಸ್ಕಿಲ್ಸ್ ಅಂದ್ರೆ ಏನಂತ ಹೇಳ್ತಿದ್ದಾರೆ ಎಬಿಲಿಟೀಸ್ ಫಾರ್ ಅಡಾಪ್ಟಿವ್ ಅಡಾಪ್ಟಿವ್ ಅಂದ್ರೆ ಏನು ನೀವು ಈ ಕಾಲೇಜಿಗೆ ಸೇರ್ಕೊಂಡಿದೆ ಈ ಕಾಲೇಜಿಗೆ ಅಡಾಪ್ಟ್ ಆಗ್ಬೇಕು ನೀವು ಕಂಪೇರ್ ಮಾಡ್ಕೊಳ್ಳೋದಲ್ಲ ಆ ಕಡೆ ಚೆನ್ನಾಗಿದೆ ಈ ಕಡೆ ಚೆನ್ನಾಗಿದೆ ಅಂತ ವೇರಿ ವೆರಿ ಯು ಆರ್ ಯು ನೀಡ್ ಟು ಅಡಾಪ್ಟ್ ಟು ದಟ್ ಪರ್ಟಿಕ್ಯುಲರ್ ಸಿಚುಯೇಷನ್ ಅಂಡ್ ಸರ್ಕಮ್ಸ್ಟಾನ್ಸಸ್ ಒನ್ ಇಸ್ ಅಡಾಪ್ಟಿವ್ ಓಕೆ ನೆಕ್ಸ್ಟ್ ಒನ್ ವಾಟ್ ಐ ಮೆನ್ಷನ್ ನೀವು ಅಡಾಪ್ಟಿವ್ ಆದ್ಮೇಲೆ ದೆನ್ ಯು ಶುಡ್ ಥಿಂಕ್ ಪಾಸಿಟಿವ್ ಪಾಸಿಟಿವ್ ಬಿಹೇವಿಯರ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ವೆರಿ ವೆರಿ ಆಫ್ ದೇ ಪಾಸಿಟಿವ್ ಬಿಹೇವಿಯರ್ ಪಾಸಿಟಿವ್ ಸರ್ಕಮ್ಸ್ಟೆನ್ಸ್ ನೀವು ಕ್ರಿಯೇಟ್ ಮಾಡ್ಕೋಬೇಕು ಯಾರು ಪಾಸಿಟಿವ್ ಕ್ರಿಯೇಟ್ ಮಾಡ್ಕೊಡೋದಿಲ್ಲ ಯು ನೀಡ್ ಟು ಕ್ರಿಯೇಟ್ ಬೈ ಯುವರ್ ಸೆಲ್ಫ್ ಅಟ್ ಹೋಮ್ ಆಲ್ಸೋ ಮೋಸ್ಟ್ ಆಫ್ ದ ಟೈಮ್ ಪಾಸಿಟಿವ್ ಬಿಹೇವಿಯರ್ ಅಟ್ಮಾಸ್ಫಿಯರ್ ಇರೋದೇ ಇಲ್ಲ ಏನಾದ್ರೂ ಘರ್ಷಣೆ ಯು ನೀಡ್ ಟು ಕ್ರಿಯೇಟ್ ನೋಬಡಿ ಇಸ್ ಗೋಯಿಂಗ್ ಟು ಕ್ರಿಯೇಟ್ ಫಾರ್ ಯು ದಟ್ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಟು ಕ್ರಿಯೇಟ್ ಸೊ ಪಾಸಿಟಿವ್ ಬಿಹೇವಿಯರ್ ನೀವು ಅಡಾಪ್ಟಿವ್ ಆಗಿದ್ದೀರಾ ಪಾಸಿಟಿವ್ ಬಿಹೇವಿಯರ್ ಆಗಿದ್ದೀರಾ ಅದು ನಿಮ್ಮನ್ನ ಏನ್ ಮಾಡುತ್ತೆ ದಟ್ ಎನೇಬಲ್ಸ್ ಇಂಡಿವಿಜುವಲ್ ಟು ಡೀಲ್ ಎಫೆಕ್ಟಿವ್ಲಿ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಎಫೆಕ್ಟಿವ್ ಆಗಿ ಔಟ್ಕಮ್ ಬರೋ ತರ ನಿಮ್ಮಲ್ಲಿ ಆಗೋಗ್ಬಿಡ್ತೀರಾ ಎಫೆಕ್ಟಿವ್ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಅಂದ್ರೆ ಎವ್ರಿ ಡೇ ಯು ಫೇಸ್ ಸೋ ಮೆನಿ ಡಿಮಾಂಡ್ಸ್ ನಿಮ್ದೇ ಆದ ಡಿಮಾಂಡ್ಸ್ ಇರುತ್ತೆ ಪೇರೆಂಟ್ಸ್ ಡಿಮಾಂಡ್ಸ್ ಇರುತ್ತೆ ಫ್ರೆಂಡ್ಸ್ ಡಿಮಾಂಡ್ಸ್ ಇರುತ್ತೆ ಗರ್ಲ್ ಫ್ರೆಂಡ್ ಡಿಮಾಂಡ್ಸ್ ಇರುತ್ತೆ ಬಾಯ್ ಫ್ರೆಂಡ್ ಡಿಮಾಂಡ್ಸ್ ಇರುತ್ತೆ ಇಲ್ಲ ಇನ್ ಬೇರೆ ಯಾರಿದ್ದು ಏನೋ ಗೊತ್ತಿರೋದು ಡಿಮಾಂಡ್ಸ್ ಇರುತ್ತೆ ಗೊತ್ತಿರೋದು ನಾನು ಮಾಡ್ಕೊಂಡು ಮಾಡ್ಬೇಕು ಅಂತ ಹೋಗ್ತಿರ್ತಾರೆ ಕೆಲವರು ಡಿಮಾಂಡ್ಸ್ ಅಂಡ್ ದೇರ್ ಆರ್ ಸೋ ಮೆನಿ ಚಾಲೆಂಜಸ್ ಯು ಕಾಂಟ್ ಅಕ್ಸೆಪ್ಟ್ ಆ ತರ ಚಾಲೆಂಜಸ್ ಎಲ್ಲ ಇರುತ್ತೆ ಚಾಲೆಂಜಸ್ ಆಫ್ ಎವ್ರಿ ಡೇ ಲೈಫ್ ವಿಲ್ ಬಿ ಏಬಲ್ ಟು ಡೀಲ್ ಎಫೆಕ್ಟಿವ್ಲಿ ಇಸ್ ದಿಸ್ ಕ್ಲಿಯರ್ ಆಮ್ ಐ ಕ್ಲಿಯರ್ ಎವ್ರಿಬಡಿ ಅಂಡರ್ಸ್ಟ್ಯಾಂಡಿಂಗ್ ಗೊತ್ತಾಗ್ತದೆ ಲೈಫ್ ಸ್ಕಿಲ್ಸ್ ಅಂತ ಇದು ಸೊ ವಾಟ್ ಎವರ್ ಯು ಆರ್ ಟೇಕಿಂಗ್ ಲಾಸ್ಟ್ ಇಯರ್ ಅಂಡ್ ಟೇಕಿಂಗ್ ನೋಟ್ ಅಂಡ್ ರಿಸೀವಿಂಗ್ ನೋ ದಿಸ್ ಇನ್ಫಾರ್ಮೇಶನ್ ಫಾರ್ ಯುವರ್ ಹೋಲ್ ಲೈಫ್ ಟೈಮ್ ಈ ಕಮ್ಯುನಿಕೇಶನ್ ಸ್ಕಿಲ್ಸ್ ನೀವು ಸಾಯೋವರೆಗೂ ಕಮ್ಯುನಿಕೇಶನ್ ಸ್ಕಿಲ್ಸ್ ಬೇಕು ಲೈಫ್ ಸ್ಕಿಲ್ಸ್ ಕೂಡ ನಿಮಗೆ ಬೇಕಾಗ್ತದೆ ಸೊ ಕೀಪ್ ದಿಸ್ ಇನ್ ಯುವರ್ ಮೈಂಡ್ ಅಂಡ್ ಲೀಡ್ ದ ಕ್ಲಾಸ್ ನೆಕ್ಸ್ಟ್ ಒನ್ ಕೀವರ್ಡ್ಸ್ ಹೇಳ್ದಲ್ಲ ನಾನು ಹೇಳಿದೆ ಮತ್ತೆ ಥಿಯರಿಟಿಕಲ್ ಪ್ರಕಾರ ಹೋಗೋಣ ಈಗ ಫಸ್ಟ್ ಕೀವರ್ಡ್ ಏನ್ ಹೇಳಿದೆ ಲೈಫ್ ಸ್ಕಿಲ್ಸ್ ಅಲ್ಲಿ ಅಡಾಪ್ಟಿವ್ ಎಬಿಲಿಟಿ ಸೊ ಅಡಾಪ್ಟಿವ್ ಎಬಿಲಿಟಿ ರೆಫರ್ಸ್ ಟು ದ ಫ್ಲೆಕ್ಸಿಬಿಲಿಟಿ ಆಫ್ ಅನ್ ಇಂಡಿವಿಜುವಲ್ ಟು ಅಡಾಪ್ಟ್ ಟು ಎನಿ ಸಿಚುಯೇಷನ್ ಆರ್ ಸರ್ಕಮ್ಸ್ಟಾನ್ಸಸ್ ಈ ಅಡಾಪ್ಟಿವ್ ಎಬಿಲಿಟಿ ಯಾವಾಗ ಬರುತ್ತೆ ನಾವು ಫ್ಲೆಕ್ಸಿಬಲ್ ಇದ್ರೆ ಮಾತ್ರ ಬರುತ್ತೆ ನೀವು ತುಂಬಾ ರಿಜಿಡ್ ಆಗ್ಬಿಟ್ರೆ ನಾನು ಹೀಗೆ ಆಗ್ಬೇಕು ಅಂತ ರಿಜಿಡ್ ಆದ್ರೆ ಫ್ಲೆಕ್ಸಿಬಿಲಿಟಿ ಬರಲ್ಲ ಅಡಾಪ್ಟಿವ್ ನೇಚರ್ ಬರೋದಿಲ್ಲ ನೀವು ಇಲ್ಲಿ ಇದ್ದೀರಾ ಮನೇಲಿ ಎಲ್ಲ ಚೆನ್ನಾಗಿದ್ದೀರಾ ಮಾಡಿದೀರಾ ನೀವೆಲ್ಲ ಜಾಬ್ಗೆ ಅಂತ ಹೊರಗೆ ಹೋಗ್ಬಿಡ್ತೀರಾ ಅಲ್ಲಿ ನಿಮಗೆ ರೂಮ್ ಸರಿಯಾಗಿ ಸಿಗದೆ ಇರ್ಬೋದು ಅಥವಾ ಉಳ್ಕೊಳ್ಳೋದು ಸರಿಯಾಗಿ ಸಿಗದೆ ಇರ್ಬೋದು ಯಾವುದೇ ಎಕ್ಸಾಮ್ ಬರೆಯಕ್ಕೆ ಅಂತ ಹೋಗ್ತೀರಾ ತುಂಬಾ ಪ್ರಾಬ್ಲಮ್ ಫೇಸ್ ಆಗುತ್ತೆ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಕುತ್ಕೊಂಡ್ರೆ ಯು ಆರ್ ನಾಟ್ ಅಡಾಪ್ಟಿಂಗ್ ಯು ಆರ್ ರಿಪೀಟೆಡ್ಲಿ ಟೆಲಿಂಗ್ ಯುವರ್ ಓನ್ ಪ್ರಾಬ್ಲಮ್ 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 ವೆನ್ ಯು ಫೋಕಸ್ ಮೋರ್ ಆನ್ ಪ್ರಾಬ್ಲಮ್ ಯು ವಿಲ್ ರಿಸೀವ್ ಪ್ರಾಬ್ಲಮ್ಸ್ ವಾಟ್ ಎವರ್ ದ ಪ್ರಾಬ್ಲಮ್ ಇಸ್ ದೇರ್ ಅಕ್ಸೆಪ್ಟ್ ಫಸ್ಟ್ ದೆನ್ ಸೊಲ್ಯೂಷನ್ ವಿಲ್ ಕಮ್ ಔಟ್ಕಮ್ ಬರುತ್ತೆ ನೀವು ಪ್ರಾಬ್ಲಮ್ ಅಂತ ರಿಪೀಟ್ ಮಾಡಕ್ ಹೋಗ್ಬಾರ್ದು ಫ್ರಮ್ ಟುಡೇ ಆನ್ವರ್ಡ್ಸ್ ವೆರ್ ಎವರ್ ಯು ಹ್ಯಾವ್ ಎನಿ ಪ್ರಾಬ್ಲಮ್ ಫಸ್ಟ್ ಅಕ್ಸೆಪ್ಟ್ ದ ಪ್ರಾಬ್ಲಮ್ ತುಂಬಾ ಜನ ಏನ್ ಮಾಡ್ತಾರೆ ನಾನು ಈ ತರ ಇದ್ದೀನಿ ಕಪ್ಪೋಗಿದ್ದೀನಿ ಕಪ್ಪೋಗಿದ್ದೀನಿ ಕಪ್ ಅಕ್ಸೆಪ್ಟ್ ಯಸ್ ಕಪ್ಪೋಗಿದ್ದೀನಿ ನೆಕ್ಸ್ಟ್ ಚಾಲೆಂಜಿಂಗ್ ಥಿಂಗ್ಸ್ ವಿಲ್ ಕಮ್ ಏನ್ ಮಾಡ್ಬೇಕು ಅಂತ ಸೊಲ್ಯೂಷನ್ಸ್ ಬರುತ್ತೆ ನಾನು ಬೆಳ್ಳಗಿದ್ದೀನಿ ತೀರ ಬೆಳ್ಳಗಾಗ್ತೀನಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಬರುತ್ತೆ ನಾನು ಇದು ಪ್ರಾಬ್ಲಮ್ ನ ಸ್ವಲ್ಪ ಸೈಡ್ ಇಟ್ಬಿಟ್ಟು ಹೌ ಟು ಕಮ್ ಔಟ್ ಫ್ರಮ್ ದ ಪ್ರಾಬ್ಲಮ್ ಆಲ್ ಪ್ರಾಬ್ಲಮ್ಸ್ ನೀಡ್ ಟು ಅಕ್ಸೆಪ್ಟ್ ಆಸ್ ಚಾಲೆಂಜ್ ದೆನ್ ಯು ವಿಲ್ ಥಿಂಕ್ ಅಬೌಟ್ ದ ಸೊಲ್ಯೂಷನ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಫಸ್ಟ್ ಇಂಪಾರ್ಟೆಂಟ್ ಸೊ ಅಡಾಪ್ಟೇಬಿಲಿಟಿ ಅರ್ಥ ಆಯ್ತಲ್ಲ ಅಡಾಪ್ಟೇಬಿಲಿಟಿ ರೆಫರ್ಸ್ ಫ್ಲೆಕ್ಸಿಬಿಲಿಟಿ ಆಫ್ ಅನ್ ಇಂಡಿವಿಜುವಲ್ ನೀವು ಫ್ಲೆಕ್ಸಿಬಲ್ ಆಗಿರ್ಬೇಕು ನೀವು ಫ್ಲೆಕ್ಸಿಬಲ್ ಆಗಿಲ್ಲ ಅಂದ್ರೆ ಅಡಾಪ್ಟಿವ್ ನೇಚರ್ ಬರೋದಿಲ್ಲ ಪ್ರಾಣಿ ಪಕ್ಷಿಗಳು ಎಷ್ಟು ಅಡಾಪ್ಟ್ ಆಗ್ಬಿಟ್ಟಿದೆ ಕೋವಿಡ್ ಟೈಮಲ್ಲಿ ಫ್ಲಡ್ ಟೈಮಲ್ಲಿ ಎಷ್ಟು ಅಡಾಪ್ಟ್ ಆಗಿ ನಾವು ಅಡಾಪ್ಟ್ ಆಗ್ತಾ ಇಲ್ಲ ಸೊ ನಿಮ್ ಲೈಫ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಲೈಫ್ ಅಲ್ಲಿ ನಿಮ್ ಸ್ಕಿಲ್ಸ್ ಯುಟಿಲೈಸ್ ಮಾಡಿಕೊಂಡು ಎಂಪವರ್ ಆಗ್ಬೇಕು ನಿಮ್ಗೆ ಅಂತ ಹೇಳಿದಾಗ ಯು ನೀಡ್ ಟು ಫಸ್ಟ್ ಅಂಡ್ ಫಾರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ದಟ್ ಅಡಾಪ್ಟಿವ್ ನೇಚರ್ ಈಗ ಹುಡುಗಿಯರಾಗಲಿ ಹುಡುಗರಾಗಲಿ ಹುಡುಗರ ಮನೆಗೆ ಹುಡುಗಿ ಬರ್ತಾಳೆ ಸೊಸೆ ಬರ್ತಾಳಲ್ವಾ ಅವ್ರು ಅಡಾಪ್ಟ್ ಆಗ್ಬೇಕು ರಿಜೆಕ್ಷನ್ ಮಾಡ್ತಾರೆ ಮನೆ ಫ್ಯಾಮಿಲಿ ಹಾಳಾಗೋಗುತ್ತೆ ಫಸ್ಟ್ ಅಡಾಪ್ಟ್ ಆಗ್ಬೇಕು ಇಲ್ಲ ಈ ಹುಡುಗಿ ಬೇರೆ ಕಡೆ ಹೋಗ್ತಾ ಅವರು ಅಡಾಪ್ಟ್ ಆಗ್ಬೇಕು ಮನೆ ಹಾಗಿತ್ತು ಈಗಿತ್ತು ಕಂಪಾರಿಸನ್ ಮಾಡದೆ ವಿ ನೀಡ್ ಟು ಅಡಾಪ್ಟ್ ಅವರ್ ಸೆಲ್ಫ್ ಸೊ ದಟ್ ಸೇಸ್ ಅಬೌಟ್ ಅಡಾಪ್ಟಿವ್ ಎಬಿಲಿಟಿ ರಿಫರ್ಸ್ ಟು ದ ಫ್ಲೆಕ್ಸಿಬಿಲಿಟಿ ಆಫ್ ಅನ್ ಇಂಡಿವಿಜುವಲ್ ಟು ಅಡಾಪ್ಟ್ ಟು ಎನಿ ಸಿಚುಯೇಷನ್ ಆರ್ ಸರ್ಕಮ್ಸ್ಟಾನ್ಸಸ್ ವಾಟ್ ಎವರ್ ಮೇ ಬಿ ದ ಸರ್ಕಮ್ಸ್ ವಾಟ್ ಎವರ್ ಮೇ ಬಿ ದ ಹೆಲ್ಪ್ ಲೆಟ್ ಮೀ ಅಡಾಪ್ಟ್ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಆಟೋಮ್ಯಾಟಿಕ್ ಆಗಿ ಅಡಾಪ್ಟಿವ್ ನೇಚರ್ ಬರುತ್ತೆ ಅಡಾಪ್ಟಿವ್ ನೇಚರ್ ಆದ್ರೆ ಮೈಂಡ್ ಅಲ್ಲಿ ರಿಜೆಕ್ಷನ್ಸ್ ಇರೋದಿಲ್ಲ ಮೆಂಟಲ್ ಈಕ್ವಿಲಿಬ್ರಿಯಂ ಇರುತ್ತೆ ಮೈಂಡ್ ಅಲ್ಲಿ ರಿಜೆಕ್ಷನ್ ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗ್ತೀರಾ ಫಸ್ಟ್ ಯು ಅಕ್ಸೆಪ್ಟ್ ಎವ್ರಿಥಿಂಗ್
then you decide ನನಗೆ ಇದು ಬೇಕು ಇದು ಬೇಡ ಅಂತ ಹೇಳ್ಬಿಟ್ಟು ಪ್ಲಾನ್ ಮೇಕ್ ಯುವರ್ ಓನ್ ಸ್ಟ್ರಾಟಜಿ ಫಸ್ಟ್ ಲೈಫ್ ಸ್ಕಿಲ್ಸ್ ಅಲ್ಲಿ ಇರೋಂಥದ್ದು ಕಾನ್ಸೆಪ್ಟ್ ಫಸ್ಟ್ ಕೀವರ್ಡ್ ಇಸ್ ಅಡಾಪ್ಟಿವ್ ಎಬಿಲಿಟಿ ನೆಕ್ಸ್ಟ್ ಒನ್ ಏನು ಅಡಾಪ್ಟಿವ್ ಎಬಿಲಿಟಿ ಆದ್ಮೇಲೆ ವಿ ನೀಡ್ ಟು ಫೋಕಸ್ ಆನ್ ಪಾಸಿಟಿವ್ ಬಿಹೇವಿಯರ್ ಓಕೆ ಪಾಸಿಟಿವ್ ಬಿಹೇವಿಯರ್ ಇನ್ ದಿಸ್ ಕಾಂಟೆಕ್ಸ್ಟ್ ರಿಫ್ಲೆಕ್ಟ್ಸ್ ದಿ ಆಟಿಟ್ಯೂಡ್ ಆಫ್ ಅನ್ ಇಂಡಿವಿಜುವಲ್ ಇಲ್ಲಿ ಆಟಿಟ್ಯೂಡ್ ಅಂತ ಬರುತ್ತೆ ಅಲ್ಲಿ ಅಡಾಪ್ಟಿವ್ ಆಯ್ತು ಎಲ್ಲ ಆಟಿಟ್ಯೂಡ್ ಬರುತ್ತೆ ಸ್ಪೆಸಿಫಿಕ್ ಇಲ್ಲಿ ಪಾಸಿಟಿವ್ ಆಟಿಟ್ಯೂಡ್ ಬೇಕು ಇನ್ ದಿಸ್ ಕಾಂಟೆಕ್ಸ್ಟ್ ರಿಫ್ಲೆಕ್ಟ್ ದಿ ಆಟಿಟ್ಯೂಡ್ ಆಫ್ ಅನ್ ಇಂಡಿವಿಜುವಲ್ ಹೂ ಕೀಪ್ಸ್ ವಿಷನ್ ಟು ಮೂವ್ ಫಾರ್ವರ್ಡ್ ಬೈ ಅಕ್ಸೆಪ್ಟಿಂಗ್ ದ ಚಾಲೆಂಜಸ್ ಅಂಡ್ ಡಿಮಾಂಡ್ಸ್ ಅಂಡ್ ಫೈಂಡಿಂಗ್ ಸೊಲ್ಯೂಷನ್ಸ್ ಇನ್ ಅ ಪಾಸಿಟಿವ್ ವೇ ಇಸ್ ದಿಸ್ ಕ್ಲಿಯರ್ ಎಷ್ಟು ನೀಟ್ ಆಗಿ ಬರ್ತೀವಿ ನೋಡಿ ಇದನ್ನೆಲ್ಲ ನಾನು ಕೊಟ್ಟಿರೋದಲ್ಲ WHO ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೊಟ್ಟಿರೋ ಡೆಫಿನೇಷನ್ ನಾನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ ನಾನೇನು ಕ್ರಿಯೇಟ್ ಮಾಡಿಲ್ಲ ಇಲ್ಲಿ ದೇ ಹ್ಯಾವ್ ಗಿವನ್ ಎವ್ರಿಥಿಂಗ್ ವೆಬ್ಸೈಟ್ ಅಲ್ಲಿ ಹೋದ್ರೂ ಕೂಡ ನಿಮಗೆ ಸಿಗುತ್ತೆ WHO ಏನ್ ಮಾಡ್ತಿದೆ ಅಂತ ಹೇಳಿ ಅಂತ ಸೊ ಏನ್ ಹೇಳ್ತಾರೆ ಪಾಸಿಟಿವ್ ಆಟಿಟ್ಯೂಡ್ ಬೆಳೆಸ್ಕೋಬೇಕು ಪಾಸಿಟಿವ್ ಬಿಹೇವಿಯರ್ ಬೆಳೆಸ್ಕೋಬೇಕು ಏನಾಗಲಿ ಪಾಸಿಟಿವ್ ಬಿಹೇವಿಯರ್ ದಟ್ ವಿಲ್ ಹೇಳ್ತಿಲ್ಲ ಮುಂದೆ ಈಗೇನೋ ಪ್ರಾಬ್ಲಮ್ ಆಗಿರುತ್ತೆ ಏ ಮುಂದೆ ನೋಡೋಕೋದು ಅಂತ ಹೇಳ್ತೀವಲ್ಲ ಆ ನೇಚರ್ ಬೆಳೆಸ್ಕೋಬೇಕು ಎನಿ ಸರ್ಕಮ್ಸ್ಟೆನ್ಸಸ್ ಅಡಾಪ್ಟಿವ್ ಆದ್ಮೇಲೆ ಮುಂದೆ ನೋಡೋಣ ಮುಂದೆ ಲೆಟ್ ಶೋ ಮಸ್ಟ್ ಗೋ ಆನ್ ಅಂತ ಹೇಳ್ತೀವಲ್ಲ ಸೊ ಇನ್ನೊಂದೇ ಯೋಚನೆ ಮಾಡಿದೆ ನೆಗೆಟಿವ್ ಏನೋ ಆಯ್ತು ಆಯ್ತು ಅಂತ ಪ್ರಾಬ್ಲಮ್ ನಾನು ಯೋಚನೆ ಮಾಡಿದೆ ಅಕ್ಸೆಪ್ಟ್ ಮಾಡ್ಕೊಂಡ ಚಾಲೆಂಜಸ್ ಗಳನ್ನೆಲ್ಲ ವಿತ್ ಪಾಸಿಟಿವ್ ಬಿಹೇವಿಯರ್ ಯು ನೀಡ್ ಟು ಗೋ ಫಾರ್ವರ್ಡ್ ಲೆಟ್ ಮೀ ಗೋ ಲೆಟ್ ಅಸ್ ಗೋ ಲೆಟ್ ಗೋ ಲೆಟ್ ಗೋ ಅನ್ನೋದು ಕಲ್ಸ್ಕೋಬೇಕು ಇದ್ ಗೊತ್ತಾ ಕರೆಕ್ಷನ್ ಸಿಕ್ತಿದಲ್ಲ ಇವಾಗ ಏನಾದ್ರು ಕೆಲಸರು ಹೇಳ್ತಾರಲ್ಲ ನಾವು ಹೇಳೋದು ಈಸಿ ಬಟ್ ನಮಗೆ ಅಂತ ಬಂದಾಗ ನಾವು ಹಿಂದೆ ಉಳಿತೀವಿ ಅದಾಗಬಾರ್ದು ಲೆಟ್ ಗೋ ಇನ್ನೊಬ್ರು ಯಾರೋ ತೊಂದರೆ ಇದ್ದಾಗ ಅವ್ರಿಗೆ ಸಿಚುಯೇಷನ್ ಪ್ರಾಬ್ಲಮ್ ಆಗಿರುತ್ತೆ ನಾವು ಇಲ್ಲಿ ಅವ್ರಿಗೆ ಹೇಳ್ತಿರ್ತೀಯ ಲೆಟ್ ಗೋ ಹೋಗಿ ಬಿಡೋ ನೆಕ್ಸ್ಟ್ ನೆಕ್ಸ್ಟ್ ನೋಡೋ ಅದನ್ನ ನಮಗೂ ಇಂಪ್ಲೇ ಮಾಡ್ಕೋ ಇಂಬೈ ಮಾಡಿ ಬಿಗಿನಿಂಗ್ ಹೇಳಿದೆ ಯು ನೀಡ್ ಟು ಇಂಬೈ ವಾಟ್ ಎವರ್ ದ ಥಿಂಗ್ ಯು ನೀಡ್ ಟು ಇಂಪ್ಲಿಮೆಂಟ್ ಇನ್ ಅವರ್ ಡೇ ಟು ಡೇ ಲೈಫ್ ಇನ್ ಇಫ್ ಯು ವಾಂಟ್ ಟು ಪ್ರಾಪರ್ ಲೈಫ್ ಸ್ಕಿಲ್ಸ್ ರೈಟ್ ಸೊ ಹಿಯರ್ ಯು ನೀಡ್ ಟು ಫೋಕಸ್ ಆನ್ ಮೂವ್ ಫಾರ್ವರ್ಡ್ ಲೆಟ್ ಗೋ ಅನ್ನೋದನ್ನ ಕಲ್ತ್ಕೋಬೇಕು ವಾಟ್ ಫಾರ್ ಆಲ್ ಯುವರ್ ಚಾಲೆಂಜಸ್ ಅಂಡ್ ಡಿಮಾಂಡ್ಸ್ ಅಂಡ್ ನೆಕ್ಸ್ಟ್ ಕೀವರ್ಡ್ ಯುವರ್ ಡೀಲಿಂಗ್ ಎಫೆಕ್ಟಿವ್ಲಿ When you have adopted yourself and your behavior is positive, automatically your all tasks will become very, very effective. Right? That will become effective. So that is dealing effectively. Dealing effectively at the break of the car, you need to plan your own methodologies. Strategies ready to make. So the methods of an individual adopts effectively manage demands and challenges. ನಿಮ್ದೇನೋ ಡಿಮಾಂಡ್ಸ್ ಇದೆ ಚಾಲೆಂಜಸ್ ಇದೆ ಅದನ್ನೆಲ್ಲ ಹೇಗೆ ಮಾಡ್ಕೊಳ್ಬೇಕು ಅಂತ ನೀವು ಪ್ಲಾನ್ ಮಾಡ್ಕೋಬೇಕು ಈಗ ಸ್ಪರ್ಧಾ ಸಚೇತನ ಅಂತ ಈ ವರ್ಷದಿಂದ ಮಾಡಿದೀವಿ ಕೋಚಿಂಗ್ ಸೆಷನ್ ಶುರು ಮಾಡಿದ್ವಿ ನಮ್ಮ ಕಡೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ಬಟ್ ಯು ನೀಡ್ ಟು ಮೇಕ್ ಯುವರ್ ಓನ್ ಪ್ಲಾನ್ ಇಲ್ಲಿ ಸ್ವಲ್ಪ ಹೇಳ್ಕೊಡ್ತೀರ ಬೇರೆ ಕಡೆಗಳನ್ನ ನೋಡಿ ಮಾಡಿ ಅದು ನೀವು ಪ್ಲಾನ್ ಮಾಡ್ಕೋಬೇಕು ಯು ಶುಡ್ ಮೇಕ್ ಯುವರ್ ಓನ್ ಸ್ಟ್ರಾಟಜಿ ಹೌ ಟು ಕಾನ್ಕರ್ ಆಲ್ ದೀಸ್ ಥಿಂಗ್ಸ್ ಸೊ ಅಲ್ಲಿ ಫಸ್ಟ್ ಕಾನ್ಸೆಪ್ಟ್ ನೆನ್ಪಿಟ್ಕೋಬೇಕು ಯಾವುದೇ ಕಾರಣಕ್ಕೂ ಈ ಕೀವರ್ಡ್ಸ್ ನ ಮರಿಬಾರ್ದು ಮರ್ತೋಗುತ್ತೆ ಕೆಲವೊಂದ್ ಸರಿ ಜೀವನದಲ್ಲಿ 10 ವರ್ಷ 5 ವರ್ಷ ಬಿಟ್ಟು ಸಿಚುಯೇಷನ್ ಬರ್ಬೋದು ಕ್ರಿಟಿಕಲ್ ಸಿಚುಯೇಷನ್ ಬರ್ಬೋದು ಮದುವೆ ಆದ್ಮೇಲೆ ಬರ್ಬೋದು ಅಥವಾ ಜಾಬಿಗೆ ಹೋದಾಗ ಬರ್ಬೋದು ತುಂಬಾ ಜನ ತೊಂದರೆ ಕೊಡೋರು ಇರ್ತಾರೆ ಅಪ್ರಿಷಿಯೇಟ್ ಮಾಡೋರು ಇರ್ತಾರೆ ಅಪ್ರಿಷಿಯೇಟ್ ಮಾಡೋರು ಕಮ್ಮಿ ಆಗಿರ್ತಾರೆ ತೊಂದರೆ ಕೊಡೋ ಜಾ ಅವಾಗ ಯೋಚನೆ ಮಾಡ್ಬೇಕು ಯು ನೀಡ್ ಟು ಪ್ಲಾನ್ ಯುವರ್ ಸೆಲ್ಫ್ ಯು ಶುಡ್ ನಾಟ್ ಕಿಲ್ ಯುವರ್ ಸೆಲ್ಫ್ ಯು ಶುಡ್ ನಾಟ್ ಕಿಲ್ ಯುವರ್ ಗುಡ್ ನೇಚರ್ ಯು ಶುಡ್ ನಾಟ್ ಕಿಲ್ ಯುವರ್ ಗುಡ್ ಆಟಿಟ್ಯೂಡ್ ನಿಮ್ಮ ಗುಡ್ ಆಟಿಟ್ಯೂಡ್ ನ ಬೇರೆಗೋಸ್ಕರ ಕಿಲ್ ಮಾಡಬಾರ್ದು ಯಾರು ಏನೋ ಹೇಳ್ತಾರೆ ನೋ You have to accept the challenge. It's a challenge. That's a problem. Think about just the solution to that particular problem. Hagante neevu innond problem create maadi inobrige kodabardu presentation tara. You need to think about the solution to all your problem. That is very, very important. Avaga nimge self inspiration beku. Self motivation beku. Bari bereyavaru nodkondu bereyavaru maadli anta kaayabedi. Ivagidu loka bereyavaru maadli anta kaayuvanta loka alla. You need to inspire yourself. Yes. ಈಗ ಅನುಮೇಮ ಸಿನ್ನ ಟ್ರೈನ್ ಅಲ್ಲಿ ಕೇಳಿದಿರಲ್ಲ ತುಂಬಾ ಜನ ಟ್ರೈನ್ ಅಲ್ಲಿ ಹೋಗುವಾಗ ಅವರು ಅಥ್ಲೆಟಿಕ್ ಸ್ಪೋರ್ಟ್ಸ್ ಪರ್ಸನ್ ಅವರು ಸ್ಪೋರ್ಟ್ಸ್ ಲೇಡಿ ಅವ್ರು ಟ್ರೈನ್ ಅಲ್ಲಿ ಹೋಗುವಾಗ ಮಾಡುವಾಗ ಚಿಕ್ಕ ಚೈನ್ ಗೋಸ್ಕರ ಚೈನ್ ಅವ್ರು 4 ಜನ ಕಳ್ಳರಿಗೆ 10,000 ರೂಪಾಯಿ ಸಿಕ್ಕ 500 ರೂಪಾಯಿಗೂ ಚೂರಿ ಚುಚ್ಚೋರು ಇದಾರೆ ಅವ್ರು ಚಿಕ್ಕ ಚೈನಿಗೆ ಕಿತ್ಕೊಂಡ್ಬಿಟ್ಟು ಎಳೆದ್ಬಿಟ್ಟು ಅವ್ಳು ಎತ್ತಿ ಕೊಡ್ಲಿಲ್ಲ ಅವ್ರು ತುಂಬಾ ಅವಳು ಸ್ಪೋರ್ಟ್ಸ್ ಪರ್ಸನ್ ಸ್ವಲ್ಪ ಸ್ಟ್ರಾಂಗ್ ಇರ್ತಲ್ಲ ನಾನೇ ಕೊಡ್ಬೇಕು ಡೈರೆಕ್ಟ್ ಡೆವಿಲ್ ನಮ್ಮ ಹುಡುಗಿಯರು ನಾವೆಲ್ಲ ಇರ್ತೀವಿ ನಾನು ಕೊಡೋದಿಲ್ಲ ನಾನು ಕಷ್ಟಪಟ್ಟಿದ ಇದು ಮಾಡಕ್ ಹೋಗ್ತೀನಿ ಆ ಚೈನ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ಳನ್ನ ಟ್ರೈನ್ ಹೊರಗೆ ಹಾಕ್ಬಿಡ್ತಾರೆ ಟ್ರೈನ್ ಹೊರಗೆ ಹಾಕ್ದಾಗ ಇನ್ನೊಂದು ಟ್ರೈನ್ ಪಾಸ್ ಆಗಿ ಅವ್ರ ಕಾಲ್ ಕಟ್ ಆಗುತ್ತೆ ಹೋಲ್ ನೈಟ್ ಗೊತ್ತಲ್ಲ ಟ್ರೈನ್ ಟ್ರ್ಯಾಕ್ ಗಳು ಹೆಂಗಿದೆ ನಮ್ದು ಇಂಡಿಯಾದಲ್ಲಿ ದೇಶದಲ್ಲಿ ಅಂತ ರೈಟ್ ಸೊ ಆ ದಿನ ಇಡೀ ರಾತ್ರಿ ಹೆಗ್ಡೋ ಆಗಿ ಎಲ್ಲ ಕಾಲ್ಗಳನ್ನ ತಿಂತಾ ಇದೆ ಅವ್ಳ ವಿಲ್ ಪವರ್ ಹೋಲ್ ಡೇ ಹೋಲ್ ಸಾರಿ ಹೋಲ್ ನೈಟ್ ಅವ್ಳನ್ನ ಅಲ್ಲೇ ಉಳಿಸಿದೆ ಬೆಳಿಗ್ಗೆ ಊರಿನ ಜನ ಬಂದ್ಬಿಟ್ಟು ಅವ್ಳನ್ನ ಕರ್ಕೊಂಡು ಮತ್ತೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಎಲ್ಲ ಹೇಳ್ಮೇಲೆ ಅವ್ಳ ಕಾಲ್ ಕಟ್ ಆಗಿದೆ ಅವ್ಳ ಕಾಲ್ ಕಟ್ ಆಗಿದೆ ನಾನು ಮೌಂಟ್ ಎವರೆಸ್ಟ್ ಹತ್ತಬೇಕು ಅಂತ ಆಸೆ ಮಾಡ್ತಾಳು ಮೌಂಟ್ ಎವರೆಸ್ಟ್ ಹತ್ತು ಕೂಡ ಹತ್ತಿದಾರು ನೆಕ್ಸ್ಟ್ ನಾನು ನೆಕ್ಸ್ಟ್ ಟೈಮ್ ಅಲ್ಲಿ ನಾನು ವಿಡಿಯೋ ತರ್ತೀನಿ ಅವ್ರದ್ದು ಲೈಫ್ ಸ್ಟೋರಿ ಬಗ್ಗೆ ಮೌಂಟ್ ಎವರೆಸ್ಟ್ ಹತ್ತದ್ದು ನಮಗೆಲ್ಲ ಚೆನ್ನಾಗಿದೆ ಯು ನೀಡ್ ಟು ಥಿಂಕ್ ಪಾಸಿಟಿವ್ಲಿ ಪಾಸಿಟಿವ್ ಬಿಹೇವಿಯರ್ ವಿಲ್ ಪವರ್ ಕೊಡುತ್ತೆ ಪಾಸಿಟಿವ್ ಆಟಿಟ್ಯೂಡ್ ಪಾಸಿಟಿವ್ ಬಿಹೇವಿಯರ್ ವಿಲ್ ಗಿವ್ ವಿಲ್ ಪವರ್ ಅಂಡ್ ಹಿಯರ್ ಡೀಲಿಂಗ್ ಎಫೆಕ್ಟಿವ್ಲಿ ಯಾವಾಗ
ಮೆಥಡ್ಸ್ ಔಟ್ಸ್ ಮೆಥಡ್ಸ್ ಏನೋ ನಾನು ಬದುಕಬೇಕು ನಾ ಇನ್ನು ಸಾಧನೆ ಮಾಡ್ಬೇಕು ಅಷ್ಟು ಚಾಲೆಂಜಿಂಗ್ ಇತ್ತಲ್ಲಿ ಜೀವ ಹೋಗುವಂತ ಪರಿಸ್ಥಿತಿ ಇದೆ ಯಾರು ಸಿಕ್ಕಿಲ್ಲ ಕಿರ್ಚಾಡ್ತಾ ಇದ್ರೆ ಯಾರು ಕೇಳೋರಿಲ್ಲ ಯಾರು ಕೇಳ್ತಿಲ್ಲ ಆಮೇಲೆ ಬೆಳಿಗ್ಗೆ ಎಷ್ಟೋ ಹೊತ್ತಿಗೆ ಅವಳು ಇನ್ನೂ ಬದುಕಿ ವಿಲ್ ಪವರ್ ಇಂದ ಬದುಕಿದಕ್ಕೆ ಜನ ಕರ್ಕೊಂಡು ಹೋಗಿ ಕೊನೆಗೆ ಅದನ್ನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು ಸೊ ಡೀಲಿಂಗ್ ಎಫೆಕ್ಟಿವ್ಲಿ ಮೀನ್ಸ್ ಹಿಯರ್ ಮೆಥಡ್ಸ್ ಆಫ್ ಅನ್ ಇಂಡಿವಿಜುವಲ್ ಅಡಾಪ್ಟ್ ಟು ಎಫೆಕ್ಟಿವ್ಲಿ ಮ್ಯಾನೇಜ್ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ನಿಮ್ದಲ್ಲಿ ಏನೆಲ್ಲ ಡಿಮಾಂಡ್ಸ್ ಇದೆ ಚಾಲೆಂಜಸ್ ನೀವು ನೀವೇ ಮೆಥಡಾಲಜಿ ಮಾಡ್ಕೋಬೇಕು ಯುವರ್ ಓನ್ ಸ್ಟ್ರಾಟಜಿ ಈಗ ನೀವು ತುಂಬಾ ಯು ಪಿ ಎಸ್ ಸಿ ಬರಿಬೇಕು ಅಂತಿದ್ರೆ ಕೋಚಿಂಗ್ ಕ್ಲಾಸಿಗೆ ಹೋಗಿ ಟೈಮ್ ಹಾಕ್ ಆಗಲ್ಲ ನೀವು ಕೋಚಿಂಗ್ ಕ್ಲಾಸಿಗೆ ನೀವು ಹೋದ್ರೆ ಹೋಲ್ ಡೇ ಹೋಗ್ಬೇಕು ಹೋಲ್ ಡೇ ನಿಮಗೆ ಟೈಮ್ ಸ್ಪೆಂಡ್ ಮಾಡಕ್ ಆಗಲ್ಲ ಪ್ಲಾನ್ ಯುವರ್ ಸೆಲ್ಫ್ ಯೂಟ್ಯೂಬ್ ಇದೆ ಗೂಗಲ್ ಇದೆ ಎಷ್ಟು ರೆಡಿಮೇಡ್ ನೋಟ್ಸ್ ಸಿಗುತ್ತೆ ನಿಮಗೆ ಜರ್ನಲ್ಸ್ ಅಂತ ಸಿಗುತ್ತೆ ಆರ್ಟಿಕಲ್ಸ್ ಸಿಗುತ್ತೆ ನೀವಷ್ಟು ನೀವೇ ಓದಿ ಓದಿ ರೆಡಿ ಆಗ್ಬೇಕು ಏಕಲವ್ಯ ರೆಡಿ ಮಾಡ್ಕೊಳ್ಬೇಕು ಸೊ ಡೀಲಿಂಗ್ ಎಫೆಕ್ಟಿವ್ಲಿ ಶುಡ್ ಮೇಕ್ ಯುವರ್ ಓನ್ ಸ್ಟ್ರಾಟಜಿ ಯು ಶುಡ್ ಪ್ಲಾನ್ ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೋಬೇಕು ಇನ್ನ 3 ವರ್ಷ 4 ವರ್ಷ ಬಿಟ್ಬಿಟ್ಟು ನಾನು ಹೇಗಿರ್ಬೇಕು ಅನ್ನೋದನ್ನ ಪ್ಲಾನ್ ಆಫ್ ಆಕ್ಷನ್ ಮಾಡುವಂತ ಜವಾಬ್ದಾರಿ ನಿಮ್ದಾಗಿರ್ಬೇಕು ನೀವು ಇನ್ನೂ ಪ್ಲಾನ್ ಮಾಡದೆ ಹೀಗೆ ಇರ್ತಿದ್ರೆ ಪ್ರಯೋಜನ ಇಲ್ಲ ಅಂತ ಕಾಲದಲ್ಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ಲಾನ್ ಮಾಡಿದ್ದಾರೆ ಯಾವ ಸೋರ್ಸ್ ಇಲ್ಲ ಇಂಟರ್ನೆಟ್ ಇಲ್ಲ ಯಾವ ಒಳ್ಳೆ ಲೈಬ್ರರಿ ಇಲ್ಲ ಅವ್ರ ಊಟಕ್ಕೆ ಸರಿಯಾಗಿ ಗತಿ ಇರಲಿಲ್ಲ ಆ ಟೈಮಲ್ಲಿ ಯಾವ ಪ್ಲಾನ್ ಮಾಡಿದ್ರೆ ನಿಮಗೆ ಎಲ್ಲಾ ಫೆಸಿಲಿಟಿ ಇದೆ ಮೇಕ್ ಯುವರ್ ಓನ್ ಪ್ಲಾನ್ ಸ್ಟ್ರಾಟಜಿ ಮಾಡ್ಕೊಳ್ಳಿ ನಾನು ಅಕಾಡೆಮಿಸಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ನನ್ನ ಡ್ರೀಮ್ಸ್ ಮುಂದೆ ಏನಾಗಬೇಕು ಅಂತ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ನನ್ನ ಪರ್ಸನಲ್ಗೆ ಏನು ಇಂಪಾರ್ಟೆನ್ಸ್ ಕೊಡಬೇಕು ಪ್ರಯಾರಿಟಿ ಯಾವುದಕ್ಕೆ ಫಸ್ಟು ಸೆಕೆಂಡು ಥರ್ಡ್ ಅಂತ ಅದನ್ನು ಫೋಕಸ್ ಮಾಡಿ ಸೊ ನೆಕ್ಸ್ಟ್ ಕ್ಲಾಸ್ ನಾನು ಕೇಳ್ತೀನಿ ಪ್ಲಾನ್ ಆಫ್ ಆಕ್ಷನ್ ಯಾರು ರೆಡಿ ಮಾಡ್ಕೊಂಡ್ಬಿಟ್ಟು ಬನ್ನಿ ಸೊ ಲಾಸ್ಟ್ ವರ್ಡ್ ಇಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇವೆಲ್ಲ ಅನ್ನೋದು ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಸೊ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಆಫ್ ಎವ್ರಿಡೇ ಲೈಫ್ ವಾಟ್ ಯು ಆರ್ ಫೇಸಿಂಗ್ ಇನ್ ಡೇ ಬೆಳಿಗ್ಗೆ ಫಾರ್ ಎಕ್ಸಾಂಪಲ್ ಕಾಲೇಜಿಗೆ ಬರಬೇಕು 10 ಗಂಟೆ ಕ್ಲಾಸಿಗೆ ಬರಬೇಕು ಬಸ್ ಸಿಗ್ತಾ ಇಲ್ಲ ಆನ್ ಟೈಮ್ ಸಿಗ್ತಾ ಇಲ್ಲ ಅದು ಇಸ್ ಅ ಚಾಲೆಂಜ್ ಅಷ್ಟು ಡಿಮಾಂಡ್ ಏನು ಕ್ಲಾಸಿಗೆ ಬರಬೇಕು ಅನ್ನೋದು ಮೀನಿಂಗ್ ಅರ್ಥ ಆಗ್ತಿದಾರ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಅಂತ ಡಿಮಾಂಡ್ ಏನೋ ಕ್ಲಾಸಿಗೆ ಬರಬೇಕು ಅನ್ನೋ ಡಿಮಾಂಡ್ ಇದೆ ರೆಗ್ಯುಲರ್ ಇರಬೇಕು ಅಂತಿದೆ ಬಟ್ ನೀವು ಎಷ್ಟೇ ಬೇಗ ಕೂಡ ಬಸ್ ಅಲ್ಲಿ ಸಿಕ್ಕಿಲ್ಲ ಅದು ಚಾಲೆಂಜ್ ಅಕ್ಸೆಪ್ಟ್ ದ ಚಾಲೆಂಜ್ ನೆಕ್ಸ್ಟ್ ಏನ್ ಮಾಡ್ಬೇಕು ನೆಕ್ಸ್ಟ್ ಡೇ ಪ್ಲಾನ್ ಮಾಡಿ ಈ ಚಾಲೆಂಜ್ ನ ಹೌ ಟು ಓವರ್ಕಮ್ ಫ್ರಮ್ ದಟ್ ಚಾಲೆಂಜ್ ಬಿಕಾಸ್ ಐ ಟು ಫುಲ್ಫಿಲ್ ಮೈ ಡಿಮಾಂಡ್ ನಿಮ್ಗೇನೋ ಜಾಬ್ ಇರುತ್ತೆ 8 ಗಂಟೆಗೆ ನೀವು ಅಲ್ಲಿ ಬರ್ಬೇಕು ಎಕ್ಸಾಮ್ ಅಂತ ಹೇಳ್ತೀವಿ ನೀವು ಅಲ್ಲೇ ಇದ್ದೀರಾ ನೀವು ಪ್ಲಾನ್ ಮಾಡ್ತೀವಿ ನೀನ ಪ್ಲಾನ್ ಮಾಡ್ಬೇಕು ನಾನಲ್ಲಿ ರೀಚ್ ಆಗ್ಬೇಕು ನಾನು ಮನೆ ಎಷ್ಟೊತ್ತಿಗೆ ಬಿಡ್ಬೇಕು ನೀವು ಪ್ಲಾನ್ ಮಾಡ್ಕೊಂಡ್ರೆ ಅವ್ರಿಗೆ ಎಫೆಕ್ಟಿವ್ ಆಗಿರುತ್ತೆ ಇಸ್ ಇಟ್ ಕ್ಲಿಯರ್ ಸೊ 4 ಕೀವರ್ಡ್ಸ್ ಅಡಾಪ್ಟಿವ್ ಎಬಿಲಿಟಿ ಪಾಸಿಟಿವ್ ಬಿಹೇವಿಯರ್ ಡೀಲಿಂಗ್ ಎಫೆಕ್ಟಿವ್ಲಿ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಯಾವುದೇ ಕಾರಣಕ್ಕೆ ಬರಿ ಆಗಿಲ್ಲ 4 ಸ್ಕಿಲ್ಸ್ ಇಟ್ಕೊಂಡು ಪ್ಯಾರಾಮೀಟರ್ಸ್ ಇಟ್ಕೊಂಡು ನೀವು ಕೆಲಸ ಮಾಡಿದ್ರೆ ಆಟೋಮ್ಯಾಟಿಕ್ ಆಗಿ ಯು ವಿಲ್ ಬಿ ಏಬಲ್ ಟು ಫೇಸ್ ದ ಸಕ್ಸಸ್ ಓಕೆ ಫರ್ದರ್ Do you know the top 10 life skills recommended by World Health Organization? Do you have any idea about that? This WHO has given 10 life skills. ಈ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಈ ಜೀವನನ ಕೌಶಲ್ಯತೆಯಿಂದ ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ದಿಸ್ WHO has given 10 life skills. Do you have any idea? What are those? Problem solving skills. Critical thinking skills. Decision making. Very good. Decision making skills. Sorry? Time management. Time management. That is a second or third part like that. Skills. Okay, let me go through that one. Is it a good idea to know before you learn and develop about these life skills? Let us understand and know these life skills. Okay? You dream that chanagirbeku marbeku ant helidre, you must be aware about that particular 10 life skills. And this 10 life skills not only for your competitive examination. Whatever today I am dealing with you, that is for your life. Not only for the academics. Ivagalla. Kona aru kuda you supposed to keep all these things in your mind. And that is very good. And also when you implement and imbibe, then that will be a very powerful. ನಾನು ಹೇಳುವಂತ ವಿಷಯಗಳನ್ನ ಯಾವುದೇ ಕಾರಣಕ್ಕೂ ಮರಿದಂಗೆ ಯು ನೀಡ್ ಟು ಇಂಪ್ಲಿಮೆಂಟ್ ನಿವರ್ ಡೇ ಟು ಲೈಫ್ ಅಂಡ್ ಆಲ್ಸೋ ಕಳ್ಳಿ ಇಂಬೈಬ್ ಓಕೆ ನೌ ಲೆಟ್ ಅಸ್ ಗೋ ಥ್ರೂ ದ ಲೈಫ್ ಸ್ಕಿಲ್ಸ್ ದೀಸ್ ಆರ್ ದ ಲೈಫ್ ಸ್ಕಿಲ್ಸ್ ವಿಚ್ ವಾಸ್ ಗಿವನ್ ಬೈ WHO ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಯು ಮಸ್ಟ್ ನೋ ಯಾವ್ ದಿಸ್ ಥಿಂಗ್ ಒಂದು ಒಳ್ಳೆ ಪೊಸಿಷನ್ ಹೋಗಿ ನಿಂತ್ಕೋಬೇಕು ಅಂತ ಹೇಳಿ ಒಳ್ಳೆ ಆಫೀಸರ್ ಆಗಿರ್ಬೇಕು ಮಾಡ್ಬೇಕು ಅಂದ್ರೆ ಇದ್ರ ಬಗ್ಗೆ ಎಲ್ಲ ಜ್ಞಾನ ಇರಬೇಕು ಅರಿವು ಇರಬೇಕು ಅವಾಗ ಮಾತ್ರ ಐ ಕ್ಯಾನ್ ಟೇಕ್ ಪ್ರಾಪರ್ ರೈಟ್ ಪರ್ಫೆಕ್ಟ್ ಡಿಸಿಷನ್ ಅದರ್ವೈಸ್ ವಾಟ್ ಹ್ಯಾಪನ್ಸ್ ನಿಮ್ಮ ಡಿಸಿಷನ್ ನ ಬೇರೆಯವ್ರಿಗೆ ಬೇರೆ ತಗೊಳ್ಳೋದಿಲ್ಲ ಇಲ್ಲ ನೀವು ಏನ್ ಡಿಸಿಷನ್ ತಗೊಳ್ತೀರ ಅದನ್ನ ಎದುರುಗಡೆ ಇರುವಂತವ್ರು ಒಪ್ಕೊಳ್ಳೋ ತರ ಇರಬೇಕು ಆ ರೀತಿ ಮಾತು ಈಗ ನೀವೊಂದು ಪೊಸಿಷನ್ ಬಂದು ಇದೆಲ್ಲ ಸ್ಕಿಲ್ಸ್ ಇತ್ತು ಅಂದ್ರೆ ನೋಬಡಿ ಕ್ಯಾನ್ ಡಿಸ್ಟರ್ಬ್ ಯು ಇಸ್ ದಿಸ್ ಕ್ಲಿಯರ್ ಏನು ಫಸ್ಟ್ ಸ್ಕಿಲ್ ಇವಾಗ ಇಲ್ಲಿ ಫಸ್ಟ್ ಯು ಕ್ಯಾನ್ ಗೋ ಥ್ರೂ ದ ಡಿಸಿಷನ್ ಮೇಕಿಂಗ್ ನೀವು ಸ್ಕಿಲ್ ಆಡ್ ಮಾಡ್ಕೊಳ್ತಾ ಹೋಗ್ಬೋದು ಓಕೆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ದೆನ್ ಸೆಲ್ಫ್ ಅವೇರ್ನೆಸ್ ಸ್ಕಿಲ್ಸ್
ಫಸ್ಟ್ ಒನ್ ಡಿಸಿಷನ್ ಮೇಕಿಂಗ್ ನೀವೀಗ ಡಿಸಿಷನ್ ತಗೊಳ್ಬೇಕು ಡಿಗ್ರಿ ಆಯ್ತು ನಾನು ಯಾವ ಎಕ್ಸಾಮ್ ಬರೀಬೇಕು ಡಿಗ್ರಿ ಆಯ್ತು ಮದುವೆ ಮಾಡ್ಕೋಬೇಕೋ ಬೇಡ ನಾನು ಜಾಬಿಗೆ ಹೋಗ್ಬೇಕೋ ಬೇಡ ಅಪ್ಪ ಅಮ್ಮನ ಜೊತೆ ಇರಬೇಕು ಅಥವಾ ನಾನು ಅಬ್ರಾಡ್ ಅಲ್ಲಿ ಹೋಗ್ಬೇಕೋ ಬೇಡ ಇಲ್ಲಿ ಯಾವ್ದಾದ್ರು ಜಾಬ್ ತಗೊಳ್ಬೇಕೋ ಬೇಡ ಇನ್ನೂ ನಾನು ನೀನು ಅಪ್ಪ ಅಮ್ಮನ ಅಂಡರ್ಲೇ ಇರ್ಬೇಕಾ ಅಥವಾ ದುಡಿಬೇಕಾ ನಂದೆ ಓನ್ ಆಗಿ ಏನಾದರೂ ಮಾಡ್ಕೊಡ್ಬೇಕಾ ಅಂತ ಹೇಳ್ಬಿಟ್ಟು ಯು ನೀಡ್ ಟು ಥಿಂಕ್ ಸೊ ಡಿಸ್ ಯು ನೀಡ್ ಟು ಡಿಸೈಡ್ ಆದ್ರೆ ನೀವು ಇನ್ನೊಬ್ರಿಗೆ ಹೇಳಂಗಿಲ್ಲ ಆರ್ ಯು ಏಬಲ್ ಟು ಅಂಡರ್ಸ್ಟ್ಯಾಂಡ್ ಯು ಕಾಂಟ್ ಪುಟ್ ಆನ್ ಅದರ್ಸ್ ನಿಮ್ ಪಿ ಕೆಲವರು ಇರ್ತಾರೆ ಪಿ ಯು ಸಿ ನೀ ಹೇಳಿದ್ರೆ ಅಂದ್ರೆ ನಾನು ಸೈನ್ ತಗೊಂಡೆ ಆಯ್ತಾ ಅವಾಗ ಬುದ್ಧಿ ಪಿ ಯು ಸಿ ಅನ್ನು ನೆಕ್ಸ್ಟ್ ಯೋಚನೆ ಮಾಡಿ ಏನ್ ಮಾಡ್ಬೋದು ಅಂತ ಗೆಟಿಂಗ್ ರೈಟ್ ಸೊ ಡಿಸಿಷನ್ ಮೇಕಿಂಗ್ ಸ್ಕಿಲ್ ಇಸ್ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಲೈಫ್ ಚೆನ್ನಾಗಿರ್ಬೇಕು ಕೌಶಲ್ಯತೆಗಳಿದ್ರೆ ಇದ್ರ ಬಗ್ಗೆ ನಿಮ್ಗೆ ಅರಿವಿರಬೇಕು ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ದೆನ್ ಸೆಲ್ಫ್ ಅವೇರ್ನೆಸ್ ಸೆಲ್ಫ್ ಅವೇರ್ನೆಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ನೀವು ಎಲ್ಲಿದ್ದೀರಾ ನಿಮಗೆ ಗೊತ್ತಿರಬೇಕು ಇಲ್ಲದೆ ಏನು ಮಾತಾಡಂಗಿಲ್ಲ ಕುತ್ಕೊಂಡ್ಬಿಟ್ಟು ಎಲ್ಲ ಹೋಗ್ಬಿಟ್ಟು ಏನೋ ಮಾತಾಡೋ ಆಗಿಲ್ಲ ಮನೇಲಿ ಹೇಗಿರ್ಬೇಕು ಅಂತಿರ್ಬೇಕು ಕಾಲೇಜಲ್ಲಿ ಹೇಗಿರ್ಬೇಕು ಅಂತಿರ್ಬೇಕು ನೀವು ಅಲ್ಲಿ ಊಟಿಗೆ ಹೋದಾಗ ಗೋವಾ ಹೋದಾಗ ಅಲ್ಲಿ ಹೇಗಿರ್ಬೇಕು ಅಂತ ನಿಮಗೆ ಗೊತ್ತಿರಬೇಕು ಊಟಿಗೆ ಗೋವಾ ಹೋಗ್ಬಿಟ್ಟು ಫುಲ್ ಯೂನಿಫಾರ್ಮ್ ಹಾಕೊಂಬಿಟ್ಟು ಟೈ ಹಾಕೊಂಬಿಟ್ಟು ಹಿಂಗೆ ಹೋಯ್ತು ಅಂತ ಹೇಳಿದ್ರೆ ಯು ಮಸ್ಟ್ ಹ್ಯಾವ್ ದ ಸೆಲ್ಫ್ ಅವೇರ್ನೆಸ್ ವಾಚ್ಮನ್ ಇರ್ತಾರೆ ಅಟೆಂಡ್ ಅವ್ರ ಜೊತೆ ಹೇಗೆ ಮಾತಾಡಬೇಕು ಕಾಮನ್ ಸೆನ್ಸ್ ಇರಬೇಕು ಸೊ ಅಲ್ಲಿ ಸೆಲ್ಫ್ ಅವೇರ್ನೆಸ್ ಅಂತ ಬರುತ್ತೆ ಸೆಲ್ಫ್ ಅವೇರ್ನೆಸ್ ಇದ್ದಾಗ ಯಾವ್ದು ಇಮ್ಮಿಡಿಯೇಟ್ ಕ್ವಶನ್ ಅನ್ನು ಕೇಳಿದ್ರೆ ಪರ್ಫೆಕ್ಟ್ ಆಗಿ ನೀಟ್ ಆಗಿ ಆನ್ಸರ್ ಕೊಟ್ಬಿಡ್ತೀರಾ ಓಕೆ ಸೆಲ್ಫ್ ಅವೇರ್ನೆಸ್ ಇಸ್ ಆಲ್ಸೋ ಸ್ಕಿಲ್ ನೆಕ್ಸ್ಟ್ ಒನ್ ಇಸ್ ಎಂಪತಿ ಎಂಪತಿ ಅಂದ್ರೆ ಗೊತ್ತಿದ್ಯಾ ಅನುಭೂತಿ ಅಂತ ಇನ್ನೊಬ್ರಿಗೆ ಏನ್ ಫೀಲ್ ಆಗ್ತಿದೆ ಅಂದ್ರೆ ನಮಗ್ ಫಸ್ಟ್ ಫೀಲ್ ಆಗ್ಬಿಟ್ರೆ ಇನ್ನೊಬ್ರಿಗೆ ಬಯ್ಯದ್ ಕಮ್ಮಿ ಆಗುತ್ತೆ ಯಾರೇನು ಬೈತಾರೆ ನಾನು ಯಾವಾಗ ಇನ್ನೊಬ್ರಿಗೆ ಬೈತೀನಿ ಅದೇ ತರ ಅವ್ರು ವಾಪಸ್ ನನಗೆ ಬೈದ್ರೆ ನನಗೆ ಹೇಗೆ ಅನ್ಸುತ್ತೆ ಅನ್ನೋದು ಅನುಭೂತಿ ಅಂದ್ರೆ ಎಂಪತಿ ಇದ್ರಿ ಅಂತ ಹೇಳಿದ್ರೆ ಕಾನ್ಫ್ಲಿಕ್ಟ್ಸ್ ಗಳು ಬರೋದೇ ಇಲ್ಲ ದಟ್ ಈಸ್ ಎಂಪತಿ ನೆಕ್ಸ್ಟ್ ಒನ್ ಕೋಪಿಂಗ್ ವಿತ್ ಎಮೋಷನ್ಸ್ ದೇರ್ ಆರ್ ಸೋ ಮೆನಿ ಎಮೋಷನ್ಸ್ ರೈಟ್ ಎಷ್ಟು ಇದೆ ಎಮೋಷನ್ಸ್ ನೈನ್ ವಿ ಹ್ಯಾವ್ ನೈನ್ ಎಮೋಷನ್ಸ್ ರೈಟ್ ನವರಸಗಳು ಅಂತ ಹೇಳ್ತೀವಲ್ಲ ಸೊ ನೈನ್ ಎಮೋಷನ್ಸ್ ಅದೇ ವೆನ್ ಯು ಅಂಡರ್ಸ್ಟ್ಯಾಂಡ್ ಆಲ್ ದೋಸ್ ಎಮೋಷನ್ ದೆನ್ ಯು ಕ್ಯಾನ್ ಲೀಡ್ ಆಲ್ ದ ಟಾಸ್ಕ್ ವೆರಿ ಎಫೆಕ್ಟಿವ್ಲಿ ದೆನ್ ಯುವರ್ ಲೈಫ್ ವಿಲ್ ಬಿ ವೆರಿ ಸಕ್ಸಸ್ ವೇ ರೈಟ್ ರೂಟ್ ಚೆನ್ನಾಗಿರುತ್ತೆ ಯಾರಿಗಿಂತ ಏನು ತೊಂದರೆ ಆಗೋದಿಲ್ಲ ಸೊ ಕೋಪಿಂಗ್ ವಿತ್ ಕೋಪಿಂಗ್ ಅಂತ ಬರ್ಡ್ ಬಂದೀನಿ ಎಮೋಷನ್ಸ್ ಎಲ್ಲರಿಗೂ ಇರುತ್ತೆ ಯು ನೀಡ್ ಟು ನೋ ಹೌ ಟು ಮ್ಯಾನೇಜ್ ದಟ್ ಎಮೋಷನ್ ಇಲ್ಲಿ ಇರುತ್ತೆ ನೀವು ಕ್ಲಾಸ್ ಅಲ್ಲಿ ಇರ್ತೀರಾ ಎಮೋಷನ್ಸ್ ಅಲ್ಲಿ ಹಾಸ್ಯ ಕೂಡ ಒಂದು ಎಮೋಷನ್ ಯಾವ್ದೇ ಕೂತಿದ್ದೀರಾ ನೀವು ಯಾವ್ದೊಂದು ಜೋಕ್ ನೆನ್ಕೊಳ್ತೀರಾ ಪದ್ಯವ್ರು ಏನಾದ್ರು ಹೇಳ್ಬಿಡ್ತಾರೆ ಯು ಕಾಂಟ್ ಎಕ್ಸ್ಪ್ರೆಸ್ ದಟ್ ಒನ್ ನೀಟ್ ಟು ಕೋಪ್ ನೀಟ್ ಟು ಮ್ಯಾನೇಜ್ ಯುವರ್ ಎಮೋಷನ್ ಕಾಂಟ್ ಯು ಕಾಂಟ್ ವಾಮಿಟ್ ದಟ್ ಒನ್ ಔಟ್ ಸೈಡ್ ಗೆಟಿಂಗ್ ರೈಟ್ ಎಮೋಷನ್ಸ್ ತುಂಬಾ ಕೋಪ ಬರುತ್ತೆ ಯಾರ ಮೇಲೆ ಕೋಪ ಮಾಡ್ಕೊಳಂಗಿಲ್ಲ ಬಿಕಾಸ್ ಯು ಮಸ್ಟ್ ಹ್ಯಾವ್ ದರ್ ಸೆಲ್ಫ್ ಅವೇರ್ನೆಸ್ ನಾನು ಎಲ್ಲಿದ್ದೀನಿ ಯಾರ ಮುಂದೆ ಕೋಪ ಮಾಡ್ಕೊಳ್ತೀನಿ ಮನೇಲಾದ್ರೆ ಹೆಂಗ್ ಕೋಪ ಮಾಡ್ಕೊಳ್ತೀರಾ ಇಲ್ಲಿ ಮಾಡ್ಕೊಳ್ತೀರಾ ಬಿಕಾಸ್ ಯು ಆರ್ ಅವೇರ್ ವೇರ್ ಯು ಆರ್ ಅದೇ ಪೇರೆಂಟ್ಸ್ ಅನ್ನೋ ಇಮ್ಮೆಟಿಂಗ್ ಅದು ಕೊಡ್ಸಲ್ಲ ಇದು ಕೊಡ್ಸಲ್ಲ ಅಂದ್ರೆ ಹಾಗೆ ಕೋಪ ಬರುತ್ತಲ್ಲ ಇಲ್ಲಿ ನೀವೇನ ಹೇಳ್ತೀರಾ ಇದಾಗಲ್ಲ ಆಯ್ತು ಒಳಗಡೆ ಇರುತ್ತೆ ಹೊರಗೆ ತೋರಿಸೋದಿಲ್ಲ ಓಕೆ ಅಂತ ಹೇಳ್ತೀರಾ ಸೊ ಅಟ್ಲೀಸ್ಟ್ ಕೋಪಿಂಗ್ ವಿತ್ ಎಮೋ ಬಟ್ ಅದು ಎಫೆಕ್ಟಿವ್ ಆಗಿ ಬರಬೇಕು ಈಗ ಯಾರೋ ಹೊರಗಡೆ ನಮ್ಮ ಪೊಲಿಟಿಷಿಯನ್ಸ್ ಮಾಡ್ತಿರಲ್ಲ ಅಲ್ಲಿ ಮೀಟಿಂಗ್ ಆದಾಗ ಮಾಡಿದಾಗ ಚೇರ್ ಮೇಲೆ ನಿಂತ್ಕೊಂಡು ಎಲ್ಲಿ ನೋ ಕೋಪಿಂಗ್ ವಿತ್ ಎಮೋಷನ್ ನೋ ಸೆಲ್ಫ್ ಅವೇರ್ನೆಸ್ ಎಟ್ ಆಲ್ ಎಲ್ಲ ಚೇರ್ ಮೇಲೆ ನಿಂತ್ಕೊಂಡು ಅದು ಎಸಿದ್ ಇದು ಎಸಿದ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ಫಸ್ಟ್ ಹೇಳ್ಕೊಡ್ಬೇಕು ಇದನ್ನ ಕೋಪಿಂಗ್ ವಿತ್ ಎಮೋಷನ್ಸ್ ಅಂಡ್ ಸೆಲ್ಫ್ ಅವೇರ್ನೆಸ್ ನಾನು ಎಲ್ಲಿದ್ದೀನಿ ಮೀಡಿಯಾ ಕವರ್ ಆಗ್ತಾ ಇದೆ ನಾನು ಹೇಗೆ ಮಾತಾಡ್ಬೇಕು ಅನ್ನೋದು ಯಾರಿಗೂ ಇಲ್ಲ ಅಲ್ಲಿ ರೈಟ್ ಸೊ ಕೋಪಿಂಗ್ ವಿತ್ ಎಮೋಷನ್ಸ್ ನೆಕ್ಸ್ಟ್ ಒನ್ ಇಸ್ ಕೋಪಿಂಗ್ ವಿತ್ ಸ್ಟ್ರೆಸ್ ನಿಮ್ಗೆ ನಿಮ್ದೇ ಆದ ಸ್ಟ್ರೆಸ್ ಇದೆ ಕೆಲವ್ರು ಇವತ್ತು ಊಟ ಮಾಡಿ ಬಂದಿರೋ ಕೆಲವ್ರು ಊಟ ಮಾಡಿಲ್ಲ ಕೆಲವ್ರು ಬೆಳಗ್ಗೆ ಇದು ಬಂದಿರ್ತೀರಾ ಇಲ್ಲಿ ಏನೋ ಬಂದು ಕೂತಿರ್ತೀರಾ ನಿದ್ದೆ ಬರ್ತಿರುತ್ತೆ ಇಲ್ಲ ಇನ್ನೊಂದೇನೋ ಮಾಡ್ಕೊಳ್ತೀರಾ ಅಥವಾ ಬೆಳಿಗ್ಗೆ ಇದೆನ್ನೇನೋ ಕೆಲಸ ಇರುತ್ತೆ ಆದ್ರೂ ಸ್ಟ್ರೆಸ್ ಇರುತ್ತೆ ಬಟ್ ಯು ನೀಡ್ ಟು ಮ್ಯಾನೇಜ್ ಯು ನೀಡ್ ಟು ಕೋಪ್ ಅಪ್ ವಿತ್ ದಟ್ ಒನ್ ಯು ನೀಡ್ ಟು ನೋ ಅಬೌಟ್ ಯುವರ್ ಸೆಲ್ಫ್ ದಟ್ ಹೌ ಟು ಓವರ್ಕಮ್ ಫ್ರಮ್ ದಟ್ ಪರ್ಟಿಕ್ಯುಲರ್ ಸ್ಟ್ರೆಸ್ ಅದು ನಿಮ್ ಜವಾಬ್ದಾರಿ ಆಗುತ್ತೆ ಸೊ ಕೋಪಿಂಗ್ ವಿತ್ ಸ್ಟ್ರೆಸ್ ನೆಕ್ಸ್ಟ್ ಒನ್ ಇಸ್ ಇಂಟರ್ ಪರ್ಸನಲ್ ರಿಲೇಶನ್ಶಿಪ್ ಇಂಟರ್ ಪರ್ಸನಲ್ ರಿಲೇಶನ್ಶಿಪ್ ಅಂತ ಹೇಳಿದಾಗ ಫಾರ್ ಎಕ್ಸಾಂಪಲ್ ಐ ಟೇಕ್ ಎಕ್ಸಾಂಪಲ್ ಆಸ್ ಕ್ರಿಕೆಟ್ ಕ್ರಿಕೆಟ್ ಎಷ್ಟು ಜನ ಟೀಮ್ ಮೆಂಬರ್ಸ್ ಇರ್ತಾರೆ 11 ಇರ್ತಾರೆ 11 ಮೆಂಬರ್ಸ್ ಈಕ್ವಲ್ ಎಲ್ಲದಕ್ಕೂ 11 ಮೆಂಬರ್ಸ್ ಅಷ್ಟು ಒಂದಕ್ಕೆ ಇಂಪಾರ್ಟೆನ್ಸ್ ಇರುತ್ತಾ ಇಲ್ಲ ಒಬ್ರು ಬ್ಯಾಟಿಂಗ್ ಅಲ್ಲಿ ಪರ್ಫೆಕ್ಟ್ ಇರ್ತಾರೆ ಇನ್ ಕೆಲವೊಬ್ರು ಬಾಲಿಂಗ್ ಇನ್ನೊಬ್ರು ಕ್ಯಾಚ್ ಇನ್ನೊಬ್ರು ಬೌಂಡ್ರಿ ರೈಟ್ ಒಬ್ಬರು ಒಂದೊಂದರ ಅಂದ್ರೆ ಎಲ್ಲರೂ ಒಂದೊಂದರ ಇಂಟೆಲೆಕ್ಚುಯಲ್ ಇದೆ ಒಂದೊಂದರ ಒಬ್ಬರು ಒಂದೊಂದು ಸ್ಕಿಲ್ಸ್ ಇದೆ ಈ ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ ಅಥವಾ ಇಂಟರ್ ಪರ್ಸನಲ್ ಸ್ಕಿಲ್ಸ್ ಅಂದಾಗ ಕಲೆಕ್ಟಿವ್ ಸ್ಕಿಲ್ಸ್ ಇದೆ ಕಲೆಕ್ಟಿವ್ ಸ್ಕಿಲ್ಸ್ ಅಂದ್ರೆ ಈ 11 ಜನ 11 ಸ್ಕಿಲ್ಸ್ ಅಲ್ಲಿ ಪ್ರವೀಣತೆ ಹೊಂದಿರ್ತಾರೆ ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ಒಟ್ಟುಗೂಡಿಸಿ ಒಂದು ಟೀಮ್ ಆಗುತ್ತೆ ಸೊ ದಟ್ ಕಮ್ಸ್ ಅಂದ್ರೆ ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ ಆರ್ ಇಂಟರ್ ಪರ್ಸನಲ್ ಸ್ಕಿಲ್ಸ್ ಇಂಟರ್ ಬಿಟ್ವೀನ್ ಗ್ರೂಪ್ ಆಫ್ ಪೀಪಲ್ ಓಕೆ ಅಥವಾ ಟೂ ಪೀಪಲ್ ಅಥವಾ ಬೇರೆ ಇಂಡಿವಿಜುವಲ್ಸ್ ಎಲ್ಲರನ್ನ ಸೇರಿಸ್ಬಿಟ್ಟು ಒನ್ ಟೀಮ್ ಆದಾಗ ಅದಕ್ಕೆ ಅವ್ರಿಗೆ ಟೀಮ್ ಸಕ್ಸಸ್ ಸಿಗುತ್ತೆ ಅರ್ಥ ಆಗ್ತಿಲ್ಲ ಸೊ ನಾವು ಅಷ್ಟೇ ಯಾವ್ದೊಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ಬೇಕು ಅಂದ್ರೆ ಯಾರೆಲ್ಲ ಲೀಡರ್ಶಿಪ್ ಕ್ವಾಲಿಟಿ ಆರ್ಗನೈಸಿ ಎಲ್ಲವನ್ನ ಸೇರಿಸ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡ್ತೀವಿ ಇಂಟರ್ ಪರ್ಸನಲ್ ಸ್ಕಿಲ್ಸ್ ಅಂದ್ರೆ ಅಲ್ಲಿ ಇಂಟೆಲೆಕ್ಚುಯಲ್ ಮ್ಯಾಟರ್ಸ್ ಯಾರ್ಯಾರ್ದು ಬುದ್ಧಿ
ಬುದ್ಧಿವಂತಿಕೆ ಇರುತ್ತೆ ಆ ಬುದ್ಧಿವಂತಿಕೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಯು ಆರ್ ಗೋಯಿಂಗ್ ಟು ಮೇಕ್ ಒನ್ ಟೀಮ್ ಅಂಡ್ ಯು ಆರ್ ಗೋಯಿಂಗ್ ಟು ಎನ್ಕ್ಯಾಶ್ ಆರ್ ಯು ಆರ್ ಗೋಯಿಂಗ್ ಟು ಎಕ್ಸ್ಪ್ಲೋರ್ ದೇರ್ ಟ್ಯಾಲೆಂಟ್ ಟುಗೆದರ್ ಇಂಡಿವಿಜುವಲ್ ಎಕ್ಸ್ಪ್ಲೋರ್ ಬರಲ್ಲ ಇದು ಇಂಟರ್ ಪರ್ಸನಲ್ ಸ್ಕಿಲ್ಸ್ ಆರ್ ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ ಅಂತ ಬರುತ್ತೆ ಎಲ್ಲದನ್ನು ತಗೊಂಡ್ಬಿಟ್ಟು ನಾವು ಒಂದು ಕೆಲಸ ಮಾಡುವಂಥದ್ದು ನೆಕ್ಸ್ಟ್ ಒಂದು ಎಫೆಕ್ಟಿವ್ ಕಮ್ಯುನಿಕೇಷನ್ Okay, wherever in whatever stage or position if you want to start, communication is very, very important. And that too, the communication compulsory must be very effective. When you are going to communicate something, I am a sender, you are a receiver, right? When I'm sending a message, you should be a good listener and you should be a good observer. ಇದೆರಡು ಆಯ್ತಂದ್ರೆ ಎಫೆಕ್ಟಿವ್ ಕಮ್ಯುನಿಕೇಶನ್ ಆಗ್ತಾ ಹೋಗುತ್ತೆ ಇಲ್ಲಿ ನಿಂತು ಹೇಳೋರು ಕೇಳೋರು ಕೂಡ ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಅವ್ರಿಗೆ ಹೇಳಿದಾಗ ಅದು ಪ್ರಾಪರ್ ಆಗಿ ಅವ್ರಿಗೆ ರಿಸೀವ್ ಆಗುತ್ತೆ ಸಹಿಷ್ಠಿ ಎಫೆಕ್ಟಿವ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂಡ್ ನೆಕ್ಸ್ಟ್ ಒನ್ ಈಸ್ ಕ್ರಿಯೇಟಿವ್ ಥಿಂಕಿಂಗ್ ಅಂತ ಹೇಳಿದಾಗ ಯಾವಾಗ ಟಾಸ್ಕ್ ಕೊಟ್ಟಾಗ ಮಾಡಿದಾಗ ಒಂದು ಪೊಸಿಷನ್ ಅಂತ ಬಂದಾಗ ಯು ನೀಡ್ ಟು ಪುಟ್ ಸಮ್ ವೆರಿ ಗುಡ್ ಡಿಫ್ರೆಂಟ್ ಐಡಿಯಾಸ್ ನಾವೆಲ್ ಐಡಿಯಾಸ್ ಆರ್ ಯುನೀಕ್ ಐಡಿಯಾಸ್ ನಿಮಗೇನೋ ಪ್ರಾಜೆಕ್ಟ್ ಅಂತ ಕೊಡ್ತಾರೆ ಅಥವಾ ಸೆಮಿನಾರ್ ಅಂತ ಕೊಟ್ಟಾಗ ಮಾಡಿದಾಗ ಅಲ್ಲಿ ನೀವು ಕ್ರಿಯೇಟಿವ್ ಐಡಿಯಾಸ್ ಹಾಕ್ಬೇಕು ಈಗ ನೀವು ಮುಂದೆ ಆಫೀಸರ್ ಅಥವಾ ಬೇರೆ ಪೊಸಿಷನ್ ಹೋದಾಗ ಅಲ್ಲೂ ಕೂಡ ಎಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಸುವಾಗ ಕ್ರಿಯಾಶೀಲತೆಯಾಗಿರ್ಬೇಕು ನೀವು ಎಫೆಕ್ಟಿವ್ ಆಗಿರ್ಬೇಕು ಏನೇ ಕೆಲಸ ಕೊಟ್ಟರು ಮಾಡಿದ್ರು ಕೂಡ ಅದು ಕ್ರಿಯೇಟಿವ್ ಆಗಿ ಯುನೀಕ್ ಆಗಿ ನಾನು ಮಾಡ್ತೀನಿ ಅನ್ನೋ ಒಂದು ಆಸ್ಪಿರೇಷನ್ಸ್ ನಿಮ್ಮಲ್ಲಿ ಇರಬೇಕು ದಟ್ ಈಸ್ ಕ್ರಿಯೇಟಿವ್ ಥಿಂಕಿಂಗ್ ಸ್ಕಿಲ್ಸ್ ಆ ಕ್ರಿಯೇಟಿವಿಟಿ ಆ ನೆಕ್ಸ್ಟ್ ಒನ್ ಈಸ್ ಕ್ರಿಟಿಕಲ್ ಥಿಂಕಿಂಗ್ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ದೇರ್ ಆರ್ ಸೋ ಮೆನಿ ಸರ್ಕಮ್ಸ್ಟೆನ್ಸಸ್ ಇಲ್ಲಿದೆ ಕ್ರಿಟಿಕಲ್ ಡಿಸಿಷನ್ ತಗೊಳಕ್ಕಿರುತ್ತೆ ಅವ್ನಿಗೆ ಕ್ರಿಟಿಕಲಿ ಥಿಂಕ್ ಮಾಡಿಬಿಟ್ಟು ದೆನ್ ಯು ಶುಡ್ ಗೋ ಫಾರ್ ಒನ್ ಪರ್ಟಿಕ್ಯುಲರ್ ಡಿಸಿಷನ್ ಸೊ ದಿಸ್ ಆಲ್ಸೋ ಸ್ಕಿಲ್ ತುಂಬಾ ಜನಕ್ಕೆ ಕ್ರಿಟಿಕಲ್ ಥಿಂಕಿಂಗ್ ಅನ್ನೋದು ಬರೋದೇ ಇಲ್ಲ ಯಾವ್ದೊಂದು ಟಾಸ್ಕ್ ಕೊಟ್ಟಾಗ ಮಾಡ್ತಾ ಕ್ರಿಟಿಕಲ್ ಥಿಂಕಿಂಗ್ ನೇಚರ್ ಫಾರ್ ಎಕ್ಸಾಂಪಲ್ ಕೋವಿಡ್ ಆದಾಗ ಇದನ್ನ ನಾವಿಲ್ಲಿ ಬಂದ್ ಮಾಡಬೇಕೋ ಮಾಡಬಾರ್ದು ಎಲ್ಲರೂ ಎಷ್ಟೋ ಅಂದ್ರೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅವ್ರಿಗೂ ಲಾಸ್ ಆಗುತ್ತೆ ಸೊ ಒನ್ ಹ್ಯಾಸ್ ಟು ಟೇಕ್ ಡಿಸಿಷನ್ ವೆರಿ ಕ್ರಿಟಿಕಲಿ ರೈಟ್ ಸೊ ಅವಾಗ ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಬೇಕು ಸ್ಕಿಲ್ಸ್ ಇದ್ರೆ ದೆನ್ ದೇ ಕ್ಯಾನ್ ಥಿಂಕ್ ದಟ್ ಪರ್ಟಿಕ್ಯುಲರ್ ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಅನ್ನೋದು ಬರಾಗುತ್ತೆ ನೆಕ್ಸ್ಟ್ ಲಾಸ್ಟ್ ಒನ್ ಇಸ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ವೆನ್ ಯು ಆರ್ ಗೋಯಿಂಗ್ ಟು ಬಿಕಮ್ ಅ ಲೀಡರ್ ಆರ್ ಇನ್ ಅ ವೆಲ್ ನೋನ್ ಪೊಸಿಷನ್ ಆರ್ ಪೋಸ್ಟ್ ಯಾವ್ದಾರು ಇದ್ರೆ ಮಾಡಿ ಅಂತ ಹೇಳಿದ್ರೆ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ದ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರಬೇಕು ಸೊ ಟು ಗೋ ಥ್ರೂ ದಿಸ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಫಸ್ಟ್ ಅಂಡ್ ಫಾರ್ಮೋಸ್ಟ್ ವಾಟ್ ಯು ನೀಡ್ ಟು ಡೂ ನೀಡ್ ಟು ಅಕ್ಸೆಪ್ಟ್ ದಟ್ ಪ್ರಾಬ್ಲಮ್ ಆಸ್ ಫಸ್ಟ್ ಆಸ್ ಅ ಚಾಲೆಂಜ್ ಟು ವರ್ಡ್ಸ್ ಇಲ್ಲದೆ ಎಲ್ಲ ಪ್ರಾಬ್ಲಮ್ನ ಪ್ರಾಬ್ಲಮ್ ಅಂತ ಹೇಳೋ ಬದಲು ಇಟ್ಸ್ ಅ ಚಾಲೆಂಜ್ ಟು ಮೀ ಅಂತ ತಗೋಬೇಕು ಫಸ್ಟ್ ಪ್ರಾಬ್ಲಮ್ ಅದನ್ನ ತಗ್ಬಿಡ್ಬೇಕು ಆ ಪ್ರಾಬ್ಲಮ್ನ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಕ್ಸೆಪ್ಟ್ ಆದ್ಮೇಲೆ ಅದನ್ನ ಚಾಲೆಂಜ್ ಅಂತ ತಗೊಳ್ಳಿ ದೆನ್ ಕೆನ್ ಥಿಂಕ್ ಅಬೌಟ್ ದ ಸೊಲ್ಯೂಷನ್ಸ್ ಇಸ್ ದಿಸ್ ಕ್ಲಿಯರ್ ಡಿಡ್ ಯು ಅಂಡರ್ಸ್ಟ್ಯಾಂಡ್ ದಿಸ್ 10 ಲೈಫ್ ಸ್ಕಿಲ್ಸ್ ಪ್ಲೀಸ್ ಮೇಕ್ ಅ ನೋಟ್ ವಾಟ್ ಈಸ್ ಯುವರ್ ಅಪ್ರೋಚ್ ಅಂಡ್ ಹೌ ಯು ಸಾಲ್ವ್ ಯುವರ್ ಪ್ರಾಬ್ಲಮ್ ಸಿ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ನಾಟ್ ಓನ್ಲಿ ಫಾರ್ ಯುವರ್ ಅಕಾಡೆಮಿಕ್ಸ್ ಆರ್ ಎಕ್ಸಾಮಿನೇಷನ್ ದಿಸ್ ಇಸ್ ಯು ನೀಡ್ ಟು ಅಪ್ಲೈ ದಿಸ್ ಫಾರ್ ಇನ್ ಯುವರ್ ಡೇ ಟು ಡೇ ನೀವು ಓದ್ತಾ ಹೋದಾಗ ನಿಮ್ಮ ಸ್ಟೂಡೆಂಟ್ ಲೈಫ್ ಅಲ್ಲಿ ಯು ಆರ್ ಗೋಯಿಂಗ್ ಟು ಫೇಸ್ ಸೋ ಮನಿ ಥಿಂಗ್ಸ್ ಇದೆಲ್ಲ ನೆನಪಿದ್ರೆ ಏನಾಗುತ್ತೆ ಯು ಕ್ಯಾನ್ ಓವರ್ಕಮ್ ಫ್ರಮ್ ಆಲ್ ಯುವರ್ ಪ್ರಾಬ್ಲಮ್ ಖಂಡಿತ ನಿಮ್ಗೆ ಯಾವ ಪ್ರಾಬ್ಲಮ್ಸ್ ಬರೋದಿಲ್ಲ ಯು ಆರ್ ವೆರಿ ಹ್ಯಾಪಿ ಪೀಸ್ಫುಲ್ ಆಗಿ ಕ್ಯಾನ್ ಲೀಡ್ ಆಲ್ ಯುವರ್ ಲೈಫ್ ಓಕೆ ಫಸ್ಟ್ ಒನ್ ಈಸ್ ಪ್ರಾಬ್ಲಮ್ ಸಾಲ್ವಿಂಗ್ ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಅಲ್ಲಿ ಏನಿದೆ ವಾಟ್ ಈಸ್ ಯುವರ್ ಅಪ್ರೋಚ್ ಅಂಡ್ ಹೌ ಯು ಸಾಲ್ವ್ ಯುವರ್ ಪ್ರಾಬ್ಲಮ್ ಓಕೆ ನೆಕ್ಸ್ಟ್ ಒನ್ ಡಿಸಿಷನ್ ಮೇಕಿಂಗ್ ಇರುತ್ತೆ ಹೌ ಯು ಅರೈವ್ ಅಟ್ ಎ ಕನ್ಕ್ಲೂಷನ್ ಅಂಡ್ ಡಿಸೈಡ್ ಸೊಲ್ಯೂಷನ್ ಅರ್ಥ ಆಗ್ತದಲ್ಲ ಸೊ ಇದೆಲ್ಲ ನೆನ್ಪಿಟ್ಕೊಂಡ್ರೆ ನಿಮಗೆ ಮುಂದೆ ನೀವು ಲೀಡರ್ ಆದಾಗ ನೀವು ಕ್ಲಾಸ್ ಅಲ್ಲಿ ಇದ್ದಾಗ ಲೀಡ್ ತಗೊಳಕ್ಕೆ ಈಸಿ ಆಗುತ್ತೆ ಇಲ್ಲ ಏನಾಗುತ್ತೆ ನಿಮ್ಮ ಮಾತು ಯಾರು ಕೇಳೋದೇ ಇಲ್ಲ ಇಲ್ಲಿ ಅಂತಲ್ಲ ಮನೇಲೂ ಕೂಡ ಇದೆಲ್ಲ ಯೂಸ್ ಆಗುತ್ತೆ ನಿಮಗೆ ಇದೊಂದಕ್ಕೆ ನಿಮಗೆ ನೀವು ಓದ್ತಾ ಇರೋದು ನಿಮ್ಮ ಲೈಫಿಗೋಸ್ಕರ ಅರ್ಥ ಆಗ್ತಿರಲ್ಲ ನಿಮ್ಮ ಲೈಫಿಗೋಸ್ಕರ ನೀವು ಮುಂದೆ ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಇದು ಬೇಸಿಕ್ ಪಿಲ್ಲೋ ನಿಮ್ಮ ಎಜುಕೇಶನ್ ಇವಾಗ ನೀವೆಲ್ಲ ಆದಷ್ಟು ಏನಾಗುತ್ತೆ ಅಷ್ಟೆಲ್ಲ ಇನ್ವೈಟ್ ಮಾಡ್ಕೋಬೇಕು ರಿಸೀವ್ ಮಾಡ್ಕೋಬೇಕು ಎನ್ಕ್ಯಾಶ್ ಮಾಡ್ಕೋಬೇಕು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕು ನಮ್ ತರ ಆದ್ರೆ ನೀವು ಎಲ್ಲ ಕಲಿತಿ ಮಾಡ್ತೀನಿ ಅಂತ ಆಗ ಪ್ರೊಫೆಷನ್ ಸ್ಟಿಕ್ಕಮ್ ಆಗ್ಬಿಟ್ರೆ ಫಾರ್ ಎಕ್ಸಾಂಪಲ್ ಐ ಆಮ್ ಹಿಯರ್ ಇನ್ ದಿಸ್ ಪ್ರೊಫೆಷನ್ ಮೈ ಜಾಬ್ ಇಸ್ ಟು ಬಿ ಹಿಯರ್ ಫ್ರಮ್ 9:30 to 5:30 ಬಿಟ್ವೀನ್ ಎಲ್ಲೂ ವರ್ಕ್ ಆಗಲ್ಲ ನಾವು ಯುವರ್ ವಿನ್ ಹಾಲಿಡೇಸ್ ಟೈಮ್ ಸಂಡೇಸ್ ಬೇರೆ ಬೇರೆ ನಮ್ಗೆ ಕಮಿಟ್ಮೆಂಟ್ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಯಾವ ಕೋರ್ಸ್ ಬೇಕಾದ್ರೂ ಕಲ್ಸ್ಕೋಬಹುದು ಎಲ್ಲ ಆನ್ಲೈನ್ ಕೋರ್ಸ್ ಮೂಕ್ ಅಂತ ಇದೆ
then Swayam anta ide, there are so many online courses. Please invest money on yourself, not in eating, learning so many things. Coaching class idre madre, Sundays or Saturdays free idre, illa fitness class ikko ant helidre ee samayadalli ivella hogi antha artha maadkobeku. Body fit ikkollu main first, mental equilibrium bantu andre whatever the hell you want you can do. Okay, so first one, problem solving. What is your approach and how you solve your particular problem? Then decision making. ಈಗ ನಿಮ್ಗೆ ಒಂದೊಂದು ವರ್ಡ್ ಇದೆ ಅಲ್ಲಿ, ಬಟ್ ಇದಕ್ಕೆಲ್ಲ ಹೇಗ್ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಸೊ ಇದನ್ನ ಅವಾಗ ರೀಇನ್ಫೋರ್ಸ್ಮೆಂಟ್ ಮಾಡ್ಕೋಬೇಕಲ್ಲ, ರಿಪೀಟ್ ಟೆಲಿಕಾಸ್ಟ್ ನೆನಪಿಸ್ಕೊಳ್ತಾ ಹೋಗ್ಬೇಕು. ಡಿಸಿಷನ್ ಮೇಕಿಂಗ್ ಅಂತ ಹೇಳಿದಾಗ ಹೌ ಯು ಅರೈವ್ ಅಟ್ ಎ ಕನ್ಕ್ಲೂಷನ್, ಡಿಸೈಡ್ ಸೊಲ್ಯೂಷನ್. ಈಗ ನೆಕ್ಸ್ಟ್ ಬಿ ಎಸ್ ಸಿ ಆಯ್ತು, ಏನೋ ಮಾಡ್ತಾ ಅತ್ತೆ ಮಗಳಿದ್ದಾರೆ ಮದುವೆ ಮಾಡ್ಬೇಡ ಬಾಪ, ಇಲ್ಲ ಅತ್ತೆ ಮಗ ಇದ್ದಾರೆ ಮದುವೆ. ನೀವು ಡಿಸಿಷನ್ ತಗೋಬೇಕು, ಏನ್ ಹೇಳ್ತಾವ ಮಾಡ್ಕೋಬೇಕು ಮಾಡಬಾರ್ದು ಅಂತ ಹೇಳಿ ಅಂತ ಅದ್ ನಿಮಗ್ ಬಿಟ್ಟಿದ್ದು. ಆಮೇಲೆ ಪೇರೆಂಟ್ಸ್ ಮೇಲೆ ಎತ್ತಕಂಗಿಲ್ಲ, ಅವ್ರು ಮಾಡಿದ್ರು ಅದಕ್ಕೆ ಹಂಗಾಯ್ತು. ನೋ, ಯು ಶುಡ್ ನಾಟ್ ಸಪೋಸ್ ಟು ಸೇ ಅವರ್ ಸೆಲ್ಫ್ ಥಿಂಗ್. ಸೊ ಯು ಮಸ್ಟ್ ಹ್ಯಾವ್ ದರ್ ಸ್ಕಿಲ್ಸ್. ಅಂತ ಹಳೆ ಕಾಲದ ಇಷ್ಟೊತ್ತಿಗೆ ಮದುವೆ ಮಾಡ್ತಾ ಇದ್ರು ಗಾಂಧೀಜಿ ಅವರೆಲ್ಲ, ಬಹಳ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗೋಯ್ತು. ಅವ್ರಿಗೆ ಏನು ಅಂತ ಪ್ರಪಂಚ ಗೊತ್ತಿರ್ಲಿಲ್ಲ. ಇವಾಗೆಲ್ಲ ಕಾರು ಎಲ್ಲ ಆಯ್ತು ಅಲ್ವಾ, ಕಾರ್ನೆಲ್ಲ ಇಷ್ಟೇ ಏಜ್ ಅಂತ ಈಗೆಲ್ಲ ಕೆಲವು 30 ವರ್ಷ ಆದ್ರೂ ಮದುವೆ ಆಗಿದ್ದಿಲ್ಲ. ಅವ್ರು ಜಾಸ್ತಿ ಬುದ್ಧಿ ಅವ್ರಿಗೆಲ್ಲ, ಅದಾಗ್ಬಾರ್ದು. ಅರ್ಥ ಆಯ್ತಾ? ಸೊ ಹಿಯರ್ ಡಿಸಿಷನ್, ನೀವು ಒಂದ್ಸರಿ ಡಿಸಿಷನ್ ತಗೊಂಡ ಮೇಲೆ ಯು ಶುಡ್ ನಾಟ್ ಪುಟ್ ಆನ್ ಅದರ್. ಯು ಡೋಂಟ್ ಹ್ಯಾವ್ ದ ರೈಟ್ಸ್ ಟು ಬ್ಲೇಮ್ ಅದರ್ಸ್. ನೀವು ಡಿಸಿಷನ್ ತಗೊಂಡ್ರೆ ನಿಮ್ ಜವಾಬ್ದಾರಿ ಆಗಿರ್ಬೇಕು. ನೀವೀಗ ಎಲ್ಲರೂ ಆಸ್ಪಿರೆಂಟ್, ಯು ಪಿ ಎಸ್ ಸಿ ಆಸ್ಪಿರೆಂಟ್ಸ್ ಇದ್ದೀರಾ, ನೀವೊಂದು ಆಫೀಸರ್ ಆಗಿರ್ತೀರ, ಏನೋ ಡಿಸಿಷನ್ ತಗೊಂತೀರಾ, ಕೊಲಿಗ್ ಮೇಲೆ ಹಾಕಂಗಿಲ್ಲ. ಏ, ಅವ್ರು ಹೇಳಿದ್ರೆ ಅದಕ್ಕೋಸ್ಕರ ಮಾಡಿದೆ, ಮನೆಯಲ್ಲಿ ಅಮ್ಮ ಹೇಳಿದ್ರು ಅದಕ್ಕೆ ಮಾಡಿದೆ, ಅಪ್ಪ ಬಂದಾಗ ಅಪ್ಪ ಕೇಳಿದ್ರೆ ಇಲ್ಲ ಇಲ್ಲ ಅಮ್ಮ ಹೇಳಿದ್ರು ಅದಕ್ಕೆ ಮಾಡಿಲ್ಲ, ಅಪ್ಪ ಬಂದಾಗಿಲ್ಲ ಅಪ್ಪ ಹೇಳಿದ್ರು ಅದಕ್ಕೆ ಮಾಡಿದೆ. ಅಲ್ಲಿ ಇನ್ನೊಬ್ರ ಮೇಲೆ ಬ್ಲೇಮ್ ಇರುತ್ತೆ, ನೀನು ಇನ್ನೊಬ್ರ ಮೇಲೆ ಕೆಸರಿಸದ ಅಂತ ಹೇಳ್ತಲ್ಲ, ಅದು ಮಾಡಕ್ ಹೋಗ್ಬಾರ್ದು. ಬೀಂಗ್ ಅ ರೆಸ್ಪಾನ್ಸಿಬಲ್ ಪರ್ಸನ್, ರೆಸ್ಪಾನ್ಸಿಬಲ್ ಸ್ಟೂಡೆಂಟ್ ಅಂತ ಹೇಳಿದಾಗ ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಬೇರೆಯವ್ರಿಗೆ ತಪ್ಪಿದೆ ಆದ್ರೂ ನೀವು ಹೇಳ್ತಾ ಇಲ್ಲ. ಅಂಬೇಡ್ಕರ್ ಅದು ಬಹಳ ತುಂಬಾ ಸೂಕ್ಷ್ಮದಿಂದ ಮಾತಾಡ್ತಾ ಇದ್ರು. ಅಲ್ಲೂ ಕೂಡ ಬೇರೆಯವ್ರು ತಪ್ಪಿದ್ರು ಅವ್ರು ಹೇಳ್ತಾ ಇಲ್ಲ, ಅವ್ರಿಗೆ ಅರಿವಿಲ್ಲ, ಜ್ಞಾನ ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಅದನ್ನ ತಿಳಿಸಿ ಹೇಳ್ತಾ ಇದ್ರು. ಬಟ್ ಅವ್ನು ನೀನು ಕಳ್ಳ, ನೀನ್ ತಪ್ಪಿದಸ್ತ ಅಂತ ಹೇಳ್ತಾ ಇಲ್ಲ. ಅದ್ರ ಬೇರೆ ನಿಕ್ಕ ಮುಖ ಅಂದ್ರೆ ವೊಕ್ಯಾಬ್ಯುಲರಿ, ಮಾತಾಡುವ ರೀತಿಯಿಂದ ಅವ್ರು ಇನ್ನೊಬ್ರು ಎದುರುಗಡೆ ಇರುವ ಪರ್ಸನ್ ಚೇಂಜ್ ಆಗ್ತಾ ಇದೆ. ನೀವು ಅದೇ ತರ ಆದಾಗ ಆಫೀಸರ್ ಆದಾಗ ನಿಮ್ಮ ಮಾತುಗಳನ್ನ ಕೇಳ್ತಾರೆ. ನಾ ಎಲ್ಲೋ ನಿಮ್ಮನ್ನೆಲ್ಲ ಆಫೀಸರ್ ಆಗ್ತೀರಾ ಅಂತ ಭರವಸೆ ಇಟ್ಕೊಂಡು, ಆಸೆ ಇಟ್ಕೊಂಡು ನಿಮ್ಮನ್ನೆಲ್ಲ ಆಫೀಸರ್ಸ್ ಅಂತ ಹೇಳ್ತಾ ಇದೀನಿ. ನೀವು ಡ್ರೀಮ್ ಹೇಳ್ದಲ್ಲ ಬಿಗಿನಿಂಗ್ ಕೂಡ, ಯಾವ್ದು ನಮ್ಮ ಸ್ಟೂಡೆಂಟ್ ಹೇಳಿ, ಡ್ರೀಮ್ ಬಿಗ್. ವೆನ್ ಯು ಡ್ರೀಮ್ ಬಿಗ್ ದೆನ್ ನಿಮ್ ಮುಂದೆ ಲೈಫ್ ಕೂಡ ದೊಡ್ಡ ದೊಡ್ಡ ಆಗ್ತಾ ಹೋಗುತ್ತೆ. ನೀವು ಚಿಕ್ಕ ಕನಸನ್ನ ಕಂಡ್ರೆ ಚಿಕ್ಕವರಾಗ್ತೀರಾ, ರೆಸ್ಪೆಕ್ಟ್ ಅಷ್ಟೇ ಲೆವೆಲ್ ಸಿಗತ್ತೆ. ಇವಾಗಲೇ ದೊಡ್ಡ ಕನಸು ಕಾಣ್ಬೇಕು. ಮೋದಿಯವರು ಆಫೀಸ್ ಅಲ್ಲಿ ಕಸ ಹೊಡಿತಿದ್ರು, ಬಾತ್ರೂಮ್ ಕೂಡ ಕ್ಲೀನ್ ಮಾಡಿದ್ದಾರೆ. ಗಾಂಧೀಜಿಯವರು ಕೂಡ ಬಾತ್ರೂಮ್ ಕ್ಲೀನ್ ಮಾಡಿದ್ದಾರೆ. ಅಂಬೇಡ್ಕರ್ ತುಂಬಾ ಕಷ್ಟಗಳನ್ನ ಹೊರಗೆಲ್ಲ ಬಂದಿದ್ದಾರೆ. ಅವ್ರ ಆ ಕಷ್ಟ ಇದ್ರು ಕೂಡ ಅವರ ಕನಸು ಮತ್ತೆ ಮನಸ್ಸು ಬಟ್ಟೆ ಹರಿದೋಗಿದ್ರು ಹಾಕೊಂಡಿದ್ರು ಕೂಡ ಅವರ ಮನಸ್ಸು ವಿಶಾಲತೆಯಿಂದ ಇತ್ತು, ಅವ್ರ ಕನಸುಗಳು ದೊಡ್ಡ ದೊಡ್ಡದಿತ್ತು. ನಮ್ ಕನಸು ಏನಿದೆ, ಮದ್ವೆ ಆಗ ಅಷ್ಟು ಮಾಡಿ. ಇಲ್ಲ, ಚಿಕ್ಕ ಜಾಬ್, ನೋ, ಚಿಕ್ಕ ಜಾಬ್ ಅಂತ ಅಲ್ಲ, ನಿಮ್ಗೆ ಬಹಳ ಕೆಲಸ ಇದೆ ಮಾಡೋದಕ್ಕೆ. ಇನ್ನು ಒಳ್ಳೆ ಒಂದು ಜಾಬ್ ಅಂತ ತಗೊಂಡ್ಬಿಟ್ಟು ಅಪ್ಪ ಅಮ್ಮ ನೋಡ್ಕೊಂಡು ಅಪ್ಪ ಅಮ್ಮ ವೃದ್ಧಾಶ್ರಮಕ್ಕೆ ಆಗದೇ ಮುಂದೆ ಬಹಳ ಮಾಡುವಂತ ಕೆಲಸ ಇದೆ. ಸೊ ಟೇಕ್ ರೈಟ್ ಡಿಸಿಷನ್. ಸೊ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಅಂದ್ರೆ ಏನ್ ಬರ್ದಿ, ನಾನು ತುಂಬಾ ಬ್ರೀಫ್ ಆಗಿ ಅರ್ಥಗರ್ಭಿತವಾಗಿ ನಾನು ಬರ್ದಿರೋದು. ಸೊ ಡಿಸಿಷನ್ ಮೇಕಿಂಗ್, ಹೌ ಯು ಅರೈವ್ ಅಟ್ ಎ ಕನ್ಕ್ಲೂಷನ್, ಡಿಸೈಡ್ ಸೊಲ್ಯೂಷನ್, ದಟ್ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ. ನೀವು ಯಾರನ್ನೂ ಬ್ಲೇಮ್ ಮಾಡಕ್ಕೆ ರೈಟ್ಸ್ ಇಲ್ಲ. ರೆಸ್ಪಾನ್ಸಿಬಲ್ ಇನ್ಸ್ಟ್ರೂಮೆಂಟ್ ಅಂತ ಹೇಳಿದಾಗ ನಿಮ್ಗೆ ರೈಟ್ಸ್ ಇಲ್ಲ, ಇನ್ನೊಬ್ರಿಗೆ ಬ್ಲೇಮ್ ಮಾಡೋದಿಲ್ಲ. ಫಸ್ಟ್ ಅಕ್ಸೆಪ್ಟ್ ಆನ್ ಯುವರ್ ಸೆಲ್ಫ್, ದೆನ್ ಥಿಂಕ್, ದೆನ್ ಸೆಲ್ಫ್ ಅವೇರ್ನೆಸ್. ಸೆಲ್ಫ್ ಅವೇರ್ನೆಸ್ ಅಂದ್ರೆ ಏನಿಲ್ಲಿ, ನೋಯಿಂಗ್ ಅಬೌಟ್ ಯುವರ್ ಸೆಲ್ಫ್. ನಿಮ್ಮ ಬಗ್ಗೆ ನೀವು ಏನು ಅಂತ ತುಂಬಾ ಜನ ಗೊತ್ತಿಲ್ಲ. ನಿಮ್ಮ ಹಿಡನ್ ಟ್ಯಾಲೆಂಟ್ಸ್ ಅಂತ ನಿಮಗೆ ಗೊತ್ತಿಲ್ಲ. ಆ ಹಿಡನ್ ಟ್ಯಾಲೆಂಟ್ಸ್ ನೀವು 25 ವರ್ಷ 30 ವರ್ಷ ಆದ್ಮೇಲೆ ಗೊತ್ತಾಗುತ್ತೆ, ಪ್ರಯೋಜನ ಇಲ್ಲ. ಇವಾಗಲೇ ಗೊತ್ತಾಗ್ಬೇಕು. ನಿಮ್ಮ ಸ್ಟೂಡೆಂಟ್ ಲೈಫ್ ಇಸ್ ಗೋಲ್ಡನ್ ಲೈಫ್, ಪ್ಲಾಟಿನಮ್ ಲೈಫ್ ಮಾಡ್ಕೊಳ್ಳಿ. ಅರ್ಥಾಗ್ತೀನಿ, ಇವಾಗ್ಲೇ ಗೊತ್ತಾಗ್ಬೇಕು ನಿಮ್ಮ ಕ್ಯಾರಿಬರ್, ನಿಮ್ಮ ಟ್ಯಾಲೆಂಟ್ ಏನಿದೆ. ಇಲ್ಲಿ ಚುಪಾಲಿಸಿನ ತರ ಇದ್ದು ಹೋಗ್ಬಾರ್ದು, ನೀವು ಯಾವ್ದೇ ಕಾರಣಕ್ಕೂ ಚುಪಾಲಿಸಿನ ತರ ಇರಲೇಬಾರ್ದು. ಯು ಶುಡ್ ಎಕ್ಸ್ಪ್ಲೋರ್ ಯುವರ್ ಓನ್ ಟ್ಯಾಲೆಂಟ್. ಸೊ ಸೆಲ್ಫ್ ಅವೇರ್ನೆಸ್ ಇಸ್ ನೋಯಿಂಗ್ ಅಬೌಟ್ ಯುವರ್ ಸೆಲ್ಫ್. ನೋಯಿಂಗ್ ಅಬೌಟ್ ಯುವರ್ ಸೆಲ್ಫ್ ಬೇಕು ಅಂದಾಗ ನಿಮಗೆ ನಿಮ್ಮದೇ ಆದ ಸ್ವಾಕ್ ಅಂತ ಗೊತ್ತಿರಬೇಕು. ಸ್ವಾಕ್ ಅಂದ್ರೆ ಎಂತ ಗೊತ್ತಿದ್ಯಾ ಅದರಲ್ಲಿ, ಎಸ್ ಡಬ್ಲ್ಯೂ ಓ ಸಿ, ಸ್ವಾಕ್ ಅಂದ್ರೆ ಎಂತ ಗೊತ್ತಿದ್ಯಾ? ವೆರಿ ಗುಡ್, ಎಸ್ ಫಾರ್ ಸ್ಟ್ರೆಂತ್, ದೆನ್ ಡಬ್ಲ್ಯೂ ಫಾರ್, ವೆರಿ ಗುಡ್. ಸಿ, ನಿಮಗೆ ಎಲ್ಲ ಗೊತ್ತಿದೆ. ಯು ಟು ಎಕ್ಸ್ಪ್ಲೋರ್, ಕೇಳಿ ಕೇಳಿ ನಾವು ತರಿಸ್ತಾ ಇದ್ದೀವಿ, ನೀವು ಅದನ್ನ ಮಾಡ್ಕೋ. ಯು ಟು ಎಕ್ಸ್ಪ್ಲೋರ್ ಯುವರ್ ಸೆಲ್ಫ್. ಅಂಬೇಡ್ಕರ್ ಯಾರು ಹೇಳೋರೇ ಇರಲಿಲ್ಲ, ಅವರೇ ಕೆಲಸ ಮಾಡ್ಕೊಳ್ಳಿಲ್ಲ, ಏಕಲವ್ಯ ಮುಂದೆ ಬಂದವರು. ಯು ನೀಡ್ ಟು ಆಲ್ಸೋ ಎಕ್ಸ್ಪ್ಲೋರ್ ಸಚ್ ಥಿಂಗ್ಸ್. ಓಕೆ, ಫಸ್ಟ್ ಒನ್ ಇಸ್ ಸ್ಟ್ರೆಂತ್.
weakness then opportunity ಸ್ಪರ್ಧಾ ಸಚೇತನ ಅಂತ ಇದು ಒಂದು ಎಕ್ಸಾಂಪಲ್ ಪ್ಯಾರಾಫ್ರೇಸಿಂಗ್ ಅಂತ ಹೇಳ್ತೀನಿ ಕೊಡ್ತಾ ಇದೀನಿ ನಾನು ಪ್ಯಾರಾಫ್ರೇಸಿಂಗ್ ಅಂದ್ರೆ ಅದಕ್ಕೆ ಕನೆಕ್ಟ್ ಮಾಡಿ ಬೇರೆ ಮುಖಾಂತರ ಹೇಳೋದು ಈ ಚಿಕ್ಕ ಮಕ್ಕಳಿಗೆ ಅರ್ಥ ಆಗಲ್ಲ ಮಾಸ್ ಬೇರೆ ತರ ಚಾಕ್ಲೇಟ್ ಕೊಡಲ್ಲ ಹೇಳ್ಕೊಡಲ್ವಾ ಅದಕ್ಕೆ ಪ್ಯಾರಾಫ್ರೇಸಿಂಗ್ ಅಂತ ಹೇಳ್ತೀವಿ ಆಯ್ತಾ ಸೊ ಆಪರ್ಚುನಿಟಿ ಅಂದ್ರೆ ಏನಿವಾಗ ಇದು ಸ್ಪರ್ಧಾ ಸಚೇತನ ಫ್ರೀ ಕೋಚಿಂಗ್ ಕ್ಲಾಸ್ ಮಾಡ್ತಾರೆ ಚಿಕ್ಕ ಒಂದು ಆಪರ್ಚುನಿಟಿ ಇದು ಕಾಲೇಜ್ ಅಲ್ಲಿ ಮಾಡಿ ಇಷ್ಟು ತುಂಬಾ ಜನ ಆಪ್ಲಿಕೆಂಟ್ಸ್ ಇಷ್ಟು ಜನ ಬಂದಿದ್ರ ಉಳಿದವರು ಇನ್ನೂ ಬಂದಿಲ್ಲ ಇಟ್ ಮೀನ್ಸ್ ಯು ಆರ್ ರಿಪ್ಲೇಸಿಂಗ್ ದಿಸ್ ಆಪರ್ಚುನಿಟಿ ಯು ಆರ್ ಎಕ್ಸ್ಪ್ಲೋರಿಂಗ್ ಯುವರ್ ಆಪರ್ಚುನಿಟಿ ವಿತ್ ಕಾಲೇಜ್ ಟೈಮಿಂಗ್ಸ್ ಓನ್ಲಿ ನಿಮಗೆ ಎಕ್ಸ್ಟ್ರಾ ತಗೊಳ್ತಿಲ್ಲ ಒಂಬತ್ತು ಐದು ಅನ್ನೋ ಟೈಮಿಂಗ್ಸ್ ಇರುತ್ತೆ ಆ ಟೈಮ್ ಒಳಗಡೆ ಯು ಆರ್ ರಿಪ್ಲೇಸಿಂಗ್ ಇವನ್ ಆಮ್ ಯೂಸಿಂಗ್ ದಿಸ್ ಆಪರ್ಚುನಿಟಿ ಅವ ಸ್ಪರ್ಧಾ ಸಚೇತನ ಕೋಆರ್ಡಿನೇಟರ್ ಇವತ್ತು ಯಾರು ಸ್ಪೀಕರ್ ಸಿಕ್ಕಿಲ್ಲ ಏನ್ ಯೋಚನೆ ಮಾಡಿದ್ರು ರಾತ್ರಿ ಹನ್ನೊಂದುವರೆಗೆ 11 ಗಂಟೆ ಡಿಸಿಷನ್ ಆಯ್ತು ಅವ್ನ ಪ್ರಣವ್ ಬೇರೆ ಕೇಳಿದ ಮ್ಯಾಮ್ ಏನ್ ಒಂದ್ ಕ್ಲಾಸ್ ಇಲ್ವ ಮ್ಯಾಮ್ ಇಲ್ಲ ಒಂದ್ ಕ್ಲಾಸ್ ಬೇಕು ಅಂತ ರಾತ್ರಿ ಡಿಸೈಡ್ ಆಯ್ತು ಪ್ರಿನ್ಸಿಪಲ್ ಸರ್ ಫೋನ್ ಮಾಡಿದ್ರು ಮಾಡಿದ್ರೆ ಯಾರು ಸಿಕ್ಕಿಲ್ಲ ಓಕೆ ಲೆಟ್ ಮೀ ಪ್ರಿಪೇರ್ ಮೈ ಸೆಲ್ಫ್ ಅಂತ ರಾತ್ರಿ 3 ಗಂಟೆ 11 ಗಂಟೆ ಡಿಸೈಡ್ ಮಾಡಿದ್ರೆ ಮೆಸೇಜ್ ಗ್ರೂಪ್ ಅಲ್ಲೆಲ್ಲ ಹಾಕ್ತೇವೆ ಬರೋದು ಬಂದಿದ್ದೀರಾ 3 ಗಂಟೆ ಕುತ್ಕೊಂಡು ಪಿಪಿಟಿ ಸೈಟ್ ಮಾಡಿದೀರಾ 47 ಸೈಡ್ ಇದೆ 3 ಗಂಟೆ ತನಕ ಯಾರಿಗೋಸ್ಕರ ನಿಮಗೋಸ್ಕರ ಮಾಡಿ ನನ್ನ ಕಮಿಟ್ಮೆಂಟ್ ಅದ 3 ಗಂಟೆ ಮಲಗಿದ್ದ ನಾನು ಮಧ್ಯೆ ಮಧ್ಯೆ ಮಾಡ್ಕೊಂಡು ಸ್ಟೇಟಸ್ ಅಲ್ಲಿ ಸ್ವಲ್ಪ ಅವಾಗ ಸ್ವಲ್ಪ ಫೋಟೋಸ್ ಫೋಟೋಸ್ ಹಾಕೊಂಡು ಕುತ್ಕೊಂಡಿದ್ದೆ 3 o'clock ಐ ಸ್ಲೆಪ್ಟ್ ಯಾರಿಗೂ ನಾನು ಈ ಏಜ್ ಅಲ್ಲಿ 43 ಏಜ್ ಅಲ್ಲಿ ನಾನು ಇಷ್ಟು ಕೆಲಸ ಮಾಡ್ತಿರುವಾಗ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕರ್ವಿ ನೋಡ್ಕೊಂಡು ನೀವು ಹೇಗಿರ್ಬೇಕು ನಿಮ್ಮ ಡ್ರೀಮ್ ನ ಕನಸುಗಳನ್ನ ನನಸು ಮಾಡ್ಕೊಂಡು ನೀವು ವರ್ಕೌಟ್ ಮಾಡ್ಬೇಕು ನನಗೇನು ಇದಕ್ಕೆ ಏನು ಕೊಡೋದಿಲ್ಲ ಎಕ್ಸ್ಟ್ರಾ ಅಂತ ನಮ್ಮ ಕಾಲೇಜ್ ಟೈಮಿಂಗ್ಸ್ ಅಲ್ಲೆಲ್ಲ ಬಂದ್ಬಿಟ್ಟು ನಾನು ಮಾಡ್ತಿರೋದು ನಾನು 3 ಗಂಟೆ ನಿಮಗೋಸ್ಕರ ಪಿಪಿಟಿ ಮಾಡಿ ಇವಾಗ ಎಫೆಕ್ಟಿವ್ ಬರಲಿ ಹುಡುಕಿ ಹುಡುಕಿ ಮಾಡಿ ಅದು ಇನ್ನು ಅನಿಮೇಷನ್ ಹಾಕ್ಬೇಕಿದ್ರೆ ಟೈಮ್ ಆಗಿಲ್ಲ 3 ಗಂಟೆ ಆಲ್ರೆಡಿ ಕಣ್ಣು ಹೋಗ್ತಾ ಇತ್ತು ಮೇಲೆ ಆಗ್ತಾ ಇರಲಿಲ್ಲ ಸೊ ನಾನು ಕೂತಲ್ಲ ನೀವು ಇದಕ್ಕಿಂತ ಜಾಸ್ತಿ ಕುತ್ಕೋಬೇಕು ಯಾಕೆ ನಿಮ್ಮ ತಂದೆ ತಾಯಿ ಹೆಸರು ಉಳಿಸ್ಬೇಕು ನಿಮ್ಮ ವ್ಯಕ್ತಿತ್ವ ವಿಕಸನ ಆಗ್ಬೇಕು ನನಗೆ ಈಗ ಪಿಪಿಟಿ ಮಾಡುವಂತ ಸ್ಕಿಲ್ ಇದೆ ನಾವು ಓದುವಾಗ ಮಾಡುವಾಗ ಫೋನ್ ಇಲ್ಲ ನನಗೆ ನಾವು ನನ್ನ BSc ನಾನು ಮಾಡಿದ್ದು 99 MSc ಮುಗಿಸಿ 2002 ನಾನು ಆಯ್ತಾ 99 ಅಂತ BSc ನಿಮ್ ತರ ಇದ್ದಾಗ ಮಾಡ್ತಾ ಇದ್ದೆ ನಿಮ್ಗೆ ಮೊಬೈಲೇ ಇಲ್ಲ ಇಂಟರ್ನೆಟ್ ಫೆಸಿಲಿಟಿ ಇಲ್ಲ ಕೀಪ್ಯಾಡ್ ಇಲ್ಲ ಕೀಪ್ಯಾಡ್ ಮೊಬೈಲ್ ಇಲ್ಲ ನಮಗೆ ಆಮೇಲೆ ನಾನು ಓದಿದ್ರೆ ಶಂಕರಘಟ್ಟ ಶಿವಮೊಗ್ಗ ಅಲ್ಲಿ ಇಂಟರ್ನೆಟ್ ಹುಡುಗಿ ಹೋಗಿಲ್ಲ ನಂಗೆ ಹೋಗಿಲ್ಲ ನಾವು ಜೊತೆ ಇದು ಹುಡುಗರು ಹೋಗ್ಬರ್ತೇವೆ ಪ್ರಿಂಟರ್ ತಗೊಂಡು ಏನೋ ನೋಡ್ಕೊಂಡು ಬರ್ತಿದ್ರು ಪೆನ್ ಡ್ರೈವೇ ಗೊತ್ತಿರ್ಲಿಲ್ಲ ಸೀಡಿ ಇರ್ತಾವೆಲ್ಲ ಆಯ್ತಾ ಚೀಪ್ ಅಂತೆಲ್ಲ ಬರ್ತಿದ್ದು ಹುಡುಗಿರು ಸೈಬರ್ ಸೆಂಟ್ರಿಗೆ ಹೋಗಿದ್ದೆ ರೈಲ್ ಅಲ್ಲೆಲ್ಲ ಅವಾಗ ಈಗೆಲ್ಲ ಎಕ್ಸ್ಪರ್ಟ್ ಆಗ್ಬಿಟ್ಟು ಎಲ್ಲ ಹೋಗಿದ ಸುಮ್ಮನೆ ಅವಾಗ ಅಲ್ಲಿ ಹೋಗಕ್ಕೆ ಒಬ್ಬರೇ ಹೋಗ್ತಾ ಇರ್ಲಿಲ್ಲ ನಾವೆಲ್ಲ ಅದ್ ಬೇರೆ ತರ ಇತ್ತು ಸೊ ಫಸ್ಟ್ ಒನ್ ಇಸ್ ಸ್ಟ್ರೆಂತ್ ನಿಮ್ ಸ್ಟ್ರೆಂತ್ ಏನೋ ನೀವೇ ತಿಳ್ಕೊಬೇಕು ಇನ್ನೊಬ್ರು ಬಂದು ನಿಮಗೆ ಹೇಳಿದಾಗ ಮಾಡ್ಕೋಬೇಕು ವಿವೇಕಾನಂದರು ಇದ್ದಾಗ ಅವ್ರ ಎಲ್ಲಾ ಜೊತೆ ಗುಂಪಲ್ಲಿ ಎಲ್ಲ ಬೇರೆ ಇರ್ತಿದ್ರು ಬಟ್ ಅವರು ನದಿ ದಾಟಿಯಲ್ಲಿ ಹೋಗಿ ಮಾಡಕ್ಕಪ್ಪ ದೋಣಿಯಲ್ಲಿ ಹೋಗ್ಕೊಂತ ದುಡ್ಡಿರ್ಲಿಲ್ಲ ನಿಮ್ ಹತ್ರ ಇದೆ ಅಲ್ಲ ಬಸಿ ಹೋಗಿ ದುಡ್ಡಿದೆ ದೋಣಿಯಲ್ಲಿಂದ ಇಲ್ಲಿ ಹೋಗ್ಬೇಕು ದುಡ್ಡಿರ್ಲಿಲ್ಲ ಕೊನೆ ಶರ್ಟ್ ನ ಒಟ್ಟೆಗೆಲ್ಲ ಕಟ್ಕೊಂಡು ಮಾಡಿ ಅವ್ರ ನದಿಯನ್ನೆಲ್ಲ ದಾಟ್ಬಿಟ್ಟು ಅಲ್ಲಿ ಅದು ಬೆಟ್ಟ ಕಲಿತ ಕುತ್ಕೊಂಡು ಧ್ಯಾನ ಮಾಡಿ ಬಂದ್ರು ಒಬ್ಬರು ಇದ್ದಿದ್ದಲ್ಲ ಕುವೆಂಪು ಕೂಡ ಅಷ್ಟೇ ಅವ್ರ ಮನೆ ಹತ್ರ ಹೋದ್ರೆ ಮಾಡಿದ್ರೆ ದೊಡ್ಡದಲ್ಲಿ ಬಂಡೆಯಲ್ಲ ಕುತ್ಕೊಂಡು ಧ್ಯಾನ ಮಾಡ್ತಿದ್ರಂತೆ ಯೋಗ ಮಾಡಿದ್ರು ಅವ್ರು ಯಾವಾಗಂದ್ರ ಯೋಗ ಮಾಡಿಲ್ಲ ಅದಕ್ಕೆ ಆದಷ್ಟು ನಿಮಗೆ ಸಮಯ ಸಿಕ್ಕಾಗ ಒಬ್ಬರೇ ಇದ್ದಲ್ಲ ಆಲೋಚನೆ ಮಾಡಿ ವಾಟ್ ಈಸ್ ಮೈ ಸ್ಟ್ರೆಂತ್ ತುಂಬಾ ಜನ ಇದ್ದಂತೆ ಕಲೆಕ್ಟಿವ್ ಇನ್ಫಾರ್ಮೇಶನ್ ಅವ್ರಿಗೆ ತಗೊಂಡ್ಬಿಡ್ತೀರಾ ನಿಮಗೆ ನೀವೇನು ಗೊತ್ತಾಗ್ಬೇಕು ಅಂದ್ರೆ ನೀವು ಒಬ್ಬರೇ ಇದ್ದಾಗ ಆಲೋಚನೆ ಮಾಡ್ಬೇಕು ವಾಟ್ ಆರ್ ಮೈ ಸ್ಟ್ರೆಂತ್ ನನ್ನ ಸ್ಟ್ರೆಂತ್ ಏನಂತ ಹೇಳ್ಬಿಟ್ಟು ಬುಕ್ ತಗೊಳ್ಳಿ ಡೈರಿ ಇಟ್ಕೊಳ್ಳಿ ಒಳ್ಳೆ ಟೈಮ್ ಸಿಕ್ಕಿದೆ ಒಳ್ಳೆ ಟಾಸ್ಕ್ ಇದು 2023 ನಂದಿದು ಸ್ಟ್ರೆಂತ್ ಮುಂದಿನ ವರ್ಷ 2024 ಇದೆ ಇದಕ್ಕಿಂತ ಒಳ್ಳೆ ಸ್ಟ್ರೆಂತ್ ನಾನಿರ್ಬೇಕು ಗಟ್ಟಿ ಆಗ್ಬೇಕು ಏನೇ ಸಿಚುಯೇಷನ್ ಅಲ್ಲಿ ಆಗ್ಲಿ ಸ್ಟ್ರಾಂಗ್ ತುಂಬಾ ಜನ ಕೋವಿಡ್ ಟೈಮ್ ಅಲ್ಲಿ ಸ್ಟ್ರಾಂಗ್ ಹಿಂದೆ ಹೋಗ್ಬಿಟ್ಟಿದ್ದಾರೆ ಬಿಕಾಸ್ You have to work with self-awareness. Who am I? Who is standing in front of me? A self-awareness is not available. All correct. All the life skills are correct. All the WHO life skills are correct. All the social skills. Self-awareness is not available. But you have to wait a minute. Social skills are very very important. When you are going to become an officer, officer you know, head post or CEO, you must understand about the social skills. ಹೇಗ್ ಬೇಕು ಅವ್ರಿಗೆ ಕಾಣಿಸ್ಕೊಳ್ತು ಅಟೆಂಡರ್ ಹೇಗೆ ಕಾಣಿಸ್ಕೊಳ್ತೀರಿ ಅಯ್ಯ ಜೊತೆಗೆ ಬಂದ ಸಬಾರ್ಡಿನೇಟ್ಸ್ ಕೊಲೀಗ್ಸ್ ಅಥವಾ ಕ್ಲಾಸ್ಮೇಟ್ಸ್ ಯು ಕಾಂಟ್ ಸೇ ವಾಟ್ ಎವರ್ ದ ಹೆಲ್ ಯು ವಾಂಟ್
social skills you should know. Okay, getting right, social skill is also very important. You have not thought. So first one strength gotta itala check. Next to baro astige nim strength iranta notebook ittukondo ella notebook alli mix and match maadbedi. Illi bartta idiri neevu bega presentation bande expert idrana kodkobodu kelavadalli avaru olloli videos through please tagomani one notebook idi strength nimude your profile individual profile book alli idi resume writing kuda ide helikortini naavu. So ondu book alli nanu en strength anta nim diary olige bandidi nim strength nimge gotti nim friends book helbi bari how the nan strength illa friends ಒಂದು ವಾರ ಒಂದು ಟೈಪ್ ವಿಂಡೋ ಪೇರ್ ಅಂತ ತಗೊಳ್ಳಿ ನಿಮ್ ನನ್ ಸ್ಟ್ರೆಂತ್ ಅಂತ ಗೊತ್ತಿದ್ಯಾ ಅಂತ ಅವ್ರನ್ನ ಕೇಳಿ. ನಿಮ್ಮ ದಿನ ಮಾಡ್ತಾರೆ ನಿಮಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿರೋ ಕೆಲಸ ಇಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತೀಯಾ ನೀನೇನೋ ಕಂಟೆಂಟ್ ಕೊಟ್ಟರೆ ಚೆನ್ನಾಗಿ ಡೆಲಿವರ್ ಮಾಡ್ತೀಯಾ ಇಲ್ಲ ಕೆಮಿಸ್ಟ್ರಿನ ಅಥವಾ ಬಿ ಎಲ್ ಯಾವ್ದೋ ಕಾನ್ಸೆಪ್ಟ್ ನೀನ್ ಚೆನ್ನಾಗಿ ಹೇಳ್ತೀಯಾ ಕೆಲವು ರಿಯಾಕ್ಷನ್ ಚೆನ್ನಾಗಿ ಬರೀತಾರೆ. ನಿನ್ ಬಿ ಎಲ್ ಹಿಸ್ಟ್ರಿ ಕೆಲವು ನರೇಟ್ ಚೆನ್ನಾಗಿ ಮಾಡ್ತಾರೆ ಇನ್ ಕೆಲವು ಇಂಗ್ಲಿಷ್ ವೊಕ್ಯಾಬ್ಯುಲರಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ ಫ್ರೆಂಡ್ಸ್ ಅಂತ ಕೇಳಿ ತಿಳ್ಕೊಳ್ಳಿ ಯಾಕೆ ತುಂಬಾ ಜೊತೆ ಒಡನಾಟ ಇದ್ದಾಗ ಮಾಡಿದ್ರೆ ದೇ ಆರ್ ಗೋಯಿಂಗ್ ಟು ರೆಕಗ್ನೈಸ್ ಕೆಲವು ಹೇಳ್ತಲ್ವಾ ಅದು ನಿಮ್ ಕೂದ ಚೆನ್ನಾಗಿದೆ ಅದು ನಿಮಗೆ ಗೊತ್ತಿಲ್ಲ ಪಾಪ ಹೇಳ್ತಾನೆ ಗೊತ್ತಾಗ ಕೆಲವು ಸರಿ ಇನ್ನೊಬ್ರೆ ಅಂದ್ರೆ ಬಹಳ ಖುಷಿ ಅಲ್ವಾ. ಸೊ ಕೇಳಿದ್ರೆ ನಿನ್ ಕಣ್ ಚೆನ್ನಾಗಿದೆ ನಮಗೆ ನಮ್ ಕಣ್ ಗೊತ್ತಿರೋದು ನಿಜಾದ್ರೂ ಹೇಳ್ತಾರೆ ನಿನ್ ಕಣ್ ಚೆನ್ನಾಗಿದೆ ನೀನ್ ಚೆನ್ನಾಗಿ ಮಾತಾಡ್ತೀಯಾ ಹಾಡ್ ಚೆನ್ನಾಗಿ ಹೇಳ್ತೀಯ ಅರ್ಥ ಆಗ್ತಿಲ್ಲ ಸ್ಟ್ರೆಂತ್ ಹುಡುಕೊಳ್ಳಿ ಇಂದ ಏನೋ ಸ್ಟ್ರಾಂಗ್ ಇರೋ ಸ್ಟ್ರೆಂತ್ ಎಲ್ಲ ಇರುತ್ತೆ ಅದ್ ಬರ್ತೀವಿ ಒಂದು ಸ್ಟ್ರಾಂಗ್ ಇರೋ ಸ್ಟ್ರೆಂತ್ ನೆಕ್ಸ್ಟ್ ಏನೋ ನಿಮ್ಗೆ ಗೊತ್ತಿರ್ಬೇಕು ನಿಮ್ದು ವೀಕ್ನೆಸ್ ನೀವ್ ಎಲ್ಲಿ ವೀಕ್ ಇದ್ದೀರಾ. ನೀವು ಒಂದು ಆಫೀಸರ್ ಆಗ್ಬೇಕು ಒಂದು ಹೈಯರ್ ಪೋಸ್ಟ್ ಹೋಗ್ಬೇಕು ಯಾವ್ದೋ ನಿಮ್ದೇ ಒಂದು ಆಂಟರ್ಪ್ರಿನರ್ ಆಗ್ಬಿಟ್ಟು ಕಂಪನಿ ಓಪನ್ ಮಾಡ್ರಿ ಅಂತಂದ್ರೆ ನಿಮಗೆ ವೀಕ್ನೆಸ್ ಗೊತ್ತಿರಬೇಕು. ನೀವು ಓವರ್ಕಮ್ ಮಾಡಿ ಅವ್ರ ವೀಕ್ನೆಸ್ ಯಾರು ಏನೋ ಅನ್ಬಿಡ್ತಾರೆ ಸ್ವಾಮಿ ಮಾಡಿ ಕತ್ತೆ ಬಂದ್ಬಿಡುತ್ತೆ ನಾನು ಪೋಸ್ಟ್ ರಿಸೈನ್ ಮಾಡ್ಬಿಡ್ತೀನಿ ಹೋಗಿ ಆಮ್ಲೈನ್ ಮಾಡ್ತೀರಾ ಪೇರೆಂಟ್ಸ್ ಯಾರು ಮಾಡ್ಕೊಳ್ತೀರಾ ಮದ್ವೆ ಆಗಿರೋ ಹಸ್ಬೆಂಡ್ ಮಗ ಯಾರು ಮಾಡ್ಕೊಳ್ತೀರಾ ಮಕ್ಳ ಮಗ ಯಾರು ಮಾಡ್ಕೊಳ್ತೀರಾ ಅರ್ಥ ಆಗ್ತದೆ ಮುಂದೆ ಲೈಫ್ ಹೇಗೆ ಲೀಡ್ ಮಾಡಿ ಮನೆ ಕುತ್ಕೊಳ್ಳೋಕಾಗುತ್ತೆ ಆಗುತ್ತೆ ಹೇಳ್ಬಿಟ್ಟು ಅಂತ ಪ್ಲಾನ್ ರಿಸೈನ್ ಪ್ಲಾನ್ ರಿಸೈನ್. ಕೆಲವರು ಎಷ್ಟು ಜನ ಐಎಎಸ್ ಆಫೀಸರ್ ಇದ್ದಾರೆ ಪ್ಲಾನ್ ಮಾಡ್ಕೊಂಡು ರಿಸೈನ್ ಮಾಡಿದ್ರೆ ನಾನು ಬೇಡಪ್ಪ ಇದೆಲ್ಲ ಅದಕ್ಕೆ ಅವಶ್ಯಕತೆ ಇಲ್ಲ ನಾನು ಹಳ್ಳಿಗೆ ಹೋಗ್ಬಿಟ್ಟು ಒಂದು ಹದಿನೈದು ಎಕರೆ ತಗೊಂಡ್ಬಿಟ್ಟು ಅಲ್ಲಿ ಇದ್ಬಿಟ್ಟು ಮಾಡಿ ಪ್ಲಾನ್ ಅಂಡ್ ರಿಸೈನ್ ನಿಮ್ಮ ವೀಕ್ನೆಸ್ ನೀವು ಓವರ್ಕಮ್ ಮಾಡ್ಕೊಳ್ಬೇಕು. ನಿಮ್ಮ ಫಸ್ಟ್ ಆಫ್ ನೀವು ವೀಕ್ನೆಸ್ ಗೊತ್ತಿರಬೇಕು. ನನ್ನ ವೀಕ್ನೆಸ್ ಏನು ಕೆಲಸ ತುಂಬಾ ಜಾಸ್ತಿ ಮಾತಾಡ್ಕೊಂಡು ಹೋಗೇಬಿಟ್ಟಿರ್ತೀನಿ ನಾನು ಕಂಟೆಂಟ್ ಬಿಟ್ಟು ಹೋಗೋಗಿರ್ತೀನಿ ಅದು ನಾನು ಓವರ್ಕಮ್ ಮಾಡ್ಕೋಬೇಕು. ಸೊ ವೀಕ್ನೆಸ್ ಆಮೇಲೆ ಏನೋ ಆಪರ್ಚುನಿಟಿ ಸಿ ಆಪರ್ಚುನಿಟಿ ನಿಮ್ಗೆ ಬಂದು ಯಾವಾಗಲೂ ಬಾಗಿಲಿಗೆ ಬಂದು ಬಾಗಿಲು ತಟ್ಟಲ್ಲ ನೀವು ಹುಡ್ಕೋಬೇಕು ಆಪರ್ಚುನಿಟಿನ ಅಂಡ್ ಆಲ್ಸೋ ಯು ಕ್ಯಾನ್ ಕ್ರಿಯೇಟ್ ಯುವರ್ ಓನ್ ಆಪರ್ಚುನಿಟಿ. ಈಗ ಸ್ಟೂಡೆಂಟ್ ಲೈಫ್ ಅಲ್ಲಿ ಟೀಚರ್ಸ್ ಹೇಳ್ಬೇಕು ನಾನು ಸೆಮಿನಾರ್ ಮಾಡ್ತೀನಿ ಪಿಯರ್ ಟ್ಯೂಟರ್ ಕೊಡ್ತೀನಿ ನನ್ನ ಜೂನಿಯರ್ಸ್ಗೆ ನಾನು ಕ್ಲಾಸ್ ತಗೊಳ್ತೀನಿ ಸೆಷನ್ ಕೊಡಿ ನೀವು ಹೋಗಿ ತಗೊಳ್ಬೇಕು ನಿಮಗೆ ನೀವು ಎಂಪವರ್ ಆಗ್ತೀರಾ. ಈಗ ಯಾವ್ದೋ ಕಾನ್ಸೆಪ್ಟ್ ಮಾಲೇಶ್ ಯಾವ ಸಬ್ಜೆಕ್ಟ್ ಗುಡ್ ಇವ್ರಿಗೆ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ಇವ್ನು ಕನ್ನಡ ಲ್ಯಾಂಗ್ವೇಜ್ ಅಥವಾ ಅವ್ನಿಗೆ ಹಿಸ್ಟ್ರಿನ ಕನ್ನಡದಲ್ಲಿ ಹೇಳು ಅಂತ ಹೇಳಿದ್ರೆ ಎಕನಾಮಿಕ್ಸ್ ನ ಕನ್ನಡದಲ್ಲಿ ಹೇಳು ಅಂತ ಮಾಡಿದ್ರೆ ಅವನ್ನ ಅದು ಒಂದು ಆಪರ್ಚುನಿಟಿ ಹುಡುಕೋಬೇಕು. ಅವರೇ ಸ್ಟೂಡೆಂಟ್ ಲೈಫ್ ಅಲ್ಲೇ ಹುಡುಕೋಬೇಕು ನಮ್ ತರ ಆದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಮೂಡ್ ಚೇಂಜ್ ಆಗ್ತಿರುತ್ತೆ ಇಟ್ ಟು ಡಿಸೈಡ್ ಯುವರ್ ಡೆಸ್ಟಿನೇಷನ್. ಸೊ ಈ ಆಪರ್ಚುನಿಟಿ ಯುಟಿಲೈಸ್ ಮಾಡ್ಕೊಳ್ತಾ ದಟ್ ಇಸ್ ಆಪರ್ಚುನಿಟಿ. ನೆಕ್ಸ್ಟ್ ಸಿ ಫಾರ್ ಚಾಲೆಂಜ್ ಚಾಲೆಂಜಸ್ ಏನಂತ ಗೊತ್ತಿರ್ಬೇಕು. ಡೇ ಟು ಡೇ ಲೈಫ್ ಸ್ಕಿಲ್ಸ್ ಬಂತಲ್ಲ ಡಿಮಾಂಡ್ಸ್ ಅಂಡ್ ಚಾಲೆಂಜಸ್ ಎಷ್ಟೊಂದು ಚಾಲೆಂಜಸ್ ಇರುತ್ತೆ ನಿಮಗೆ. ಪೇರೆಂಟ್ಸ್ ಕಡೆಯಿಂದ ಚಾಲೆಂಜಸ್ ಇರುತ್ತೆ ಟೀಚರ್ಸ್ ಇಂದ ಇರುತ್ತೆ ಫ್ರೆಂಡ್ಸ್ ಇಂದ ಇರುತ್ತೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮತ್ತೆ ದುಷ್ಮನ್ ಫ್ರೆಂಡ್ಸ್ ಗಳಿಂದ ಅವ್ರೇನ ಆಗೋಯ್ತು ಅವ್ರ ಸಕ್ಸಸ್ ಚೆನ್ನಾಗಾಯ್ತು ಚಾಲೆಂಜಿಂಗ್ ತಗೊಳ್ಬೇಕು. ಚಾಲೆಂಜಿಂಗ್ ಎಷ್ಟೊಂದು ಟಾಸ್ಕ್ ಇರುತ್ತೆ ಟು ಓವರ್ಕಮ್ ಫ್ರಮ್ ಆಲ್ ದಟ್ ಅಂಡ್ ಟು ಟೇಕ್ ಪ್ರಾಪರ್ ಡಿಸಿಷನ್. ಸರಿ ಎಲ್ಲ ಮತ್ತೆ ಲೈಫ್ ಸ್ಕಿಲ್ಸ್ ಆಗುತ್ತೆ ಚಾಲೆಂಜಿಂಗ್ ಟಾಸ್ಕ್ ನ ತಗೊಳ್ತೀರಾ ಡಿಸಿಷನ್ ಸರಿಯಾಗಿ ತಗೊಳ್ಬೇಕು. ಹಾಗಾದ್ರೆ ಬಿಟ್ಟು ಯಾರೋ ಒಬ್ಬಿಟ್ಟು ಇನ್ನ ತೊಂದರೆ ಮಾಡೋದು ಚೂರಿ ಚುಚ್ಚೋದು ಅದೆಲ್ಲ ಲೈಫ್ ಜೀವತ್ತೆಗೆಲ್ಲ ಆತರ ಅಲ್ಲ. ಪಾಸಿಟಿವ್ ಬಿಹೇವಿಯರ್ ಬರ್ತಲ್ಲ ಬಿಡಿ ಲೈಫ್ ಸ್ಕಿಲ್ಸ್ ನೀವು ಹೋಯ್ತು ಪಾಸಿಟಿವ್ ಬಿಹೇವಿಯರ್ ಅಡಾಪ್ಟಿಬಿಲಿಟಿ ಇರಬೇಕಾಗುತ್ತೆ ರೈಟ್. ಸೊ ಸ್ವಾಕ್ ಸ್ಟ್ರೆಂತ್ ವೀಕ್ನೆಸ್ ಆಪರ್ಚುನಿಟಿ ಅಂಡ್ ಚಾಲೆಂಜಸ್. ಸ್ಟ್ರೆಂತ್ ಅನ್ನ ಒಂದು ಎಕ್ಸಾಂಪಲ್ ಹಾಕಿದ್ದೆ ಅಲ್ಲಿ ಸ್ಟ್ರೆಂತ್ ಅಂಡ್ ಲಿಮಿಟೇಷನ್ಸ್ ಆಫ್ ಸೆಲ್ಫ್ ಟು ಲಿವ್ ಇನ್ ಹಾರ್ಮೋನಿ. ನಿಮ್ಮ ಪವರ್ ಇರುವಂತ ಹಾಗೂ ಇರುವಂತ ಸ್ಟ್ರೆಂತ್ ಅನ್ನ ಹುಡ್ಕೋಬೇಕು. ಕೆಲವರು ಇರ್ತಾರೆ ಜಗಳ ಎಕ್ಸ್ಪರ್ಟ್ ಇರ್ತಾರೆ ಇನ್ನೆಲ್ಲರೂ ಅಪ್ಪ ಮೋಸ ಅದು ಬಾರ್ಗೇನಿಂಗ್ ಮಾಡೋದ್ ಎಕ್ಸ್ಪರ್ಟ್ ಇರ್ತಾರೆ. ಆ ಮಾರಲ್ ಬಾರ್ಗೇನ್ ಮಾಡಿ ನೋಡುವ ಮಾರಲ್ ಬಾರ್ಗೇನ್ ಮಾಡಿ ಅದು ರೋಡಲ್ಲಿ ಪಾಪ ಸೊಪ್ಪು ತರಕಾರಿ ಹತ್ರ ಬಾರ್ಗೇನ್ ಮಾಡಿ ಕಿತ್ಕೊಂಡಿರ್ತಿರ್ತಾರೆ ಸ್ವಲ್ಪ ಅವರು ಬೆಳ್ಕೊಳ್ಳಿ ಏನಾಗೋದಿಲ್ಲ. ಅದು ಅಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ಅಷ್ಟೇ ಆತರ ಅಂತಲ್ಲ. ಬಟ್ ನಿಮ್ದು ಸ್ಟೂಡೆಂಟ್ ಲೈಫ್ ಅಲ್ಲಿ ಅಥವಾ ಮುಂದೆ ಹೈಯರ್ ಸ್ಟಡೀಸ್ ಹೋಗ್ಬೇಕಾದ್ರೆ ಮಾಡ್ಬೇಕಾದ್ರೆ ಏನೆಲ್ಲ ಸ್ಟ್ರೆಂತ್ ಬೇಕಾಗುತ್ತೆ ನಿಮ್ಗೆ ಏನ ಸ್ಟ್ರೆಂತ್ ಇದೆ ವೀಕ್ನೆಸ್ ಏನಿದೆ ಆಪರ್ಚುನಿಟಿ ಏನಿದೆ ಚಾಲೆಂಜಸ್ ಇದೆ ಅದು ನೀವೇ ಹುಡ್ಕೊಳ್ಬೇಕು. ನೆಕ್ಸ್ಟ್ ಒನ್ ಇಸ್ ಎಂಪತಿ. ಎಂಪತಿ ಇಸ್ ಅಂಡರ್ಸ್ಟ್ಯಾಂಡಿಂಗ್ ಅದರ್ಸ್ ಸ್ಟೇಟ್ ಆಫ್ ಮೈಂಡ್ ಆರ್ ಎಮೋಷನ್ಸ್. ಇನ್ನೊಬ್ಬನ ಅರ್ಥ ಮಾಡ್ತೀವಿ ಒಂದು ಪೊಸಿಷನ್ ಇದ್ದೀರಾ ಮಾಡಿದ್ರ ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳೋ ನೇಚರ್ ಇದ್ರೆ ಮಾತ್ರ ಸಕ್ಸಸ್ ಆಗಿ ಲೀಡ್ ಮಾಡ್ತಾರೆ ಇಲ್ಲ ಅಂದ್ರೆ ಎಲ್ಲೋದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಯು ಕಾಂಟ್ ಲೀಡ್ ಯುವರ್ ಲೈಫ್ ಸಕ್ಸಸ್ಫುಲಿ. ಓಕೆ ದಟ್ ಈಸ್ ಎಂಪತಿ. ದೆನ್ ಕೋಪಿಂಗ್ ವಿತ್ ಎಮೋಷನ್ಸ್. ಆ ನೈನ್ ಎಮೋಷನ್ಸ್ ಬಗ್ಗೆ ನಿಮಗೆ ಅರಿವಿರ್ಬೇಕು. ನೈನ್ ಎಮೋಷನ್ಸ್ ಕೇಳ್ಬೋದೇ ಅದ್ರ ಒಂದು ಹಾಸ್ಯ ಬರುತ್ತೆ. ಆಮೇಲೆ ರೌದ್ರ ವಿಭತ್ಸ್ಯ ಆಮೇಲೆ
ಶೃಂಗಾರ ವೆರಿ ಗುಡ್ ಪಾದಾಮ ಹೇಳ್ಕೊಂಡು ಹೋಗೋಣ ಸೊ ಆ ಒಂಬತ್ತು ಎಮೋಷನ್ಸ್ ಬಗ್ಗೆ ಅರಿವಿದ್ರೆ ಮಾತ್ರ ಐ ಕ್ಯಾನ್ ಕಂಟ್ರೋಲ್ ಆಲ್ ದಟ್ ಥಿಂಗ್ಸ್ ಸೊ ಎಮೋಷನ್ಸ್ ಆರ್ ಕೋಪಿಂಗ್ ವಿತ್ ಎಮೋಷನ್ಸ್ ಆರ್ ದ ಟೈಪ್ ಆಫ್ ಸ್ಟ್ರೆಸ್ ಹೌ ಯು ಕಂಟ್ರೋಲ್ ಅಂಡ್ ಡಿಸ್ಪ್ಲೇ ಯುವರ್ ಎಮೋಷನ್ಸ್ ವಿತ್ ಯುವರ್ ಎನ್ವಿರಾನ್ಮೆಂಟ್ ಪೀಪಲ್ ಸರೌಂಡಿಂಗ್ ಯು ನಿಮ್ ಜೊತೆ ಇರುವಂತಹ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನೀವು ಹೇಗೆ ಕಂಟ್ರೋಲ್ ಮಾಡ್ಕೊಳ್ತೀರಾ ಅನ್ನೋದು ಕೋಪಿಂಗ್ ವಿತ್ ಎಮೋಷನ್ಸ್ ನೆಕ್ಸ್ಟ್ ಒನ್ ಕೋಪಿಂಗ್ ವಿತ್ ಸ್ಟ್ರೆಸ್ That is nothing but how do you manage and cope with stressful situation when you are working under pressure and when you how you balance ಈಗ ನೀವು ಟೀಚಿಂಗ್ ಇದು ಕ್ಲಾಸ್ ಇದ್ದು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಈ ಸ್ಪರ್ಧಾ ಸಚೇತನ ಅಡ್ಜಸ್ಟ್ ಮಾಡ್ಕೊಬೇಕು ಹೊರಗಡೆ ಏನಾದ್ರು ಕೋರ್ಸ್ ಸೇರ್ಕೊಂಡಿದ್ರೆ ಸ್ಪೋರ್ಟ್ಸ್ ಅದಿದ್ದು ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ನಿಮ್ ಪರ್ಸನಲ್ ಲೈಫ್ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಯು ನೀಡ್ ಟು ಥಿಂಕ್ ಆಲ್ಸೋ ಅಬೌಟ್ ಯುವರ್ ಡ್ರೀಮ್ಸ್ ನೀಡ್ ಟು ವ್ಯಾಲ್ಯೂ ಯುವರ್ ಡ್ರೀಮ್ಸ್ ಅಂಡ್ ನಿಮ್ಮ ಡ್ರೀಮ್ಸ್ ಕೂಡ ನೀವು ಸಮಯ ಕೊಡಬೇಕು ಸೊ ಆಲ್ ದಟ್ ಕಮ್ಸ್ ಅಂಡ್ ದಿಸ್ ಪರ್ಟಿಕ್ಯುಲರ್ ಕೋಪಿಂಗ್ ವಿತ್ ಸ್ಟ್ರೆಸ್ ಫಾರ್ ಎಕ್ಸಾಂಪಲ್ ಕೂತಿರ್ತೀವಿ ನಿದ್ದೆ ಬರ್ತಿರುತ್ತೆ ಅದು ಸ್ಟ್ರೆಸ್ ಯು ನೀಡ್ ಟು ಮ್ಯಾನೇಜ್ ನಿದ್ದೆ ಬರ್ತಿರುತ್ತೆ ಅವಾಗ ಪಿಂಚ್ ಮಾಡ್ಕೋಬೇಕು ನಿಮಗೆ ಅಂತಲ್ಲ ನಮಗೂ ಕೂಡ ಸೆಷನ್ ಹೋದ್ರೆ ಮಾಡಿದ್ರೆ ಮಧ್ಯಾಹ್ನ ನಮಗೂ ನಿದ್ದೆ ಬರ್ತಿರುತ್ತೆ ಅದು ನಮ್ದು ಒಂದು ಪಿಂಚ್ ಮಾಡ್ಕೊಳ್ಬೇಕಿಲ್ಲ ಪದ್ದರ್ ಹೇಳ್ಬೇಕು ಅವಾಗ ಸ್ವಲ್ಪ ನಮಗೆ ಹೇಳಿಸ್ತಾ ಇಲ್ಲ ಅಂತ ಅದು ವೀಕ್ನೆಸ್ ಕೆಲವರು ನಿಮ್ ಕ್ಲಾಸಲ್ಲಿ ಗೊತ್ತಿರುತ್ತೆ ಯಾರು ಚೆನ್ನಾಗಿ ನಿದ್ದೆ ಮಾಡೋದು ಅಂತ ನಾನೇನು ಹೇಳೋದು ಬೇಡ ಅಲ್ವಪ್ಪ ಅವ್ರಿಗೆ ಅವ್ರು ನೀವು ಅವ್ರದ್ದು ಅವ್ರಿಗೆ ಹೇಳ್ಬೇಕು ಇದರಿಂದ ವೀಕ್ನೆಸ್ ಸರಿ ಮಾಡ್ಕೋ ಅಂತ ಹೇಳ್ಬೇಕು ಒಳ್ಳೆ ಫ್ರೆಂಡ್ಸ್ ಆದ್ರೆ ಹೇಳ್ತಾರೆ ಇಲ್ಲ ಅಂದ್ರೆ ಹೇಳಕ್ ಹೋಗಲ್ಲ ನೀವು ನೆಕ್ಸ್ಟ್ ಒನ್ ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ ದಟ್ ಈಸ್ ಸೋಷಿಯಲ್ ಅಸೋಸಿಯೇಷನ್ ಹೇಳ್ತಾರ ಕ್ರಿಕೆಟ್ ಒಂದು ಎಕ್ಸಾಂಪಲ್ ಹೇಳ್ತಾರೆ ಈ ಕೊಕ್ಕೋ ಇವ್ರು ಆಡ್ತಾರೆ ರಿಲೇ ಮಾಡುವಾಗ ನಾಲ್ಕು ಜನ ಇರ್ತಾರೆ ನಾಲ್ಕು ಜನ ಸರಿಯಾಗಿ ಮೂರ್ ನಾಲ್ಕು ಜನ ಸ್ಕಿಲ್ ಬೇಕಾಗುತ್ತೆ ತಂದ್ಕೊಡೋದು ಓಡೋದು ಎಲ್ಲ ಬರುತ್ತೆ ಅಲ್ಲಿ ಸೊ ಫಾಸ್ಟ್ ಆಗಿ ಬರೋದು ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ ದಟ್ ಈಸ್ ಸೋಷಿಯಲ್ ಅಸೋಸಿಯೇಷನ್ ಆರ್ ಅಫಿಲಿಯೇಷನ್ ಬಿಟ್ವೀನ್ ಟೂ ಆರ್ ಮೋರ್ ಪೀಪಲ್ ಆರ್ ಮ್ಯೂಚುವಲ್ ಗ್ರೋತ್ ನೀನು ಬೆಳಿ ನಾನು ಬೆಳಿ ಇವಾಗ ಇವತ್ತು ಪ್ರೋಗ್ರಾಮ್ ನಡೆಸ್ದಾಗ ಮಾಡಿದಾಗ ಒಬ್ರು ಹಾಡು ಹೇಳ್ತಾರೆ ಇನ್ನೊಬ್ರು ಚೆನ್ನಾಗಿ ಮಾತಾಡ್ತಾರೆ ಮಾಸ್ಟರ್ಸ್ ಸೆರೆಮನಿ ಅಂತ ಕೊಡ್ತೀನಿ ಇನ್ನೊಬ್ರು ಚೆನ್ನಾಗಿ ರಿಪೋರ್ಟ್ ಓದ್ತಾರೆ ರಿಪೋರ್ಟ್ ರೈಟಿಂಗ್ ಅಂತ ಕೊಡ್ತೀನಿ ಇನ್ನೊಬ್ರು ಯಾವ್ದೋ ಪ್ರೆಸೆಂಟೇಶನ್ ಚೆನ್ನಾಗಿ ಮಾಡೋ ಪ್ರೆಸೆಂಟೇಶನ್ ಕೊಡ್ತೀನಿ ಅರ್ಥ ಆಗ್ತದ ದಟ್ ಈಸ್ ಥ್ರೂ ಮ್ಯೂಚುವಲ್ ಗ್ರೋತ್ ನೀನು ಬೆಳಿ ನಾನು ಬೆಳಿ ಅಂತ ಸೊ ನೆಕ್ಸ್ಟ್ ಇಸ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಸೊ ಹೌ ಡು ಯು ಕನ್ವೇ ದ ಮೆಸೇಜ್ ಹೌ ಡು ಯು ಕನ್ವೇ ದ ಮೆಸೇಜ್ ಅಂತ ವರ್ಡ್ ಬಂದಾಗ ಸೆಂಡರ್ ಆ ರಿಸೀವರ್ಸ್ ಅಂತ ಬರುತ್ತೆ ರೈಟ್ ಈಗ ನೀವು ಮೆಸೇಜ್ ಕಳಿಸಿ ನೀವು ಕಾಲ್ ಮಾಡಬೇಕು ಅಂತ ಹೇಳಿದಾಗ ನೀವು ಕಾಲ್ ಮಾಡುವಾಗ ಅವರು ಕಾಲ್ ಮಾಡ್ತೀವಿ ಇಬ್ಬರು ಜೊತೆ ಕಾಲ್ ಮಾಡಿದ್ರೆ ರಿಸೀವ್ ಆಗೋದಿಲ್ಲ ರೈಟ್ ಒಬ್ರು ಸೆಂಡರ್ ಇರಬೇಕು ಇಲ್ಲ ಒಬ್ರು ರಿಸೀವರ್ ಆಗ್ಬೇಕು ಇಲ್ಲ ಅದೊಂದು ನೆಟ್ವರ್ಕ್ ಬಿಸಿ ಬಿಸಿ ಅಂತ ಬರುತ್ತೆ ಸೊ ಕ್ಲಾಸ್ ಎಲ್ಲ ಹಾಗೇನೆ ಒಬ್ರು ಹೇಳುವಾಗ ನಾವು ಸೆಂಡರ್ ಆಗಿರ್ತೀವಿ ನೀವು ರಿಸೀವರ್ ಆಗಿರ್ತೀರಾ ಸೊ ಯು ಟು ರಿಸೀವ್ ಪ್ರಾಪರ್ಲಿ ರೆಸ್ಪಾನ್ಸಿಬಿಲಿಟೀಸ್ ಆರ್ ಆಕ್ಟಿವ್ ಲಿಸ್ನಿಂಗ್ ವರ್ಬಲ್ ಅಂಡ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್ ವರ್ಬಲ್ ಅಂದ್ರೆ ಏನು ಈಗ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ವರ್ಬಲ್ ಇದು ರೈಟ್ ಐ ಆಮ್ ಯೂಸಿಂಗ್ ಸಮ್ ಆಫ್ ದ ವರ್ಡ್ಸ್ ನಾನ್ ವರ್ಬಲ್ ಅಂದ್ರೆ ಮಾತ್ ಇರಲ್ಲ ಮಾತ್ ಇಲ್ದೇನೆ ಬಾಡಿ ಜೆಸ್ಚರ್ ಬಾಡಿ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡ್ಬಿಟ್ಟು ನಾನು ಐ ಗೋಯಿಂಗ್ ಟು ಟಾಕ್ ದಟ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ನೆಕ್ಸ್ಟ್ ಒನ್ ಈಸ್ ಕ್ರಿಯೇಟಿವ್ ಥಿಂಕಿಂಗ್ ಜನರೇಟಿಂಗ್ ಅಂಡ್ ಕಾಂಟ್ರಿಬ್ಯೂಟಿಂಗ್ ನ್ಯೂ ಐಡಿಯಾಸ್ ಫಾರ್ ಪರ್ಫಾರ್ಮೆನ್ಸ್ ಓಕೆ ಕ್ರಿಯೇಟಿವ್ ಆಗಿ ಯೂನಿಕ್ ಆಗಿ ಯೋಚನೆ ಮಾಡಿ ಮಾಡಿ ಅಂತ ಹೇಳಿದ್ರೆ ದಟ್ ವಿ ಕ್ಯಾನ್ ಸೇ ಕ್ರಿಯೇಟಿವ್ ಥಿಂಕಿಂಗ್ ನೆಕ್ಸ್ಟ್ ಒನ್ ಕ್ರಿಟಿಕಲ್ ಥಿಂಕಿಂಗ್ ಲಾಸ್ಟ್ ಒನ್ ಅಲ್ಲಿ ಹೌ ಯು ಆರ್ ಏಬಲ್ ಟು ಅನಲೈಸ್ ಅ ಸಿಚುಯೇಷನ್ ಬಿಫೋರ್ ಯು ಹ್ಯಾಂಡಲ್ ಈ ಕೆಲ ಸುಮ್ಮನೆ ಡಿಸಿಷನ್ ತಗೊಳ್ಳೋದಲ್ಲ ಒಂದು ಏನಾದ್ರು ಹೇಳಿದ್ರು ಮಾಡಿ ಇಮ್ಮಿಡ ಚಲೋ ನಾನು ಮಾಡ್ತೀನಿ ನಾನೇ ಆಗ್ಬಿಡ್ತೀನಿ ಎಲ್ಲ ನಾನೇ ಮಾಡ್ತೀನಿ ಹಾಗಂತಲ್ಲ ಬಿಫೋರ್ ಯು ಟೇಕ್ ಡಿಸಿಷನ್ ಇಟ್ಟು ಅನಲೈಸ್ ದಟ್ ಒನ್ ಅದ್ರದ್ದು ಪ್ಯಾರಾಮೀಟರ್ಸ್ ಅರ್ಥ ಮಾಡ್ಕೋಬೇಕು ಕಾನ್ಸಿಕ್ವೆನ್ಸಸ್ ಕ್ರಾಸ್ ಆಫ್ ಕಾನ್ಸಿಕ್ವೆನ್ಸ್ ಏನೆಲ್ಲ ಆಗುತ್ತೆ ಅಂತ ನೀವು ಅರ್ಥ ಮಾಡ್ಕೊಂಡು ದೆನ್ ಯು ಶುಡ್ ಸಪೋಸ್ ಟು ಟೇಕ್ ಅ ಕ್ರಿಟಿಕಲ್ ಸ್ವಲ್ಪ ಟಫ್ ಆಗಿರುವಂತದಕ್ಕೆ ನಾವು ಕ್ರಿಟಿಕಲ್ ಅಂತ ಹೇಳ್ತೀವಿ ಇಲ್ಲಿ ಸ್ವಲ್ಪ ಟಫ್ ಆಗುತ್ತೆ ಬೇರೆ ಕೆಲಸ ಅಕ್ಸೆಪ್ಟ್ ಆಗ್ಬೋದು ಆಗದೇ ಇರ್ಬೋದು ಬಟ್ ದಟ್ ಡಿಸಿಷನ್ ಈಸ್ ರೈಟ್ ಟು ದಟ್ ಸಿಚುಯೇಷನ್ ಬೇಸ್ ಆಫ್ ಸಿಚುಯೇಷನ್ ಆ ಸಿಚುಯೇಷನ್ ಅರ್ಥ ಮಾಡ್ಕೊಂಡ್ಬಿಟ್ಟು ಅದನ್ನ ಹ್ಯಾಂಡಲ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕ್ರಿಟಿಕಲ್ ಥಿಂಕಿಂಗ್ ಬರುತ್ತೆ ನೆನ್ಪಿರುತ್ತಲ್ಲ ನೆನ್ಪಿರುತ್ತಲ್ಲ ಟೆನ್ ಲೈಫ್ ಸ್ಕಿಲ್ಸ್ ಸೊ ನೆಕ್ಸ್ಟ್ ಇನ್ ವಾಟ್ ಆರ್ ದ ಆಬ್ಜೆಕ್ಟಿವ್ಸ್ ಆಫ್ ದಿಸ್ ನೌ ವಿ ಆರ್ ಕಮಿಂಗ್ ಹಿಯರ್ ಫಾರ್ ದ ಕಮ್ಯುನಿಕೇಶನ್ ಸ್ಕಿಲ್ಸ್ ಆರ್ ಟು ಕನ್ಸಿಡರ್ ವರ್ಬಲ್ ಅಂಡ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಮೆಥಡ್ಸ್ ಓಕೆ ದೆನ್ ಟು ಅಂಡರ್ಸ್ಟ್ಯಾಂಡ್ ಅಂಡ್ ಪ್ರಾಕ್ಟೀಸ್ ಎಫೆಕ್ಟಿವ್ ಲಿಸ್ನಿಂಗ್ ಸ್ಕಿಲ್ಸ್ ಟು ಕಮ್ಯುನಿಕೇಟ್ ಇನ್ ಕ್ಲಿಯರ್ ರೆಸ್ಪೆಕ್ಟ್ಫುಲ್ ಅಂಡ್ ನಾನ್ ಜಜ್ಮೆಂಟಲ್ ವೇ ಅಂಡ್ ಟು ನೋ ವೆನ್ ಟು ಸೀಕ್ ಅಡ್ವೈಸ್ ಡಿಸಿಷನ್ ತಗೊಳಕ್ಕಿಂತ ಮುಂಚೆ ಒಂದು ಅಡ್ವೈಸ್ ಬೇಕಲ್ಲ ಇನ್ನ ಡಿಸಿಷನ್ ತಗೊಂಡ್ಬಿಟ್ರೆ ಯಾರನ್ನೋ ಮದುವೆ ಹೋಗ್ಬಿಟ್ರೆ ಮುಗಿತು ಲೈಫ್ ಅವಾಗ ಚೇಂಜ್ ಮಾಡ್ಕೊಳಕ್ ಆಗೋದಿಲ್ಲ ಅಮೇರಿಕಾಂತರ ಅರ್ಥ ಆಗ್ತಿದೆಯಲ್ಲ ಚೇ ಕಷ್ಟ ನೀವು ನಿಮ್ ಲೈಫ್ ಹಾಳಾಗೋಗ್ಬಿಡುತ್ತೆ ಅಮೇರಿಕನ್ ಎಷ್ಟು ನಮ್ಮ ವೈಫ್ ಆದ್ರೀಗ ಸೊ ಆತರ ಸೊ ಬಿಫೋರ್ ಯು ಟೇಕ್ ಡಿಸಿಷನ್ ಟು ಗೋ ಫಾರ್ ಅಡ್ವೈಸ್ ಸೊ ಇಲ್ಲಿ ದೇರ್ ಆರ್ ಸೋ ಮೆನಿ ಕೀವರ್ಡ್ಸ್ ಆರ್ ದೇರ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ನಿಮಗೆ ಇದು ಲ್ಯಾಂಗ್ವೇಜ್ ಕ್ಲಾಸ್ ಅಲ್ಲಿ ಅಥವಾ ಇಂಗ್ಲಿಷ್ ಕ್ಲಾಸ್ ಅಲ್ಲಿ ಕೇಳಿರ್ಬಹುದು ಬಟ್ ಕಮ್ಯುನಿಕೇಶನ್ ಆಬ್ಜೆಕ್ಟಿವ್ ಇದು ಮೇನ್ ಆಬ್ಜೆಕ್ಟಿವ್ಸ್ ಆಫ್ ದ ಕಮ್ಯುನಿಕೇಶನ್ ಇಸ್ ಟು ಕನ್ಸಿಡರ್ ವರ್ಬಲ್ ಅಂಡ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ನಾನು ಮಾತಾಡ್ತಿರೋದು ವರ್ಬಲ್ ನಾನ್ ವರ್ಬಲ್ ಅಂದ್ರೆ ಏನು ಮಾತಾಡದೆ ನಾನ್ ವರ್ಬಲ್ ಲ್ಯಾಂಗ್ವೇಜ್ ಐ ಆಮ್ ನಾಟ್ ಯೂಸಿಂಗ್ ಎನಿ ವರ್ಡ್ಸ್ ಹಿಯರ್ ಓಕೆ ನೆಕ್ಸ್ಟ್ ಒನ್ ಇಸ್ ಟು ಅಂಡರ್ಸ್ಟ್ಯಾಂಡ್ ಪ್ರಾಕ್ಟೀಸ್ ಎಫೆಕ್ಟಿವ್ ಲಿಸ್
ಇಲ್ಲಿ ಎಷ್ಟೋ ಜನ ಕೂತಿರ್ತೀವ, ಫಿಸಿಕಲಿ ಕೂತಿರ್ತೀರ, ಮೆಂಟಲಿ ಎಲ್ಲ ಹೋಗಿರ್ತೀರ. ಅದ್ ಎಫೆಕ್ಟಿವ್ ಲಿಸ್ನಿಂಗ್ ಸ್ಕಿಲ್ಸ್ ಇರೋದೇ ಇಲ್ಲ. ಅದೇ ಮೂವಿ ಇದು ವೆರಿ ಎಫೆಕ್ಟಿವ್. ಆ ಹೀರೋ ಏನ್ ಮಾತಾಡ್ತಾರೆ, ಡೈಲಾಗ್ ಹೆಂಗ್ ಡೆಲಿವರಿ ಆಗ್ತಿದೆ, ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾಗಿದೆ, ಆ ಹಾಡನ್ನ ಫುಲ್ ಕ್ಯಾಚ್ ಮಾಡ್ತೀರಾ. ಆ ನಾ ನೆಕ್ಸ್ಟ್ ವೀಕ್ ಕೇಳಿದ್ರೆ 10 ಲೈಫ್ ಸ್ಕಿಲ್ಸ್ ಇರ್ಬೇಕು, ಕ್ಯಾಚ್ ಮಾಡಿರ್ಬೇಕು. ನಾ ನೆಕ್ಸ್ಟ್ ವೀಕ್ ಕೇಳಿದ್ರೆ 10 ಲೈಫ್ ಸ್ಕಿಲ್ಸ್ ಹೇಳಿ ಅಂತ ಹೇಳಿದ್ರೆ ಆ ನೆನಪಿಸ್ಕೊಂಡಾಗ ಹೆಂಗೋ ಮಾಡಿ ರೀಇನ್ಫೋರ್ಸ್ಮೆಂಟ್ ಅವ್ರಿಗೆ ಕಲೆಕ್ಟ್ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡ್ಕೊಂಬಿಟ್ಟು ಇಟ್ ರೀಕಾಲ್ ಆಲ್ ದ 10 ಲೈಫ್ ಸ್ಕಿಲ್ಸ್. ಅದು 10 ಲೈಫ್ ಸ್ಕಿಲ್ಸ್ ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ನಿಮ್ಮನ್ನ ಯಾರು ಬೇಜಾರು ಮಾಡಿ ನಿಮ್ಮನ್ನ ಯಾರು ಗೊಂಬೆ ತರ ಇಮೋಟ್ ತರ ಆಟ ಆಡಿಸೋದಿಲ್ಲ, ಪರ್ಫೆಕ್ಟ್ ಆಗಲ್ಲ, ನೀವು ಅಷ್ಟು ಎಂಪವರ್ ಆಗಿರ್ತೀರಾ. ದಟ್ ಕಮ್ಯುನಿಕೇಟಿಂಗ್ ಕ್ಲಿಯರ್, ಕ್ಲಿಯರ್ ಆಗಿ ನಾನು ಏನ್ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಹೇಳಬೇಕು. ರೆಸ್ಪೆಕ್ಟ್ಫುಲ್, ನಾನು ಮಾತಾಡಿದಾಗ ಏನೋ ಹೋಗೋ ಬಾರೋ ಅಂತ ಹೇಳ್ಬಿಟ್ಟು ನಾನು ಏನೋ ಮಾತಾಡಕ್ ಆಗಲ್ಲ, ಅದು ಫ್ರೆಂಡ್ಲಿ ಇರುತ್ತೆ. ಬಟ್ ನಾವು ಏನೇ ಮಾತಾಡೋದು ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು ಇನ್ನೊಬ್ಬರಿಗೆ. ಓಕೆ, ಅದು ಪ್ರಾಪರ್ ಆಬ್ಜೆಕ್ಟಿವ್ ಆಫ್ ದ ಕಮ್ಯುನಿಕೇಶನ್. ದೆನ್ ನಾನ್ ಜಡ್ಜ್ಮೆಂಟಲ್ ವೇಸ್, ನಾನು ನಿಮ್ಮ ಜೊತೆ ಯಾರು ಗೊತ್ತಿಲ್ಲ ಅವ್ರು ನನ್ನ ಜೊತೆ ಹೊಸಬಿದ್ದಾರೆ, ಫಸ್ಟ್ ಟೈಮ್ ನೋಡಿದ ತಕ್ಷಣ ಮೊದಲೇ ಜಡ್ಜ್ಮೆಂಟಲ್ ತಗೊಳಂಗಿಲ್ಲ, ಇವ್ರು ಹೀಗೆ ಅವ್ರು ಹಾಗೆ ಮೊದಲೇ ಯಾರು ಡಿಸೈಡ್ ಮಾಡ್ತಾರೆ. ಪ್ರಿಜುಡಿಸ್ ಮೈಂಡ್ ಇರಬಾರ್ದು. ಓಕೆ, ಪ್ರಿಜುಡಿಸ್ ಮೈಂಡ್ ಯಾವುದೇ ಕಾರಣಕ್ಕೆ ಇರಬೇಕು ಇರಬಾರ್ದು, ಅದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ನೋಡಿದಾಗ ಮಾಡಿದಾಗ ಅವ್ರು ಯಾರಿಗೂ ಅಷ್ಟೊಂದು ಪರ್ಫೆಕ್ಷನ್ ಇರೋದಿಲ್ಲ, ಅರ್ಥ ಆಗ್ತದಲ್ಲ. ಅದಕ್ಕೆ ಹುಡುಗಿ ನೋಡಕ್ಕೆ ಹೋದಾಗ ಫಸ್ಟ್ ಟೈಮು ಫಸ್ಟ್ ಎಂಗೇಜ್ಮೆಂಟ್ ಆಗದೇ ಇರ್ತಾರೆ, ಆಮೇಲೆ ಸ್ವಲ್ಪ ದಿನ ಟೈಮ್ ಕೊಟ್ಟಿರ್ತಾರೆ, ಬೇಕಾದ್ರೆ ಬ್ರೇಕಪ್ ಮಾಡ್ಕೋಬಹುದು ಅಂತ. ಅದು ಅಂದ್ರೆ ಅಲ್ಲಿ ಅಲ್ಲೇ ಇದೆ, ಎಷ್ಟು ನನಗೆ ಗೊತ್ತಿಲ್ಲ, ಈ ನಡುವೆ ಎಲ್ಲ ಒಂದೇ ಸಾರಿ ಪ್ರಪೋಸ್ ಮಾಡಿ ಏನೇ ಎಲ್ಲ ಅಂತ ಮಾಡಕ್ ಹೋಗ್ಬಾರ್ದು. ಹಂಗೆಲ್ಲ ಕಾಲೇಜ್ ಲೈಫ್ ಅಲ್ಲೂ ಅಷ್ಟೇ, ಇದಕ್ಕಿಂತ ಸುಂದರ ಸುಂದರಿಗಳು ಸಿಗ್ತಾರೆ ನಿಮಗೆ. ಈಗಲೇ ಯಾರಿಗೂ ಒಪ್ಕೊಳ್ಳೋದು ಮಾಡೋದು, ಅವ್ನ ಏನೋ ಹೇಳಿದ್ರು ಮಾಡೋದು, ಯಾವ್ದೇ ಕಾರಣ ಒಪ್ಕೊಳ್ಳೋಕೆ ಹೋಗ್ಬೇಡಿ. ಅರ್ಥ ಆಗುತ್ತಾ? ಈಗ ನಿಮ್ಮ ಮೈಂಡ್ ನಿಮ್ ಇಮೇಜ್ ಇದೆ, ಆಫ್ಟರ್ ಬಿ ಎಸ್ ಸಿ ಬಿ ಎ ಏನ್ ಮಾಡ್ತೀರಾ ಆಗ್ತದೆ, ಮುಂದೆ ಏನು ಅಂತ ನಿಮಗೆ ಗೊತ್ತಿಲ್ಲ. ಸೊ ಯು ಟು ಥಿಂಕ್ ನೋ ವೈಸ್ ವೇ. ಸೊ ಅದಕ್ಕೆ ಯಾವ್ದೇ ಕಾರಣಕ್ಕೆ ಯಾರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬಾರ್ದು, ಇದಕ್ಕಿಂತ ನಮಗೆ ಒಳ್ಳೆ ಟೈಪ್ ಇದೆ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ಬೇಕು. ಸೊ ನೆಕ್ಸ್ಟ್ ಒನ್ ಇಸ್ ಟು ನೋ ವೆನ್ ಟು ಸೀಕ್ ಅಡ್ವೈಸ್. ನಿಮಗೆ ಗೊತ್ತಿರ್ಬೇಕು ಯಾವಾಗ ಅಡ್ವೈಸ್ ತಗೊಳ್ಬೇಕು. ಈಗ ನೀವೆಲ್ಲ ಚೆನ್ನಾಗಿ ಏನ ಕೆಲಸ ಮಾಡ್ತಿರ್ತೀರ, ಜಾಬಿಗೆ ಹೋಗುವಾಗ ಮಾಡುವಾಗ ಯಾರು ನನಗೆ ಜಾಬ್ ಅದಾರಿ ಇದ್ದರೆ ಅವ್ರದ್ದು ಅಡ್ವೈಸ್ ತಗೋಬೇಕು. ನಾವು ಈ ಜಾಬಿಗೆ ಹೋಗ್ಲೋ ಬೇಡ, ಅಥವಾ ಇದಕ್ಕಿಂತ ಹೈಯರ್ ಪೋಸ್ಟ್ ಸಿಗುತ್ತ ನಾನು ಅದಕ್ಕೆ ಹೋಗ್ಲ, ಇದು ಬಿ ಎಸ್ ಸಿ ಆಯ್ತು ಬಿ ಎ ಆಯ್ತು ನೆಕ್ಸ್ಟ್ ವಾಟ್ ನೆಕ್ಸ್ಟ್, ಇದು ಅಡ್ವೈಸ್ ತಗೋಬೇಕು. ಐದಾರು ಜೊತೆ ಅಡ್ವೈಸ್ ತಗೊಂಡು ದೆನ್ ಫೈನಲಿ ಯು ನೀಡ್ ಟು ಟೇಕ್ ಯುವರ್ ಓನ್ ಡಿಸಿಷನ್. ನೀವೇ ಡಿಸಿಷನ್ ತಗೊಳ್ಬೇಕು, ಮತ್ತೆ ಅಲ್ಲಿ ಬೇರೆಯವ್ರನ್ನ ಮತ್ತೆ ತಗೊಳಂಗಿಲ್ಲ. ಬಿಕಾಸ್ ಐವ್ ಆಲ್ರೆಡಿ ಟೋಲ್ಡ್ ಯು ದಟ್ ವಾಟ್ ಎವರ್ ದ ಡಿಸಿಷನ್ ಯು ಆರ್ ಟೇಕಿಂಗ್, ದಟ್ ಡಿಸಿಷನ್ ಇಸ್ ಯುವರ್ ಡಿಸಿಷನ್ ಅಂಡ್ ಯು ಆರ್ ರೆಸ್ಪಾನ್ಸಿಬಲ್ ಫಾರ್ ದಟ್ ಡಿಸಿಷನ್. ಇನ್ನೊಬ್ಬರನ್ನ ಬ್ಲೇಮ್ ಮಾಡಂಗಿಲ್ಲ. ಕೈಂಡ್ಲಿ ಅವಾಯ್ಡ್ ಬ್ಲೇಮಿಂಗ್ ಗೇಮ್. ಎಲ್ಲರೂ ಮನೇಲಿ ಬ್ಲೇಮ್ ಮಾಡ್ತಾರೆ, ಮನೇಲೂ ಅಷ್ಟೇ, ಅವ್ನು ಮಾಡ್ದ ಇವ್ನು ಮಾಡ್ದ ಇಲ್ಲ ಅಮ್ಮ ಹೇಳಿದ್ರು ಅಪ್ಪ ಹೇಳಿದ್ರು, ಬ್ಲೇಮಿಂಗ್ ಗೇಮ್ ಹೋಗ್ಬಾರ್ದು. ಏನೋ ಟಾಸ್ಕ್ ಕೊಟ್ಟಿರ್ತಾರೆ ಮನೇಲಿ ಮಾಡೋ ಅಂತ ಹೇಳ್ಬಿಟ್ಟು ಬ್ಲೇಮ್ ಮಾಡ್ಕೊಂಡು ಹೋಗೋದಲ್ಲ. ಅವಾಯ್ಡ್ ಆಸ್ ಮಚ್ ಆಸ್ ಪಾಸಿಬಲ್ ಬ್ಲೇಮಿಂಗ್ ಗೇಮ್ ಇನ್ ಯುವರ್ ಅಕಾಡೆಮಿಕ್ಸ್ ಆಲ್ಸೋ ಇನ್ ಯುವರ್ ಲೈಫ್ ಆಲ್ಸೋ. ಓಕೆ, ಸೊ ದಿಸ್ ಇಸ್ ದ ಮೇನ್ ಆಬ್ಜೆಕ್ಟಿವ್ ಆಫ್ ಯುವರ್ ಕಮ್ಯುನಿಕೇಷನ್ ಸ್ಕಿಲ್. ಅದನ್ನ ನೆನ್ಪಿಟ್ಕೋಬೇಕಾಗಿರೋ ರೆಸ್ಪೆಕ್ಟ್ಫುಲ್. ಇನ್ನೊಂದು ಜೊತೆ ಕಮ್ಯುನಿಕೇಟ್ ಮಾಡುವಾಗ ಕಮ್ಯುನಿಕೇಟ್ ದ ಥಿಂಗ್ಸ್ ಇನ್ ಅ ವೆರಿ ರೆಸ್ಪೆಕ್ಟ್ಫುಲ್ ವೇ. ಜಗಳ ಆದ್ರೂ ಕೂಡ ಯು ಶುಡ್ ಗೋ ವಿತ್ ರೆಸ್ಪೆಕ್ಟ್ಫುಲ್. ಅವಾಗ ನೀವು ಇರೋ ಕ್ರೋಡಲ್ಲಿ ಬೇರೆ ಆಗ್ತೀರಾ, ನೀವು ವಿಭಿನ್ನರ ಆಗ್ತೀರಾ. ಸೊ ಹಾಗೆ ರೆಸ್ಪೆಕ್ಟ್ಫುಲಿ ಯು ನೀಡ್ ಟು ಕಮ್ಯುನಿಕೇಟ್ ದ ಥಿಂಗ್ಸ್. ನೆಕ್ಸ್ಟ್ ಇಂಟ್ರೊಡಕ್ಷನ್ ಹೋಗ್ಬೇಕು ಅಂತಂದ್ರೆ ಕಮ್ಯುನಿಕೇಷನ್ ಇಸ್ ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್. ನನ್ನ ಏನು ಇನ್ಫಾರ್ಮೇಶನ್ ನಾನು ಇವತ್ತು ಹೇಳ್ತಾ ಇದ್ದೀನಿ ಅದು ಎಕ್ಸ್ಚೇಂಜ್, ರೈಟ್? ನೀವು ಹೇಳ್ಬೋದು ಯಾವಾಗ ಇಂಟ್ರಾಕ್ಷನ್ ಸೆಷನ್ ಹೋದಾಗ, ರೈಟ್? ಕಮ್ಯುನಿಕೇಷನ್ ಇಸ್ ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್ ಲೀಡಿಂಗ್ ಅಸ್ ಟು ಕನೆಕ್ಟ್ ವಿತ್ ಈಚ್ ಅದರ್ ಅಟ್ ಡಿಫ್ರೆಂಟ್ ಲೆವೆಲ್. ನಾನು ಹೇಳ್ತಾ ಎಷ್ಟೊಂದು ವಿಷಯಗಳನ್ನ ನಿಮಗೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ವಿ ಆರ್ ಈ ಮ್ಯೂಚುಲಿ ವಿ ಆರ್ ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ಆಲ್ಸೋ ವಿ ಆರ್ ಶೇರಿಂಗ್ ದಟ್ ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ನ ಡಿಫ್ರೆಂಟ್ ಲೆವೆಲ್ಸ್. ಈಗ ನಾನು ಹೇಳುವಾಗ ಪ್ಯಾರಾಫ್ರೇಸಿಂಗ್ ಮಾಡ್ತಾ ಇದ್ದೀನಲ್ಲ, ಸಿಚುಯೇಷನ್ ಬೇರೆ ಬೇರೆ ಎಕ್ಸಾಂಪಲ್. ಈಗ ಅಮೀರ್ ಖಾನ್ ಹೇಳಿದೆ ಒಂದು ಎಕ್ಸಾಂಪಲ್, ಆ ಥರ ಆಗ್ಬಾರ್ದು ಅಂತ ಹೇಳಿ. ಅಲ್ಲಿ ಎಷ್ಟೊಂದು ಕನೆಕ್ಷನ್ ಲೈಫಿಗೆ ಹಾಗೆ ಅವ್ರು ಏನ್ ಮಾಡ್ಬೇಕು, ಡಿಸಿಷನ್ ತಗೋಬೇಕು. ನಾನು ಮುಂದೆ ಮದುವೆ ಆದ್ರೆ ಒಂದೇ ಹುಡುಗಿ ಮದುವೆ ಆಗೋದಲ್ಲ, ರೈಟ್ ಪರ್ಸನ್ ನ ಚೂಸ್ ಮಾಡಬೇಕು. ನೀವು ಅಲ್ಲಿ ಅವನು ಎದ್ದುವಾ ಅವನು ತದ್ವಂತಿ ಅಂತ ಹೇಳ್ತೀನಿ. ವಾಟ್ ಯು ಥಿಂಕ್ ಯು ಬಿಕಮ್, ಅದಕ್ಕೋಸ್ಕರ ಆಲೋಚನೆಗಳು ಯಾವಾಗಲೂ ಸರಿಯಾಗಿರ್ಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರ್ಬೇಕು. ಯಾಕೆ ಹೇಳಿ, ಹಸ್ತು ದೇವತೆಗಳು ಎಲ್ಲಾ ಕಡೆ ಇರ್ತಾರೆ. ಸೊ ಅವಾಗ ಹಸ್ತು ಹಸ್ತು ಅಂತ ಹೇಳಿ ನೀವು ಅದೇ ಆಗಿ ಹೋಗ್ತೀರಾ. ಹಾಗಾಗಿ ವಾಟ್ ಯು ಥಿಂಕ್ ಯು ಬಿಕಮ್ ಆಗಿದ್ದ, ಸೊ ಯು ಟು ಥಿಂಕ್ ಪ್ರಾಪರ್ಲಿ. ಓಕೆ, ಅಂಡ್ ಥಿಂಕ್ ರಿಚ್ ಆಲ್ಸೋ ಯು ಬಿಕಮ್ ರಿಚ್. ಸೊ ಅದ್ ಇಸ್ ಇಂಟ್ರಾಕ್ಷನ್. ದೆನ್ ಕಮ್ಯುನಿಕೇಷನ್ ಹೆಲ್ಪ್ಸ್ ಟು ಎಸ್ಟಾಬ್ಲಿಷ್ ಕ್ಲಿಯರ್ ಎಕ್ಸ್ಪೆಕ್ಟೇಷನ್ಸ್. ನೀವು ಸರಿಯಾದ ರೀತಿಯಲ್ಲಿ ಹೇಳಿದ್ರೆ ಮನೆಯಲ್ಲಿ ಒಂದು ಎಕ್ಸಾಂಪಲ್ ತಗೊಳ್ತಿರೋದ ಅಷ್ಟೇ, ಮನೇಲಿ ಒಂದು ನೀವು ಪ್ರೌಢಾವಸ್ಥೆಗೆ ಅಂತ ಬಂದಾಗ ಮನೇಲಿ ಈ ತರ ಹುಡುಗಿ ಇರ್ಬೇಕು, ಈ ತರ ಹುಡುಗ ಇರ್ಬೇಕು ಅಂತ ಅಟ್ಲೀಸ್ಟ್ ಯಾವ ಒಂದು ಲೆವೆಲ್ಗೆ ಯಾರೋ ಗೊತ್ತಿರ್ತಾರೆ. ಯಾರನ್ನ ಸುಮ್ಮನೆ ತರೋದ್ರೆ ನನಗೆ ಈ ತರ ಇರ್ಬೇಕು, ನಮ್ದು ಈ ತರ ಲೈಫ್ ಸ್ಟೈಲ್ ಇರ್ಬೇಕು ಅಂತ ನೀವು ಹೇಳ್ಕೊಂಡ್ರೆ ದೇ ಗೋ ಫಾದರ್. ಸೊ
ದಿಸ್ ಕಮ್ಯುನಿಕೇಶನ್ ವಿಲ್ ಎಸ್ಟಾಬ್ಲಿಷ್ ಕ್ಲಿಯರ್ ಎಕ್ಸ್ಪೆಕ್ಟೇಷನ್. ನೀವು ಮನೇಲಿ ಹೇಳೇ ಇರಲ್ಲ ನನಗೆ ಈ ತರದ್ ಬೇಕು ಆ ತರ ಬೇಕು, ಅವ್ರು ಇನ್ನೂ ತಂದು ಕೊಡ್ತಾರೆ ಡ್ರೆಸ್ ನೀವು ಅದೇ ಹಾಕೋಬೇಕಾಗುತ್ತೆ ಹಬ್ಬ ದಿನಗಳಲ್ಲಿ. ಸೊ ನೀವು ಅವ್ರಿಗೆ ಹೇಳ್ಬಿಟ್ರೆ ಅದೇ ಕೊಡ್ತಾರ ಈಗ ಇಲ್ಲ ಎಲ್ಲ ಆನ್ಲೈನ್ ನಿಮ್ಮ ಮೊಬೈಲ್ ಎಲ್ಲ ಹೇಳ್ಕೊಂಡ್ಬಿಟ್ಟಿರ್ತಲ್ಲ ಬೇರೆ ಕೇಳಂಗಿಲ್ಲ ಹೇಳಂಗಿಲ್ಲ. ನೆಕ್ಸ್ಟ್ ಮೈ ಟು ಬಿಲ್ಡ್ ಸ್ಟ್ರಾಂಗ್ ರಿಲೇಶನ್ಶಿಪ್ಸ್ ಲೀಡ್ ಟು ನ್ಯೂ ಐಡಿಯಾಸ್ ಅಂಡ್ ಇನ್ನೋವೇಷನ್ಸ್ ಅಂಡ್ ಲಾಸ್ಟ್ ಒನ್ ಇಸ್ ಹಿಯರ್ ಕಾಂಟ್ರಿಬ್ಯೂಟ್ಸ್ ಇನ್ ಬಿಲ್ಡಿಂಗ್ ಸ್ಟ್ರಾಂಗ್ ಟೀಮ್ ವರ್ಕ್. ನೀವು ಲೀಡರ್ ಆದಾಗ ಮಾಡಿದಾಗ ಒಂದು ಆಫೀಸರ್ ಅಂತ ಆದಾಗ ಫಸ್ಟ್ ಥಿಂಗ್ ಇಟ್ ಗಿವ್ ಇಂಪಾರ್ಟೆನ್ಸ್ ಫಾರ್ ಟೀಮ್ ವರ್ಕ್. ನೀವು ಒಂದು ಆಫೀಸರ್ ನೀವು ಒಬ್ಬರಿಂದನೇ ಎಲ್ಲ ಓದ್ತಾ ಇರಲ್ಲ, ಅಲ್ಲಿ ಎಷ್ಟೋ ಜನದ ಕಾಂಟ್ರಿಬ್ಯೂಷನ್ಸ್ ಇರುತ್ತೆ. ಅವ್ರನ್ನೆಲ್ಲನೂ ಕೂಡ ಕಲೆಕ್ಟಿವ್ ಆಗಿ ಸ್ಕಿಲ್ಸ್ ನ ಯುಟಿಲೈಸ್ ಮಾಡಿಕೊಂಡು ವಿ ಶುಡ್ ವಾಕ್ ಟುಗೆದರ್ ಇನ್ ಅ ಟೀಮ್. ಅವಾಗ ನಿಮ್ಮೆಲ್ಲ ಗೌರವ ಜಾಸ್ತಿ ಬರುತ್ತೆ. ಒಬ್ಬ ಅಟೆಂಡರ್ ಆಗಿರ್ಬೋದು, ವಾಚ್ಮನ್ ಆಗಿರ್ಬೋದು, ನೀವು ಕೆಲಸ ಮಾಡುವಾಗ ಜೊತೆಗಿರುವಂತಹ ಸಬಾರ್ಡಿನೇಟ್ಸ್ ಆಗಿರ್ಬೋದು, ಇನ್ನೂ ಜೊತೆಗಿರುವಂತಹ ನೀವು ಚಿಕ್ಕವರಾಗ ಏಜ್ ಐ ಎ ಎಸ್ ಆಫೀಸರ್ ಆದಾಗ ನೀವು ಚಿಕ್ಕ ಏಜ್ ಆಗಿರುತ್ತೆ, ಕೆಲಸ ಮಾಡ್ತಿರೋ ಜೊತೆಲಿ ಇರೋರು ಏಜ್ ಆಗಿರ್ತಾರೆ. ರೆಸ್ಪೆಕ್ಟ್ಫುಲಿ ಕಮ್ಯುನಿಕೇಟ್ ಮಾಡೋದು, ಟೀಮ್ ವರ್ಕ್ ಕಮ್ಯುನಿಕೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಚಿಕ್ಕ ಏಜ್ ಆಗಿರ್ತ ಪೊಲಿಟಿಷಿಯನ್ ಬಹಳ ಏಜ್ ಆಗೋಗಿರ್ತಾರೆ, ಅರ್ಥ ಆಗ್ತಿರೋ ಟೀಮ್ ವರ್ಕ್ ಅಲ್ಲೇ ಮಾಡ್ಬೇಕು. ಇದೆಲ್ಲ ನಿಮ್ಗೆ ಇತ್ತು ಗೊತ್ತಾಯ್ತು ಅಂತ ಹೇಳಿದ್ರೆ ಇದೆಲ್ಲ ಸ್ಕಿಲ್ಸ್, ಇದು ಸ್ಕಿಲ್ ಇಂಡಿಯಾ ಅಂತ ಅದಕ್ಕೆ ಮೋದಿ ಅವ್ರು ಮಾಡಿದ್ರು. ಸ್ಕಿಲ್ಸ್ ಇದೆಲ್ಲ ಗೊತ್ತಿತ್ತು ಅಂದ್ರೆ ಆಟೋಮ್ಯಾಟಿಕಲಿ ಯು ಕ್ಯಾನ್ ಕಾನ್ಕರ್ ವಾಟ್ ಎವರ್ ದ ಹೆಲ್ ಯು ವಾಂಟ್. ಓಕೆ, ಸೊ ದಿಸ್ ಕಮ್ಯುನಿಕೇಶನ್ ಹೆಲ್ಪ್ಸ್ ಇನ್ ಆಲ್ ದೀಸ್ ಥಿಂಗ್ಸ್. ವಾಟ್ ಆರ್ ದ ಪ್ಯಾರಾಮೀಟರ್ಸ್ ಹಿಯರ್? ಪ್ಯಾರಾಮೀಟರ್ಸ್ ಅಂತ ಹೇಳಿದಾಗ ಕಮ್ಯುನಿಕೇಶನ್ ಸ್ಕಿಲ್ಸ್ ವಿತ್ ಫೋರ್ ಮೇಜರ್ ಲ್ಯಾಂಗ್ವೇಜಸ್. ಓಕೆ, ಸ್ಕಿಲ್ಸ್ ನೇಮ್ಲಿ ರೀಡಿಂಗ್. ನಿಮ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಗೊತ್ತಿರಬೇಕು ಅಂತ ಗೊತ್ತಾಗಬೇಕು ಅಂತ ಹೇಳಿ ಈ ಸ್ಕಿಲ್ಸ್ ಬಗ್ಗೆ ಕೂಡ ನಿಮ್ಗೆ ಅರಿವಿರಬೇಕು. ಫಸ್ಟ್ ಒನ್ ಏನು? ರೀಡಿಂಗ್. ಯು ಶುಡ್ ಬಿ ಎ ಗುಡ್ ರೀಡರ್. ಎಲ್ಲ ಬುಕ್ ಓದಿ ತಿಳ್ಕೊಂಡು ನಿಮ್ಗೆ ಐ ಎ ಎಸ್ ಆಫೀಸರ್ ಆದಾಗ ನಿಮ್ಗೆ ಎಂತ ಕ್ವಶನ್ಸ್ ಬರುತ್ತೆ ಅಥವಾ ಯಾವ್ದಾದ್ರು ಪೋಸ್ಟ್ ಬಂದಾಗ ನಿಮಗೆ ಗೊತ್ತಿರೋ, ಸೊ ಲಿಟಲ್ ಬಿಟ್ ಸ್ವಲ್ಪ ರೀಡರ್ ಆಗಿರ್ಬೇಕು. ಅಂಡ್ ಮೋರ್ ಡೈಲಿ ರೀಡ್ ನ್ಯೂಸ್ ಪೇಪರ್, ರೀಡ್ ಮಾಡಬೇಕು. ನೀವು ಆಫೀಸರ್ಸ್ ಆದಾಗ ಸುಮ್ಮನೆ ಪೇಪರ್ ಮತ್ತೆ ಹಂಗೆ ನಿಂತ್ಕೊಂಡು ಫಂಕ್ಷನ್ ನಿಂತ್ಕೊಳಕ್ ಆಗಲಿಲ್ಲ. ಯಾವ್ದಾದ್ರು ಪ್ರೋಗ್ರಾಮ್ ಕರೀತಾರೆ ನೀವು ಐ ಎ ಎಸ್ ಆಫೀಸರ್ ಆದ್ರೆ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲೂ ಕರೀತಾರೆ ನಿಮ್ಮನ್ನ. ಅದೇ ಅಂತಲ್ಲ, ಎಲ್ಲಾದ್ರೂ ಆಲ್ಮೋಸ್ಟ್ ಯು ಶುಡ್ ಬಿ ಎ ಗುಡ್ ರೀಡರ್. ರೀಡಿಂಗ್ ಸ್ಕಿಲ್ಸ್ ಗೊತ್ತಿರಬೇಕು, ಇನ್ನು ರೈಟಿಂಗ್ ಸ್ಕಿಲ್ಸ್ ಗೊತ್ತಿರಬೇಕು. ಸಮ್ಟೈಮ್ಸ್ ಇಟ್ ರೈಟ್ ಟು ನೆಟ್ವರ್ಕ್ ಸಂಬಂಧ ಇಮಿಡಿಯೇಟ್ಲಿ ನೀವು ಸಬಾರ್ಡಿನೇಟ್ಸ್ ಜೊತೆ ಅಸಿಸ್ಟೆಂಟ್ ಅಂತ ಹೇಳೋಕ್ಕಾಗಲ್ಲ, ಯು ಟು ರೈಟ್ ಬೈ ಯುವರ್ ಸೆಲ್ಫ್ ಅದನ್ನ ದೇರೋಲಿ. ರೈಟಿಂಗ್ ಸ್ಕಿಲ್ಸ್ ಗೊತ್ತಿರಬೇಕು. ಲಿಸ್ನಿಂಗ್ ಸ್ಕಿಲ್ಸ್, ಇಲ್ಲಿ ಎಷ್ಟೋ ಜನ ಇರ್ತೀರಾ, ಇಲ್ಲಿ ಇದ್ದೀರಾ, ಅಲ್ಲಿ ಯಾವ್ದಾದ್ರು ರೋಡ್ ಅಲ್ಲಿ ಯಾವ್ದಾದ್ರು KGF ಹಾಡಾಕೊಂಡು ಹೋಗ್ಲಿ, ಮೈಂಡ್ ಅಲ್ಲಿಗೆ ಹಾರೋಗಿರುತ್ತೆ. ಅದನ್ನ ಬಿಟ್ಟು ಇಲ್ಲೇ ಕಾನ್ಸೆಂಟ್ ಮಾಡುವಂತ ಕೇಳೋದಕ್ಕೆ ಇಲ್ಲಿ ಆಕ್ಟಿವ್ ಲಿಸ್ನಿಂಗ್ ಸ್ಕಿಲ್ಸ್ ಅಂತ ಹೇಳ್ತಾರೆ. ಸೊ ಲಿಸ್ನಿಂಗ್ ಇರಬೇಕು. ದೆನ್ ಸ್ಪೀಕಿಂಗ್, ಯಾವ್ದೋ ಸರ್ಕಮ್ಸ್ಟೆನ್ಸ್ ಅಲ್ಲಿ ಏನಾದ್ರು ಮನೆ ಮನೆಯಲ್ಲಿ ಮಾತಾಡಿ ಅಂತ ಕೇಳಿದಾಗ ನೀವು ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಗೊತ್ತಿರಬೇಕು. ಬಿಗಿನಿಂಗ್ ನಿಮ್ಮನ್ನ ನೀವು ಇಂಟ್ರೊಡ್ಯೂಸ್ ಮಾಡಿಕೊಂಡು ನಾ ಹೀಗೆ ಅಂತ ಹೇಳಿ ನಿಮ್ಮ ಮಾತುಗಳನ್ನ ಆಡ್ಬೇಕು. ಅಥವಾ ಏನೋ ಕ್ವಶನ್ಸ್ ಕೇಳಬೇಕು ಅಂದ್ರೆ ಫಸ್ಟ್ ವಿಶ್ ಮಾಡಿಬಿಟ್ಟು ನಿಮ್ಮನ್ನ ನೀವು ಇಂಟ್ರೊಡ್ಯೂಸ್ ಮಾಡಿಕೊಂಡು ದಿಸ್ ಇಸ್ ಮೈ ಕ್ವಶನ್ ಅಂತ ಹೇಳ್ಬಿಟ್ಟು ಇಲ್ಲಿ ಪರವಾಗಿಲ್ಲ. ವೆನ್ ಯು ಗೋ ಅದರ್ ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ ಅಲ್ಲಿ ಯಾವ್ದಾದ್ರು ಕಾನ್ಫರೆನ್ಸ್ ಸೆಮಿನಾರ್ಸ್ ಹೋದಾಗ ಮಾಡಿದಾಗ ಇಟ್ ಗೋ ಫಾರ್ ಲೈಕ್ ಬಿಕಾಸ್ ಅಲ್ಲಿ ಪ್ಯಾಟರ್ನ್ ಇಲ್ಲಿ ಬಿದೆ. ಸೊ ಇನ್ ಜನರಲ್ ವಿ ಕ್ಯಾನ್ ಸೇ LSRW. ರೈಟ್, LSRW, ಲಿಸ್ನಿಂಗ್ ಸ್ಪೀಕಿಂಗ್ ರೀಡಿಂಗ್ ಅಂಡ್ ರೈಟಿಂಗ್. ಸೊ ಜನ LSRW ಅಂತ ನೆನ್ಪಿಟ್ಕೊಳ್ಳಿ. ಅದೇ ತರ 10 ಲೈಫ್ ಸ್ಕಿಲ್ಸ್ ಹೇಳಿದಾಗ ಅದನ್ನು ಪ್ಯಾರಾಮೀಟರ್ಸ್ ಮಾಡ್ಕೊಳ್ಳಿ. ಈ LSRW ನೆನ್ಪಿಟ್ಕೋಬೇಕು, ಪೂರ್ತಿ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. LSRW ಅಂದ್ರೆ ಅರ್ಥ ಆಯ್ತು. ಓಕೆ, ಇನ್ ಯುವರ್ ಡೇ ಟು ಲೈಫ್ ಯು ನೀಡ್ ಟು ಫೋಕಸ್ ಆನ್ LSRW. ನೆಕ್ಸ್ಟ್, ನೋ ಅಬೌಟ್. ಓಕೆ, ನೋ ಅಬೌಟ್ ಅಂದಾಗ ದೇರ್ ಬಿ ಸೋ ಮೆನಿ ಬ್ಯಾರಿಯರ್ಸ್ ಟು ಕಮ್ಯುನಿಕೇಶನ್ ಅಂಡ್ ಓವರ್ಕಮಿಂಗ್ ಮೆಷರ್ಸ್ ಟು ದೀಸ್ ಬ್ಯಾರಿಯರ್ಸ್ ಟು ಕಮ್ಯುನಿಕೇಶನ್ ಇನ್ ಟು ಥಿಂಕ್ ಅಬೌಟ್ ದಟ್ ಇಂಪಾರ್ಟೆಂಟ್ ಪ್ಯಾರಾಮೀಟರ್. ಏನೆಲ್ಲ ಬ್ಯಾರಿಯರ್ಸ್, ಏನೆಲ್ಲ ಬ್ಯಾರಿಯರ್ಸ್ ಆಗಿರ್ಬೋದು ಕಮ್ಯುನಿಕೇಶನ್ ಅಲ್ಲಿ? ಲ್ಯಾಂಗ್ವೇಜ್, ರೈಟ್, ಕಾನ್ಫಿಡೆನ್ಸ್, ಇತರ ಸೋ ಮೆನಿ ಬ್ಯಾರಿಯರ್ಸ್ ಇಲ್ಬಿದೆ. ತುಂಬಾ ಜನಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಿದ್ರೆ ಮಾತಾಡಲ್ಲ, ಮೈಕ್ ಕೊಟ್ರೆ ಬರೋದಿಲ್ಲ. ಸೊ ಏನೋ ಬ್ಯಾರಿಯರ್ಸ್ ಒನ್ ಹ್ಯಾಸ್ ಟು ಓವರ್ಕಮ್ ಫ್ರಮ್ ಆಲ್ ದಿಸ್ ಥಿಂಗ್ಸ್. ಒನ್ ಹ್ಯಾಸ್ ಟು ಥಿಂಕ್ ಅಬೌಟ್ ಆಲ್ ದೀಸ್ ಪ್ಯಾರಾಮೀಟರ್ಸ್ ಆರ್ ಇಂಗ್ರೀಡಿಯಂಟ್ಸ್. ಇನ್ನೊಂದು, ದ ಆಪರೇಟಿವ್ ಪ್ರಿನ್ಸಿಪಲ್ಸ್ ಕಮ್ಯುನಿಕೇಶನ್ ಅಂಡ್ ಇಟ್ಸ್ ಎಫೆಕ್ಟ್. ಆಪರೇಟಿವ್ ಅಂತ ಹೇಳಿದ್ರೆ ಯಾವ್ದೋ ಒಂದು ಟಾಸ್ಕ್ ಇರುತ್ತೆ, ಇಲ್ಲಿ ಏನ್ ಮಾತಾಡಬೇಕು ಪದ ಸಜ್ಜೆ ಇದೆ, ಯಾರು ಕಂಡ್ಬಿಟ್ಟು ಪ್ಲೀಸ್ ಇಂಟ್ರೊಡ್ಯೂಸ್ ಯುವರ್ ಸೆಲ್ಫ್ ಅಂಡ್ ಪ್ಲೀಸ್ ಸ್ಪೀಕ್ ಫ್ಯೂ ವರ್ಡ್ಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ಹಿಂಗೆ ಮಾತಾಡಬೇಕು. ಫ್ರೆಶರ್ಸ್ ಡೇ ದಿನ ನೀವು ಮಾತಾಡಿ ಏನು ಕೊಡ್ತಾರೆ ಅಲ್ಲಿ ನಿಮಗೆ ಅದರ ಪ್ಯಾರಾಮೀಟರ್ಸ್ ಗೊತ್ತಿರಬೇಕು. ಫ್ರೆಶರ್ಸ್ ಡೇ ದಿನ ಕೂತ್ಕೊಂಡ್ಬಿಟ್ಟು ನಾವು ಹಿಸ್ಟ್ರಿ ಬಗ್ಗೆ ಮಾತಾಡೋದಿಲ್ಲ, ಸೆಂಡ್ ಆಫ್ ಇರುತ್ತೆ, ಇಲ್ಲ ಯಾವುದೋ ಒಂದು ಸಂಭ್ರಮ ಇರುತ್ತೆ ಅಲ್ಲಿ ನಿಂತ್ಕೊಂಡು ಮಾತಾಡಿ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಅರಿವಿರಬೇಕು. ನೀಡ್ ಟು ಬಿ ಎ ಗುಡ್ ಸೆಂಡರ್. ಸೊ ಆಪರೇಟಿವ್ ಪ್ರಿನ್ಸಿಪಲ್ಸ್ ನಿಮಗೆ ಗೊತ್ತಿರಬೇಕು. ದೆನ್ ಇಟ್ಸ್ ಎಫೆಕ್ಟಿವ್ನೆಸ್, ನಾನು ಈ ರೀತಿ ಮಾತಾಡುವಾಗ ಏನಾದ್ರು ಒಂದು ಟ್ಯಾಗ್ಲೈನ್ ಹಾಕೊಳ್ತೀನ ಅಥವಾ ಯಾವ್ದಾದ್ರು ಒಂದು ಪ್ಯಾರಾಫ್ರೇಸಿಂಗ್ ಮಾಡ್ತೀನಿ, ಎಫೆಕ್ಟಿವ್ ಆಗಿ ಕಮ್ಯುನಿಕೇಟ್ ಮಾಡಿ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಅಂಡ್ ದೆನ್ ವೇರಿಯಸ್ ಅಸೋಸಿಯೇಟೆಡ್ ಕಾನ್ಸೆಪ್ಟ್ ಆನ್ ಓವರ್ಕಮಿಂಗ್ ದಿ ಬ್ಯಾರಿಯರ್ಸ್ ಟು ಕಮ್ಯುನಿಕೇಶನ್. ಒನ್ ಹ್ಯಾಸ್ ಟು ಥಿಂಕ್ ಅಬೌಟ್ ಆಲ್ ದೀಸ್ ಪ್ಯಾರಾಮೀಟರ್ಸ್ ಫಾರ್ ದ ಎಫೆಕ್ಟಿವ್ ಕಮ್ಯುನಿಕೇಶನ್. ಅಂಡ್ ದ ಲಾಸ್ಟ್ ಒನ್ ಹಿಯರ್, ನಾನ್ ವರ್ಬಲ್ ಕಮ್ಯುನಿಕೇಶನ್ ಲೈಕ್ ಬಾಡಿ ಲ್ಯಾಂಗ್ವೇಜ್. ಬಾಡಿ ಲ್ಯಾಂಗ್ವೇಜ್ ಆಲ್ಸೋ ಮ್ಯಾಟರ್ಸ್. ಓಕೆ, ವೆನ್ ಯು ಗೋ ಟು ಅ ಇಂಟರ್ವ್ಯೂ, ಹೌ ಯು ವಾಕ್, ಹೌ ಯು ಸಿಟ್ ಇನ್ ಫ್ರಂಟ್ ಆಫ್ ದೆಮ್, ಹೌ ಯು ಬಿಹೇವ್ ವಿತ್ ದೆಮ್ ಅಂಡ್ ಹೌ ಯು ವಿಶ್ ದೆಮ್,
ಓಕೆ ಕೆಲವರಿಗೆ ಈ ತರ ಬಗ್ ಮಾಡ್ತಾರೆ ಇನ್ ಕೆಲವರು ಹೆಂಗೋ ಮಾಡ್ತಾರೆ ಅದೆಲ್ಲ ಎವ್ರಿಥಿಂಗ್ ಮ್ಯಾಟರ್ಸ್ ಜಪಾನ್ ಆ ಕಡೆ ಹೋದ್ರೆ ಎಲ್ಲಾ ಮಕ್ಕಳು ಕೂಡ ಫುಲ್ ಬಗ್ಗಿ ಈ ತರ ಮಾಡ್ತಾರೆ ದಟ್ ಮ್ಯಾಟರ್ಸ್ ಎಲ್ಲಾ ಕಡೆ ಅದಾಗೋದಿಲ್ಲ ಇಂಟರ್ವ್ಯೂಗೆ ಹೋದಾಗ ಮಾಡೋದು ಸ್ಕಿಲ್ ಹೇಗೆ ತಿಳ್ಕೊಳ್ಳಿ ಕ್ಲಾಸ್ ರೂಮ್ ಅಟ್ಮಾಸ್ಫಿಯರ್ ಹೇಗೆ ಗೊತ್ತಿರಬೇಕು ಓಕೆ ನೀವು ಮತ್ತೆಲ್ಲ ಒಂದು ಹಾಸ್ಪಿಟಲ್ಗೆ ಎಲ್ಲ ಹೋಗಿದ್ರೆ ಅಲ್ಲಿ ಹೇಗೆ ಕೂರ ಅದ್ರದ್ದು ಆದ ಬಾಡಿ ಲ್ಯಾಂಗ್ವೇಜ್ ಅಂತ ಇರುತ್ತೆ ಕ್ಲಾಸ್ ರೂಮ್ ಅಲ್ಲಿ ಹೇಗೆ ಕುತ್ಕೋಬೇಕು ಅಂತ ಇರುತ್ತೆ ಸೊ ಆಲ್ ದಿಸ್ ಮ್ಯಾಟರ್ಸ್ ಸೊ ಕಮ್ಯುನಿಕೇಷನ್ ಸ್ಕಿಲ್ನ ಎಫೆಕ್ಟಿವ್ ಮಾಡ್ಕೋಬೇಕು ಅಂತ ಹೇಳಿದಾಗ ಯು ಟು ಥಿಂಕ್ ಅಬೌಟ್ ಆಲ್ ದೀಸ್ ಪ್ಯಾರಾಮೀಟರ್ಸ್ ಓಕೆ ಫರ್ದರ್ ಗ್ರೋತ್ ಗಿವ್ ದ ಲಿಸ್ಟ್ ಆಫ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಫಸ್ಟ್ ಕಮ್ಯುನಿಕೇಷನ್ ಸ್ಕಿಲ್ ಅಲ್ಲಿ ಲಿಸ್ಟ್ ಹ್ಯಾವ್ ಐ ಕಾಂಟ್ಯಾಕ್ಟ್ ಓಕೆ ಸೆಂಡರ್ ಅಂತ ರಿಸೀವರ್ ಅಂತ ಬಂದಾಗ ನಾನು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಅಲ್ಲಿ ನೀವೆಲ್ಲ ಇದ್ದೀರಾ ಹಿಂದೆ ನೋಡ್ಕೊಂಡು ನಾನು ಪಾಠ ಮಾಡೋಕ್ಕಾಗೋದಿಲ್ಲ ಹೆಂಗ ಅನ್ಸುತ್ತೆ ಓಕೆ ಫೈನ್ ಹಾಂ ದೆನ್ ಫಸ್ಟ್ ಮನಿ ಇಸ್ ಐ ಕಾಂಟ್ಯಾಕ್ಟ್ ಅಲ್ಲ ಸೊ ಇಲ್ಲಿ ನಾನು ಸ್ಪೀಕರ್ ಇದ್ದೆ ನಾನು ಆಡಿಯನ್ಸ್ ನಾನು ನೋಡ್ಬೇಕು ನಿಂತ್ಕೊಂಡ್ಬಿಟ್ಟು ಒಬ್ಬರನ್ನ ನೋಡ್ಬೇಕು ಎಂಟೈ ಕ್ರೌಡ್ ಅಲ್ಲ ಅದನ್ನು ನೋಡ್ಕೊಂಡು ಹೋಗ್ಬೇಕು ನೀವಿದ್ರು ಅಂದ್ರೆ ಅಷ್ಟೇ ಆಮೇಲೆ ನೀವು ಎದುರುಗಡೆ ಮಾತಾಡೋಕೆ ಯಾವ್ದಾದ್ರು ಮಾತಾಡಿಸ್ರು ಅಂತ ಹೇಳಿದ್ರೆ ಫಸ್ಟ್ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ಹ್ಯಾವಿಂಗ್ ಐ ಕಾಂಟ್ಯಾಕ್ಟ್ ನೀವು ಇಂಟರ್ವ್ಯೂ ಹೋದಾಗ ಮಾಡಿದಾಗ ದಿಸ್ ಮ್ಯಾಟರ್ಸ್ ಅಲಾಟ್ ಓಕೆ ಹ್ಯಾವ್ ಐ ಕಾಂಟ್ಯಾಕ್ಟ್ ದೆನ್ ಫ್ರೆಂಡ್ಲಿ ಬಾಡಿ ಲ್ಯಾಂಗ್ವೇಜ್ ಇನ್ನೊಬ್ರಿಗೆ ಏನೋ ಒಂಥರ ತೊಂದರೆ ಆಗೋ ತರ ಇನ್ಸಲ್ಟ್ ಆಗೋ ತರ ಆತರ ಇರ್ತದೆ ಫ್ರೆಂಡ್ಲಿ ಬಾಡಿ ಲ್ಯಾಂಗ್ವೇಜ್ ಇರಬೇಕು ದೆನ್ ಬಿ ಕ್ಲಿಯರ್ ಇನ್ ದರ್ ಕಮ್ಯುನಿಕೇಶನ್ ಓಕೆ ಯು ಶುಡ್ ಬಿ ವೆರಿ ಕ್ಲಿಯರ್ ಅಂಡ್ ಗಿವ್ ಕಾಂಪ್ಲಿಮೆಂಟ್ಸ್ ಗಿವ್ ಕಾಂಪ್ಲಿಮೆಂಟ್ಸ್ ಅಂತ ಹೇಳಿದಾಗ ನೀವು ಇಲ್ಲಿ ಏನೋ ಕೂತಿರ್ತೀರಾ ಮಾಡ್ತೀರಾ ಥ್ಯಾಂಕ್ ಯು ಅನ್ನೋದು ಕಾಂಪ್ಲಿಮೆಂಟ್ ಯಾರೋ ಚೆನ್ನಾಗಿ ಮಾತಾಡಿದ್ರು ಹಾ ಯು ನೀವು ಚೆನ್ನಾಗಿ ಮಾತಾಡಿದ್ರಿ ಯು ಹ್ಯಾವ್ ಡನ್ ವೆಲ್ ಏನಾಗುತ್ತೆ ಯು ಹ್ಯಾವ್ ಡನ್ ವೆಲ್ ಅಂತ ಇನ್ನೊಬ್ಬರಿಗೆ ಅವ್ರ ಟಾಸ್ಕ್ ಬಂದಾಗ ಹೇಳಿದ್ರೆ ಅದು ಕಮ್ಯುನಿಕೇಶನ್ ಬಿಲ್ಡ್ ಆಗುತ್ತೆ ನನಗೂ ನೀವು ಅವ್ರಿಗೂ ರ್ಯಾಪೋ ಬಿಲ್ಡ್ ಆಗುತ್ತೆ ವಾ ಗುಡ್ ಅವ್ರು ನನಗೆ ಅಪ್ರಿಷಿಯೇಟ್ ಮಾಡೋದು ಲೆಟ್ ಮಿ ಆಲ್ಸೋ ಅಪ್ರಿಷಿಯೇಟ್ ಸಮ್ ಅದರ್ ಟೈಪ್ ಎಲ್ಲ ಆದ್ರೂ ಅದು ಆದಷ್ಟು ಕಾಂಪ್ಲಿಮೆಂಟ್ಸ್ ಕೊಡಿ ಯಾವ ಎಚ್ಚರ ಕೆಲಸ ತುಂಬಾ ಚೆನ್ನಾಗಿ ಬಂದಿರ್ತಾರೆ ಇಲ್ಲೇನೋ ಬೇರೇನೋ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾರೆ ಗಿವ್ ದಮ್ ಅ ಗುಡ್ ಕಾಂಪ್ಲಿಮೆಂಟ್ ಓಕೆ ಗಿವ್ ಕಾಂಪ್ಲಿಮೆಂಟ್ಸ್ ದೆನ್ ಆಕ್ಟಿವ್ ಲಿಸ್ನಿಂಗ್ ಈಗ ಎದುರುಗಡೆ ಇಲ್ಲಿ ಯಾರೋ ಇರ್ತಾರೆ ಮಾಡ್ತಾರೆ ಅಂತ ಹೇಳಿದಾಗ ಯು ಶುಡ್ ಲಿಸನ್ ಟು ದೆಮ್ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಮಧ್ಯ ಮಧ್ಯ ಅವ್ರು ಯಾರು ಎದ್ದೋದ್ರು ಅಂತ ಹೇಳಿ ಅಲ್ಲಿ ನೋಡ್ತಾ ಇದ್ದೀರಾ ದೆನ್ ಯು ಆರ್ ನಾಟ್ ಆಕ್ಟಿವ್ ಲಿಸ್ನಿಂಗ್ ಯು ಆರ್ ನಾಟ್ ಆಕ್ಟಿವ್ ಲಿಸ್ನರ್ ಅವ್ರ ಕೆಲಸ ಮಾಡ್ಕೊಳ್ತಾರೆ ಏನೋ ಡಿಸ್ಟರ್ಬ್ ಮಾಡ್ತಾರೆ ಬಂದು ಹೋದ್ರೆ ನಾನು ಸಿಗ್ನಲ್ ಮಾಡ್ತಾ ಕಳಿಸ್ದೆ ಐ ಹ್ಯಾವ್ ನಾಟ್ ಡಿಸ್ಟರ್ಬ್ ಯು ಐ ಡಿಡ್ ನಾಟ್ ಸ್ಟಾಪ್ ಮೈ ಕಮ್ಯುನಿಕೇಶನ್ ನಾನು ಮಾತಾಡ್ತಾ ಇದ್ದೀನಿ ಯು ಶುಡ್ ಆಲ್ಸೋ ಬಿ ಗುಡ್ ಲಿಸ್ನರ್ ಆಕ್ಟಿವ್ ಲಿಸ್ನರ್ ಆಗ್ಬೇಕು ಪ್ಯಾಸಿವ್ ಲಿಸ್ನರ್ ಆಗ್ಬಾರ್ದು ಆಕ್ಟಿವ್ ಲಿಸ್ನರ್ ಆಗ್ಬೇಕು ಸೊ ಸೊ ದೀಸ್ ಆರ್ ಸಮ್ ಆಫ್ ದಿ ಫೈವ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಟು ಬಿ ಅ ವೆರಿ ಗುಡ್ ಕಮ್ಯುನಿಕೇಟರ್ ಎಫೆಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಇದು ಸರಿಯಾದ ರೀತಿಯಲ್ಲಿ ಮಾಡ್ಬೇಕು ಇದನ್ನ ಫಸ್ಟ್ ಯು ಹ್ಯಾವ್ ಐ ಕಾಂಟ್ಯಾಕ್ಟ್ ಫ್ರೆಂಡ್ಲಿ ಬಾಡಿ ಲ್ಯಾಂಗ್ವೇಜ್ ಬಿ ಕ್ಲಿಯರ್ ಗಿವ್ ಕಾಂಪ್ಲಿಮೆಂಟ್ಸ್ ಆಕ್ಟಿವ್ ಲಿಸ್ನಿಂಗ್ ಸೊ ಗಿವಿಂಗ್ ಕಾಂಪ್ಲಿಮೆಂಟ್ಸ್ ತುಂಬಾ ಕಮ್ಮಿ ಇರುತ್ತೆ ಅದನ್ನ ಇದನ್ನ ಬೆಳೆಸ್ಕೊಳ್ಳಿ ಗಿವಿಂಗ್ ಕಾಂಪ್ಲಿಮೆಂಟ್ ಅದರ್ಸ್ ಇಸ್ ಆಲ್ಸೋ ಒನ್ ಆಫ್ ದ ಪಾಸಿಟಿವ್ ಬಿಹೇವಿಯರ್ ಅವ್ರ ದುಷ್ಮನ ಆಗಿಲಿ ಹೋಗ್ಲಿ ಅವ್ರು ಫ್ರೆಂಡ್ ಆಗ್ಲಿ ಹೋಗ್ಲಿ ಯಾವತ್ತು ಮಾತಾಡ್ಸಿದ್ರೆ ಅವ್ರ ಡನ್ ವೆಲ್ ಗುಡ್ ಜಾಬ್ ಇಷ್ಟೇ ಸಾಕು ದೆನ್ ರ್ಯಾಪೋ ವಿಲ್ ಬಿಲ್ಡ್ ಕಮ್ಯುನಿಕೇಶನ್ ಬಿಲ್ಡ್ ಆಗುತ್ತೆ ಓಕೆ ದೆನ್ ಯು ಆರ್ ಅ ಸೆಂಡರ್ ದೇ ಆರ್ ರಿಸೀವ್ ಇನ್ ಅ ಪ್ರಾಪರ್ ವೇ ನೆಕ್ಸ್ಟ್ ಒನ್ ಸೊ ಐ ಥಿಂಕ್ ಇಲ್ಲಿ ಸಮರೈಸ್ ಮಾಡ್ಬಿಡ್ತೀನಿ ಇದನ್ನ ಹಿಯರ್ ದ ಲಿಸ್ಟ್ ಆಫ್ ಕಮ್ಯುನಿಕೇಶನ್ ಹ್ಯಾವಿಂಗ್ ಐ ಕಾಂಟ್ಯಾಕ್ಟ್ ಅಂತ ಹೇಳಿದಾಗ ಇಲ್ಲಿ ಅ ಪರ್ಸನ್ ಶುಡ್ ಆಲ್ವೇಸ್ ಲುಕ್ ಇಂಟು ದ ಐಸ್ ಆಫ್ ದ ಪರ್ಸನ್ ವೈಲ್ ಹ್ಯಾವಿಂಗ್ ಅ ಕಾನ್ವರ್ಸೇಷನ್ ವಿತ್ ಸಮ್ವನ್ ಇಟ್ ಹೆಲ್ಪ್ಸ್ ಇನ್ ಕ್ರಿಯೇಟಿಂಗ್ ಟ್ರಸ್ಟ್ ಅಂಡ್ ಕಾನ್ಫಿಡೆನ್ಸ್ ಇನ್ ಕಾನ್ವರ್ಸೇಷನ್ ಈಗ ನಾನು ನಿಮ್ಮ ಜೊತೆ ಕಣ್ಣಿಂದ ಒಬ್ಬರು ಇಲ್ಲಿದ್ದ ಓಡಾಡ್ತಾ ಇದ್ದ ನಾನು ಓಡಾಡ್ಕೊಂತ ಒಬ್ರು ನಾನು ಮಾತಾಡಿಲ್ಲ ಅಂತ ಹೇಳಿದ್ರೆ ದೆನ್ ಐ ವಾಂಟ್ ಬಿ ಏಬಲ್ ಟು ಕನೆಕ್ಟ್ ವಿತ್ ಯು ರೈಟ್ ಕನೆಕ್ಷನ್ ಸಿಗೋದ್ರ ರಾಪು ಕೂಡ ಬಿಲ್ಟ್ ಆಗೋದಿಲ್ಲ ದಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಟು ಇನ್ವೈಟ್ ಕಾನ್ಫಿಡೆನ್ಸ್ ಇನ್ ಕಾನ್ವರ್ಸೇಷನ್ ದೆನ್ However, there is a need to avert the eyes at sometimes for ensuring that eye contact is not overblown. Okay, tumba avve nodkonu kai contact la ikkondre adu tappagutte. In between sarpa sarpa eye contact na adustu nodkabeku. Next one, friendly body language. A person with effective communication skill always has friendly body language. An open and inviting body language helps in creating a comfortable environment for a great conversation. So, ಏನ್ ಬರ್ತಿದೆ ಇನ್ ಬಿಟ್ವೀನ್ ಅಂಡ್ ಓಪನ್ ಅಂಡ್ ಇನ್ವೈಟಿಂಗ್ ಬಾಡಿ ಲ್ಯಾಂಗ್ವೇಜ್ ಅಂದ್ರೆ ನೀವು ಅವ್ರ ಜೊತೆ ಬಾಡಿ ಲ್ಯಾಂಗ್ವೇಜ್ ಸರಿಯಾದ ರೀತಿಯಲ್ಲಿ ಮಾಡಿ ಇಟ್ಸ್ ಓಪನ್ ಟು ಎವ್ರಿ ಒನ್ ದಟ್ ಯು ಕ್ಯಾನ್ ಇಂಟ್ರಾಕ್ಟ್ ವಿತ್ ಮೀ ಆರ್ ಕಮ್ಯುನಿಕೇಟ್ ವಿತ್ ಮೀ ಅಂತ ಆಗುತ್ತೆ ನೆಕ್ಸ್ಟ್ ಒನ್ ಬಿ ಕ್ಲಿಯರ್ ಕುತ್ಕೊಂಡೇ ಅವ್ರಿಗೆ ಬಿ ಕ್ಲಿಯರ್ ಒನ್ ಆಫ್ ದ ಎಸೆನ್ಷಿಯಲ್ ಕಮ್ಯುನಿಕೇಶನ್ ಸ್ಕಿಲ್ ಇಸ್ ಕ್ಲಾರಿಟಿ ಬಿಕಾಸ್ ದ ಮೇಜರ್ ಮೋಟಿವ್ ಆಫ್ ಕಮ್ಯುನಿಕೇಶನ್ ಇಸ್ ಜನರಲಿ ಟು ಚೇಂಜ್ ಸಮಥಿಂಗ್ ಇಫ್ ಎ ಪರ್ಸನ್ ವಾಂಟ್ಸ್ ಟು ಸಮ್ವನ್ ಟು ಚೇಂಜ್ ಸಮಥಿಂಗ್ ದೆನ್ ದೇ ರಿಕ್ವೈರ್ ಟು ಟೆಲ್ ದೆಮ್ ಇನ್ ಕ್ಲಿಯರ್ ವೇ ಫಾರ್ ಅಚೀವಿಂಗ್ ದ ರಿಸಲ್ಟ್ಸ್ ಅ ಪರ್ಸನ್ ಶುಡ್ ಆಲ್ವೇಸ್ ಯೂಸ್ ಈಸಿ ಅಂಡ್ ಸಿಂಪಲ್ ಲ್ಯಾಂಗ್ವೇಜ್
ಏನಾದ್ರು ಕಮ್ಯುನಿಕೇಟ್ ಮಾಡಬೇಕು ಅಂತ ಹೇಳಿದ್ರೆ ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ರೈಟ್ ಯು ಶುಡ್ ಬಿ ವೆರಿ ಕ್ಲಿಯರ್ ಅಂಡ್ ಆಲ್ಸ್ ದಟ್ ಸಿಂಪಲ್ ಲ್ಯಾಂಗ್ವೇಜ್ ತುಂಬಾ ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಹೈಫೈ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಕೊಂಡ್ರೆ ಎದುರುಗಡೆ ಇರೋ ಮನುಷ್ಯರಿಗೆ ವೋಂಟ್ ಬಿ ಏಬಲ್ ಟು ರಿಸೀವ್ ಪ್ರಾಪರ್ಲಿ. ಇದೆಲ್ಲ ಜನರಲ್ ಆಗಿರೋದ್ರಿಂದ ಅವ್ರಿಗೆ ಓದಕ್ಕೆ ಹೇಳಿ ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ? ಬಿಕಾಸ್ ಆಲ್ ದೀಸ್ ಥಿಂಗ್ಸ್ ಯು ಕಾಂಟ್ ರೀಡ್ ಅಂಡ್ ರೀಡ್ ಎವ್ರಿಥಿಂಗ್ ಸೊ ನೆನಪಿರುತ್ತೆ ಬಟ್ ಹೇಗೆ ಹೇಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಈಗ ಮೈಕ್ ಕೊಟ್ಟೆ ಅವ್ರೆಷ್ಟು ಚೆನ್ನಾಗಿ ಓದಕ್ಕೆ ಬರುತ್ತೆ ಎಲ್ಲ ಬರುತ್ತೆ ಆದ್ರೂ ಕೂಡ ಮೈಕ್ ರಿಸೀವ್ ಆದಾಗ ಕಾನ್ಶಿಯಸ್ ಆಗ್ಬಿಡ್ತಾರೆ ಅವರು. ಸೊ ಅದು ಆಗ್ಬಾರ್ದು, ಎವರ್ ರೆಡಿ ತರ ಇರಬೇಕು ನೀವು. ನೆಕ್ಸ್ಟ್ ಪಾಸ್ ಮಾಡಿ ಅದನ್ನ. ಗಿವ್ ಕಾಂಪ್ಲಿಮೆಂಟ್ಸ್. ಸಮ್ ಆಫ್ ದ ಪೀಪಲ್ ಮೈಟ್ ಥಿಂಕ್ ದಟ್ ಈಸ್ ಅನ್ ಅನ್ಕಂಫರ್ಟಬಲ್ ಥಿಂಗ್ but it is well proven fact that everyone wants them to get admired by the others. It can be noticed in someone's dedication, hard work or just admiring their persistence. Atadre is so meaningful, right? So idikko be giving compliments is very very important. Most of the time we forget giving compliment to others. That should not happen. Henceforth please make a habit of giving compliments to others. Next one. Active listening, a great communication skill, is not only limited to talk or using body language. It also consists of hearing what others are saying. A person can improve their social interactions and relationship by becoming a good listener. They can also increase their ability to pursue, negotiate and influence. Is this clear after that? So this is about active listening. So 5 points na cover maadagide ile. So now let us go through here. ಸಾಫ್ಟ್ ಸ್ಕಿಲ್ಸ್, ಈ ಸಾಫ್ಟ್ ಸ್ಕಿಲ್ಸ್ ಕೂಡ ತುಂಬ ಇಂಪಾರ್ಟೆಂಟ್. ಸೊ ಕಮ್ಯುನಿಕೇಷನ್ ಸ್ಕಿಲ್ಸ್ ಅಂತ ಹೇಳಿ ಟು ಫೋಕಸ್ ಆನ್ ಸಾಫ್ಟ್ ಸ್ಕಿಲ್ಸ್ ಆಲ್ಸೋ. ಇಲ್ಲಿ ಸಾಫ್ಟ್ ಸ್ಕಿಲ್ಸ್ ರಿಲೆವೆಂಟ್ ಫಾರ್ ಪರ್ಫಾರ್ಮಿಂಗ್ ವೆಲ್ ಇನ್ ಪ್ರೊಫೆಷನಲ್ ಆಕ್ಟಿವಿಟೀಸ್ ಲೈಕ್ ಗ್ರೂಪ್ ಡಿಸ್ಕಷನ್ ಅಂಡ್ ಇಂಟರ್ವ್ಯೂಸ್. ಲೈಫ್ ಸ್ಕಿಲ್ಸ್ ಅಂದ್ರೆ ಗೊತ್ತಾಯ್ತಲ್ಲ 10 life skills ಅಂತ ಹೇಳಿದೆ, ರೈಟ್? ಇಲ್ಲಿ ಸಾಫ್ಟ್ ಸ್ಕಿಲ್ಸ್ ಅಂತ ಹೇಳಿದಾಗ ಸಾಫ್ಟ್ ಸ್ಕಿಲ್ಸ್ ಆರ್ ನಾನ್ ಟೆಕ್ನಿಕಲ್ ಸ್ಕಿಲ್ಸ್ ದಟ್ ಡಿಸ್ಕ್ರೈಬ್ ಹೌ ಯು ವರ್ಕ್ ಅಂಡ್ ಇಂಟ್ರಾಕ್ಟ್ ವಿತ್ ಅದರ್ಸ್. ದಟ್ ಈಸ್ ಸಾಫ್ಟ್ ಸ್ಕಿಲ್ಸ್. ಕೆಲವರು ಹೇಳ್ತಾರೆ ಸಾಫ್ಟ್ ಸ್ಕಿಲ್ಸ್ ಕೋಚಿಂಗ್ ಹೋಗ್ತಾ ಇದ್ರೆ ಸಾಫ್ಟ್ ಸ್ಕಿಲ್ಸ್ ತಗೊಂಡಿಲ್ಲ, ರೈಟ್? ಸಾಫ್ಟ್ ಸ್ಕಿಲ್ಸ್ ಅಂತ ಇತ್ತೆ ಅವಾಗ ನಿಮಗೆ ಅಕಾಡೆಮಿಕ್ಸ್ ಅಲ್ಲಿ ಇತ್ತೆ ಅಲ್ಲೋ? ಓಕೆ, ಲಾಸ್ಟ್ ನಮ್ಮ ಬ್ಯಾಂಗ್ಲರ್ ಸ್ಕೀಮಲ್ಲ ಇತ್ತು, ಸಿಕ್ತಲ್ಲ ನಿಮ್ಗೆ ತಿರ್ಲಿಲ್ವಾ ಸಾಫ್ಟ್ ಸ್ಕಿಲ್ಸ್ ಅಂತ? ಓಕೆ, ಸಾಫ್ಟ್ ಸ್ಕಿಲ್ಸ್ ಆರ್ ನಾನ್ ಟೆಕ್ನಿಕಲ್ ಸ್ಕಿಲ್ಸ್ ದಟ್ ಡಿಸ್ಕ್ರೈಬ್ ಹೌ ಯು ವರ್ಕ್. ಓಕೆ, ಹೌ ಯು ವರ್ಕ್ ಅಂಡ್ ಇಂಟ್ರಾಕ್ಟ್ ವಿತ್ ಅದರ್ಸ್. ಅನ್ಲೈಕ್ ಹಾರ್ಡ್ ಸ್ಕಿಲ್ಸ್, ದೇ ಆರ್ ನಾಟ್ ನೆಸಸರಿಲಿ ಸಮಥಿಂಗ್ ಯು ವಿಲ್ ಲರ್ನ್ ಇನ್ ಅ ಕೋರ್ಸ್. ನೀವು ಕೋರ್ಸ್ ಅಲ್ಲೆಲ್ಲ ಓದೋದಿಲ್ಲ. ಓಕೆ, ಲೈಕ್ ಡೇಟಾ ಅನಾಲಿಸಿಸ್, ಪ್ರೋಗ್ರಾಮಿಂಗ್, ಇನ್ಸ್ಟೆಂಟ್ ರಿಫ್ಲೆಕ್ಟ್ ಯುವರ್ ಕಮ್ಯುನಿಕೇಶನ್ ಸ್ಟೈಲ್, ವರ್ಕ್ ಎಥಿಕ್ಸ್ ಅಂಡ್ ವರ್ಕ್ ಸ್ಟ್ರೆಂತ್. ಸೊ ದಟ್ ಕಮ್ಸ್ ಅಂಡರ್ ದಿ ಸಾಫ್ಟ್ ಸ್ಕಿಲ್ಸ್. ಇದೊಂದು ಡೇ ಟು ಡೇ ಲೈಫ್ ಅಲ್ಲಿ ಯುವರ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಸೋ ಮನಿ ಸ್ಟ್ರಾಟಜೀಸ್ ಅಂಡ್ ಮೆಥಡಾಲಜೀಸ್ ಟೆಕ್ನಿಕ್ ಕಲ್ತಿರ್ತೀವಲ್ಲ, ಅದಕ್ಕೆಲ್ಲ ನಾವು ಸಾಫ್ಟ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಅದು ಸಾಫ್ಟ್ ಸ್ಕಿಲ್ಸ್ ಅಂದ್ರೆ ಸಪ್ರೇಟ್ ಆಗಿ ಅದು ಕಲ್ತ್ಕೊಳ್ಳೋದಕ್ಕೆ ಕೋರ್ಸೇ ಮಾಡ್ಬಿಟ್ಟಿದ್ದಾರೆ ಅದೇ. ಬಟ್ ಈ ಅಕಾಡೆಮಿಕ್ಸ್ ಅಲ್ಲಿ ಓದಕ್ ಹೋಗೋದಿಲ್ಲ, ಸಾಫ್ಟ್ ಸ್ಕಿಲ್ಸ್ ಬೇರೆ ಒಂದು ಸೆಕ್ಟರ್ ಗೆ ಇರುತ್ತೆ. ಸೊ ಅಟ್ ಈಸ್ ಅಬೌಟ್ ದ ಸಾಫ್ಟ್ ಸ್ಕಿಲ್ಸ್. ಸೊ ಲಿಸ್ನಿಂಗ್ ಸ್ಕಿಲ್ಸ್ ಓದಾಗ ಯು ನೀಡ್ ಟು ಫೋಕಸ್ ಆನ್ ಆಲ್ ದೀಸ್ ಥಿಂಗ್ಸ್. ಸೊ ವೈ ಡು ವಿ ನೀಡ್ ಲಿಸ್ನಿಂಗ್ ಸ್ಕಿಲ್ಸ್ ಅನ್ನೋದನ್ನ ನಿಮ್ಗೆ ಗೊತ್ತಿರಬೇಕು ನಿಮಗೆ. ದೆನ್ ಹೌ ಟು ಎನ್ಹಾನ್ಸ್ ಅವರ್ ಲಿಸ್ನಿಂಗ್ ಸ್ಕಿಲ್ಸ್, ದೆನ್ ಹೌ ಟು ಬಿ ಅ ಬೆಟರ್ ಲಿಸ್ನರ್. ಎಷ್ಟೊಂದು ಪ್ಯಾರಾಮೀಟರ್ಸ್ ಇದಕ್ಕೆ ಆನ್ಸರ್ ನಿಮಗೆ ಗೊತ್ತಿರೋದಿಲ್ಲ. ಈ ಕ್ಲಾಸ್ ಅಲ್ಲಿ ತಗೊಂಡು ನೆಕ್ಸ್ಟ್ ಯಾವಾಗ ತಗೊಳ್ತೀರ, ಯು ಕೆನ್ ಚೆಕ್ ಯುವರ್ ಸೆಲ್ಫ್, ಯು ಇಂಟ್ರೋಸ್ಪೆಕ್ಟ್ ಯುವರ್ ಸೆಲ್ಫ್, ವೈ ಶುಡ್ ಬಿಕಮ್ ವೆರಿ ಗುಡ್ ಆಕ್ಟಿವ್ ಲಿಸ್ನರ್. ನೀಟ್ ಟು ಥಿಂಕ್ ಯುವರ್ ಸೆಲ್ಫ್, ಯಾವ ಆ ಉತ್ತರ ನಿಮಗೆ ಸಿಕ್ಕಿದ್ರೆ ಯು ವಿಲ್ ಬಿ ವೆರಿ ಆಕ್ಟಿವ್ ಇನ್ ಯುವರ್ ಕ್ಲಾಸ್. ನೋಬಡಿ ಶುಡ್ ಸೇ ಪ್ಲೀಸ್ ಬಿ ಕ್ವೈಟ್ ಅಥವಾ ಡಿಸ್ಟರ್ಬ್. ನೀವು ಇನ್ನೊಬ್ರಿಗೆ ಹೇಳ್ತೀರಾ ನನ್ನ ಕ್ಲಾಸ್ ನಡೀತಾ ಇದೆ ಡಿಸ್ಟರ್ಬ್ ಮಾಡೋ, ಸುಮ್ಮನೆ ಕುತ್ಕೋ ಇಲ್ಲ ಇದು ಹೋಗಿ ಬಂದು ನೀವೇ ಹೇಳ್ತೀರಾ. ಸೊ ಇಟ್ ಕ್ವೆಶನ್ ಯುವರ್ ಸೆಲ್ಫ್, ವೈ ಡು ವಿ ನೀಡ್ ಲಿಸ್ನಿಂಗ್ ಸ್ಕಿಲ್ಸ್? ಯಾಕೆ ಮನೇಲಿ ಕೂಡ ಯು ಶುಡ್ ಬಿ ವೆರಿ ಗುಡ್ ಲಿಸ್ನರ್. ಅಪ್ಪ ಅನ್ನ ಹೇಳ್ತಾರೆ, ಅಮ್ಮ ಹೇಳ್ತಾರೆ, ಫ್ರೆಂಡ್ಸ್ ಅನ್ನ ಹೇಳ್ತಾರೆ, ಫೋನ್ ಅಲ್ಲಿ ಹೇಳ್ತಾರೆ, ಅಲ್ಲೇ ಕೇಳಿಸ್ಕೊಂಡು ಹಾಗೆ ಬಿಟ್ಬಿಡ್ತೀರಾ. ಆ ನೆಕ್ಸ್ಟ್ ಎಷ್ಟೊಂದು ಕೆಲಸ ಆಗಿರೋದಿಲ್ಲ. ಸೊ ನಾನು ಯಾಕೆ ಸರಿಯಾಗಿ ಕೇಳಿಸ್ಕೋಬೇಕು ಅಂತ ಹೇಳಿದಾಗ ಆ ಕೆಲಸ ನೀವು ಕರೆಕ್ಟಾಗಿ ಆ ಟೈಮಿಗೆ ಮಾಡ್ತೀರಾ. ವೆನ್ ಯು ಆರ್ ಬಿಕಮಿಂಗ್ ವೆನ್ ಆರ್ ಗೋಯಿಂಗ್ ಟು ಬಿಕಮ್ ಆಫೀಸರ್, ಯಾರು ಹೇಳಿರ್ತಲ್ಲ ಅದು ಕೇಳಿಸ್ಕೋಬೇಕು. ಆ ಹೇಳಿದ್ರೆ ಕೇಳಿಸ್ಕೊಂಡು ಉತ್ತರ ವಾಪಸ್ ಕೊಡ್ಬೇಕಲ್ಲ ಅವ್ರಿಗೆ. ವೆನ್ ಯು ಆರ್ IAS ಮೀನ್ಸ್ ಯುವರ್ ರೆಪ್ರೆಸೆಂಟಿಂಗ್, ರೈಟ್? ನೀಡ್ ಟು ಟಾಕ್ ಪ್ರಾಪರ್ಲಿ. ನೀವು ಸರಿಯಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಶುಡ್ ಬಿ ಗುಡ್ ಲಿಸ್ನರ್, ಆಕ್ಟಿವ್ ಲಿಸ್ನರ್ ಆಗಿರ್ಬೇಕು. ದೆನ್ ಹೌ ಬಿ ಎನ್ಹಾನ್ಸ್ ಅವರ್ ಲಿಸ್ನಿಂಗ್ ಸ್ಕಿಲ್ಸ್. ಎಷ್ಟೊಂದು ಲಿಸ್ನಿಂಗ್ ಸ್ಕಿಲ್ಸ್ ಇರೋದಿಲ್ಲ, ಸುಮ್ಮನೆ ಕೇಳ್ಕೊಂಡು ಬಿಟ್ಟು ಹೋಗ್ತಾ ಇರ್ತೀರ. ಎಷ್ಟೊಂದು ಅಟೆಂಡ್ ಮಾಡ್ತೀರ ಬಟ್ ಏನು ಔಟ್ಕಮ್ ಇಲ್ಲ, ಇಂಪ್ಯಾಕ್ಟ್ ಇಲ್ಲಂಗೆ ಆಗುತ್ತೆ. ಸೊ ಯು ಟು ಥಿಂಕ್ ಅಬೌಟ್ ದಟ್, ಹೌ ಟು ಎನ್ಹಾನ್ಸ್ ಮೈ ಲಿಸ್ನಿಂಗ್ ಸ್ಕಿಲ್ಸ್. ಪ್ಯಾರಾಮೀಟರ್ಸ್ ಇರುತ್ತೆ, ಹೌ ಟು ಬಿ ಅ ಬೆಟರ್ ಲಿಸ್ನರ್. ಕೇಳಿಸ್ಕೊಳ್ತಾ ಇದ್ದೀನಿ, ಹೌದು ಅದನ್ನ ತಿಳ್ಕೊಂಡು ಮತ್ತೆ ನಾನು ಸಮ್ಮರಿ ರಿಪೋರ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ, ಹೌ ಟು ಬಿ ಅ ಬೆಟರ್ ಲಿಸ್ನರ್ ಕ್ವಶನ್ ಮಾಡ್ಕೋಬೇಕು.
how to be an active listener. Almost how to be an active listener, how to enhance almost same varuthe, but you need to question yourself. When you question yourself, you will not distract yourself. You will not digress by yourself. Digress ಅಂದ್ರೆ ಈ ರೂಟ್ ಬಿಟ್ಬಿಟ್ಟು ಇನ್ನೊಂದು ರೂಟಿಗೆ ಹೋಗಿ ಬರ್ತದೆ. ಇಲ್ಲಿರ್ತೀರ ಮೊಬೈಲ್ ಒಂದು ಮೆಸೇಜ್ ಹಾಕ್ತು ಮಾಡ್ತು ಅಂದ್ರೆ ಅದನ್ನ ಅವಾಯ್ಡ್ ಮಾಡ್ತೀರಾ. ಐ ವಾಂಟ್ ಟು ಬಿ ಎ ವೆರಿ ಗುಡ್ ಲಿಸ್ನರ್, ಹೇಳ್ತಾರೆ ಕೇಳಿಸ್ಕೋಬೇಕು, ಪ್ರಯಾರಿಟೈಸ್ ಮಾಡಬೇಕು ಜೀವನದಲ್ಲಿ. ಕ್ಲಾಸ್ ಅಲ್ಲಿ ಇದ್ದೀರಿ, ಪ್ರೆಸೆಂಟ್ ಮೂಮೆಂಟ್ ಇಂಪಾರ್ಟೆನ್ಸ್ ಕೊಡಬೇಕು, ಮೊಬೈಲ್ನ ಪಕ್ಕದಲ್ಲಿ ಇಡಬೇಕು ಅನ್ನೋ ಪ್ರಯಾರಿಟಿ ಬರುತ್ತೆ. ಯಾವಾಗ? ವೆನ್ ಯು ಆರ್ ಅ ಆಕ್ಟಿವ್ ಲಿಸ್ನರ್. ಮೊಬೈಲ್ ಎಷ್ಟು ರಿಂಗ್ ಆದ್ರೂ ಯು ವಿಲ್ ನಾಟ್ ಟಚ್ ದಟ್ ಒನ್. ವೆನ್ ಯು ಅಂಡರ್ಸ್ಟ್ಯಾಂಡ್ ಆಲ್ ದೀಸ್ ಆನ್ಸರ್, ಈ ಕ್ವೆಶನ್ಸ್ ಎಲ್ಲ ನಿಮ್ಮ ಆನ್ಸರ್ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ, ಯು ಆರ್ ಗೋಯಿಂಗ್ ಟು ಬಿಕಮ್ ಅ ವೆರಿ ಗುಡ್ ಆಕ್ಟಿವ್ ಲಿಸ್ನರ್. ಯು ವಿಲ್ ನಾಟ್ ಫೋಕಸ್ ಆನ್ ಅದರ್ ಡಿಸ್ಟ್ರಾಕ್ಷನ್ಸ್ ಆರ್ ಮೇ ಬಿ ಅ ಡಿಸ್ಟರ್ಬೆನ್ಸ್. ಅವ್ರ ಪಾಡಿ ಹೋಗ್ತಿರ್ತಾರೆ ನಿಮ್ಮ ಜೊತೆ, ಯು ವೆನ್ ಯು ಆರ್ ಎ ಗುಡ್ ಲಿಸ್ನರ್ ದಟ್ ಈಸ್ ಗೋಯಿಂಗ್ ಟು ಹ್ಯಾಪನ್. ಸೊ ಆಬ್ವಿಯಸ್ ಯು ನೀಡ್ ಟು ಕ್ವೆಶನ್ ಒನ್ ಆರ್ ದಿ ಅದರ್ ಡೇ ಐ ಗೋಯಿಂಗ್ ಟು ಆಸ್ಕ್ ಕ್ವೆಶನ್, ಐ ನೀಡ್ ಆನ್ಸರ್ ಫ್ರಮ್ ಯು ಓನ್ಲಿ. ಸೊ ಐ ಟು ಫೋಕಸ್ ಹ್ಯಾಪನ್. ದೆನ್ ಲಿಸ್ನಿಂಗ್ ಸ್ಕಿಲ್ಸ್ ಅಂತ ಹೇಳ್ತಾ ಇದ್ದಾರೆ. ಲಿಸ್ನಿಂಗ್ ಸ್ಕಿಲ್ಸ್ ಅಲ್ಲಿ ಆಕ್ಟಿವ್ ಲಿಸ್ನಿಂಗ್ ಅಂತ ಒಂದಿರುತ್ತೆ. ದೆನ್ ರೆಸ್ಪಾಂಡಿಂಗ್, ಇಲ್ಲಿ ಇಫ್ ಯು ಆರ್ ಎ ವೆರಿ ಗುಡ್ ಲಿಸ್ನರ್, ನಾನು ಏನೋ ಕ್ವೆಶನ್ ಕೇಳಿ ಇಮ್ಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀರ. ರೆಸ್ಪಾಂಡಿಂಗ್ ಇಸ್ ಇಂಪಾರ್ಟೆಂಟ್, ರಿಯಾಕ್ಷನ್ ಇಸ್ ನಾಟ್ ಇಂಪಾರ್ಟೆಂಟ್, ರಿಯಾಕ್ಷನ್ ಇಸ್ ಸೆಕೆಂಡರಿ, ಪ್ರೈಮರಿ ಇಸ್ ರೆಸ್ಪಾಂಡಿಂಗ್. ರೆಸ್ಪಾಂಡಿಂಗ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಯಾರು ಇಮ್ಮಿಡಿಯೇಟ್ ಕ್ವೆಶನ್ ಕೇಳ್ತೀರಿ, ಇಮ್ಮಿಡಿಯೇಟ್ ಯಾರು ಟಕ್ಕ ಒಂದು ಆನ್ಸರ್ ಬರುತ್ತೆ, ದೇರ್ ಆಕ್ಟಿವ್ ಲಿಸ್ನರ್ ಇದ್ದಾಗ ಇನ್ವಾಲ್ವ್ ಅಂತ ಹೇಳಿ. ರೆಸ್ಪಾಂಡಿಂಗ್ ಇಸ್ ಇಂಪಾರ್ಟೆಂಟ್. ಪ್ಯಾರಾಫ್ರೇಸಿಂಗ್, ಯಾವ್ದಾದ್ರು ಏನೋ ಹೇಳಿದಾಗ ಅದನ್ನ ಕನೆಕ್ಟ್ ಮಾಡಿ ಹೇಳುವಂತದ್ದು ಇರಬೇಕು, ಪ್ಯಾರಾಫ್ರೇಸಿಂಗ್ ಇರಬೇಕು. ಇದೆಲ್ಲ ಎಲ್ಲಿ ಯೂಸ್ ಆಗುತ್ತೆ ಗೊತ್ತಾ? ವೆನ್ ಯು ಕಮ್ ಅಂಡ್ ಸ್ಟ್ಯಾಂಡ್ ಹಿಯರ್ ಟು ಪ್ರೆಸೆಂಟ್ ಸಮಥಿಂಗ್, ದಟ್ ವೇ ಆಲ್ ದಿಸ್ ಮ್ಯಾಟರ್ಸ್ ಅ ಲಾಟ್. ಈಗ ನೀವು ಕೆಲವು ನಮ್ಮ NSS ಅಲ್ಲಿ ಸ್ಕೂಲ್ ಬೆಲ್ ಪ್ರೋಗ್ರಾಮ್ ಗ್ರೀನ್ ಕ್ಯಾಂಪಸ್ ಅಂತ ಹೋಗ್ತಾ ಇದ್ರಲ್ಲ, ಅಲ್ಲಿ ಸ್ಕೂಲ್ ಮಕ್ಕಳಿಗೆ ಒಂದು ಯಾವ್ದೋ ಒಂದು ಕಾನ್ಸೆಪ್ಟ್ ಇಮ್ಮಿಡಿಯೇಟ್ ಅರ್ಥ ಆಗಿಲ್ಲ, ಅವ್ರಿಗೆ ಸ್ಟೋರಿ ಮುಖಾಂತರ ಹೇಳ್ಬೇಕು, ಅದಕ್ಕೆ ಪ್ಯಾರಾಫ್ರೇಸಿಂಗ್. ಕ್ಲಿಯರ್? ನೆಕ್ಸ್ಟ್ ಒನ್ ಈಸ್ ಆಸ್ಕಿಂಗ್ ಕ್ವೆಶನ್ಸ್ ಫಾರ್ ಕ್ಲಾರಿಫಿಕೇಶನ್. ಯಾರೋ ಹುಡುಗಿ ಇಷ್ಟ ಇಲ್ಲ ಅಂತಂದ್ರೆ ಅವ್ರು ಬೇರೆ ಮೋಸ್ಟ್ಲಿ ಚೆನ್ನಾಗಿರ್ಬೋದು, ಎಲ್ಲ ಕ್ವೆಶನ್ಸ್ ಎಲ್ಲ ಎನ್ಕ್ವೈರಿ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ತಿರಲ್ಲ, ಅಲ್ಲಿ ಕ್ಲಾರಿಫಿಕೇಶನ್ ತಗೊಳ್ತೀನಿ. ಜೀವನಕ್ಕೆ ಕ್ಲಾರಿಫಿಕೇಶನ್ ತಗೋಬೇಕು. ಆಸ್ಕಿಂಗ್ ಕ್ಲಾರಿಫಿಕೇಶನ್ ಫಾರ್ ಯುವರ್ ವಾಟ್ ಎವರ್ ದ ಟಾಸ್ಕ್, ದಟ್ ಇಸ್ ಇಂಪಾರ್ಟೆಂಟ್. ದೆನ್ ಮಿರರ್ ಇನ್ ದ ಅದರ್ ಪರ್ಸನ್ಸ್ ಲ್ಯಾಂಗ್ವೇಜ್. ಅವ್ರು ಏನ್ ಹೇಳ್ತಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮನ್ನೊಂದ್ಸರಿ ಹೇಳಿ, ನೀವು ನನ್ಗೂ ಹೇಳಕ್ ಆಗತ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಯು ಶುಡ್ ಗೋ ಫಾರ್ ಮಿರರ್ ಇನ್ ದಟ್ ಪರ್ಟಿಕ್ಯುಲರ್ ಲ್ಯಾಂಗ್ವೇಜ್. ಓಕೆ, ಸೊ ದೀಸ್ ಆರ್ ಸಮ್ ಆಫ್ ದಿ ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಆಫ್ ದ ಆಕ್ಟಿವ್ ಲಿಸ್ನಿಂಗ್, ಆಕ್ಟಿವ್ ಸಾರಿ ಲಿಸ್ನಿಂಗ್ ಸ್ಕಿಲ್ಸ್. ದೆನ್ ಆಕ್ಟಿವ್ ಲಿಸ್ನಿಂಗ್ ಅಂತ ಬಂದಾಗ ಲಿಸನ್ ಫಾರ್ ಮೆಸೇಜ್ ಕಂಟೆಂಟ್. ಯಾರೇನ ಹೇಳ್ತಿ ಎಲ್ಲದನ್ನು ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ. ಕೀವರ್ಡ್ಸ್ ಇಸ್ ಮೋರ್ ದೆನ್ ಅನ್ ಲೈಫ್ ಸ್ಕಿಲ್ಸ್ ಅಂತ ಹೇಳಿದೆ. ಅಲ್ಲಿ ಫೋರ್ ಕೀವರ್ಡ್ಸ್ ಏನೋ, ಅಡಾಪ್ಟಿವ್ ಪಾಸಿಟಿವ್ ಬಿಹೇವಿಯರ್, ಡೀಲಿಂಗ್ ಎಫೆಕ್ಟಿವ್ಲಿ, ಡಿಮಾಂಡ್ಸ್ ಅಂಡ್ ಚಾಲೆಂಜಸ್. ಇದಿಷ್ಟು ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಮೆಸೇಜ್ ಕ್ಯಾರಿ ಆಯ್ತು, ಡಿಮಾಂಡ್ ಚಾಲೆಂಜಸ್ ಬಂದ್ರೆ ಐ ಗೋ ಫಾರ್ ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳಿ ಬಂದೇ ಬಿಡುತ್ತೆ, ರೈಟ್? ಸೊ ಲಿಸನ್ ಫಾರ್ ಮೆಸೇಜ್ ಕಂಟೆಂಟ್, ಲಿಸನ್ ಫಾರ್ ಫೀಲಿಂಗ್ಸ್. ಅವ್ರು ಏನೋ ಹೇಳ್ತಾ ಇದ್ದಾರೆ ನಮಗೋಸ್ಕರ 3 o'clock ತನಕ PPT ಎಲ್ಲ ಮಾಡಿ ರೆಡಿ ಮಾಡಿ, ಲಿಸನ್ ಫಾರ್ ದಟ್ ಪರ್ಟಿಕ್ಯುಲರ್ ಫೀಲಿಂಗ್, ಆ ಇಮೋಷನ್ಸ್ ನ ಅರ್ಥ ಮಾಡ್ಕೊಳ್ಳಿ. ಅವರೇ ಆ ಥರ ಮಾಡೋದು, ನಾನು ನನಗೋಸ್ಕರ ವ್ಯಕ್ತಿತ್ವ ವಿಕಸನ ಮಾಡ್ಕೊಳ್ಳಿ, ಪರ್ಸನಲ್ ಡೆವಲಪ್ಮೆಂಟ್ಗೆ ಲೆಟ್ ಮಿ ಆಲ್ಸೋ ಪುಟ್ ಮೈ ಎಫರ್ಟ್. ನಾನು ಗ್ರೂಪ್ ಅಲ್ಲಿ ಕಳಿಸಿನಿ ಸಿಲೆಬಸ್ ಏನಿದೆ ಅಂತ ಹೇಳ್ಬಿಟ್ಟು, ನಿಮಗೇನ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಅದನ್ನ ಕಳಿಸಿ, ಗ್ರೂಪ್ ಅಲ್ಲಿ ನಮ್ಗೆ ಕಳಿಸಿ, ಮುಡಿದೋರ್ ಕೂಡ ಶೇರ್ ಆಗುತ್ತೆ. ಕ್ಲಿಯರ್? ಸೊ ಇಟ್ ಟು ಫೋಕಸ್ ಆನ್ ಆಲ್ ದೀಸ್ ಥಿಂಗ್ಸ್, ಯು ಟು ಗಿವ್ ಇಂಪಾರ್ಟೆನ್ಸ್ ಫಾರ್ ಯುವರ್ ಫೀಲಿಂಗ್ ಆಲ್ಸೋ ಅಂಡ್ ಪೇರೆಂಟ್ಸ್ ಫೀಲಿಂಗ್ಸ್ ಆಲ್ಸೋ. ಕ್ಲಿಯರ್? ಸೊ ರೆಸ್ಪಾಂಡ್ ಟು ಫೀಲಿಂಗ್ಸ್, ನೋಟ್ ಆಲ್ ದ ಕ್ಯೂಸ್ ವರ್ಬಲ್ ಅಂಡ್ ನಾನ್ ವರ್ಬಲ್, ಅದೆಲ್ಲ ನೋಟ್ ಅಲ್ಲಿ ಮಾಡ್ಕೋಬೇಕು ನೀವು. ರೀಫ್ರೇಸ್ ದ ಸೆಂಡರ್ಸ್ ಮೆಸೇಜ್, ಅದು ನಿಮ್ ಜವಾಬ್ದಾರಿ. ನಾವು ಮೆಸೇಜ್ ಕಳ್ಸೋದು ನಿಮ್ ಜವಾಬ್ದಾರಿ. ನಾವು ಮೆಸೇಜ್ ಕೊಡ್ತಾ ಇದೀವಿ, ಅಕಾಡೆಮಿಕ್ಸ್ ಅಲ್ಲಿ ಕೊಡ್ತಾರೆ, ನಾನ್ ಅಕಾಡೆಮಿಕ್ ಅಲ್ಲಿ ಕೊಡ್ತಾರೆ, ಕ್ಯಾಂಪಸ್ ಒಂದು ಮೆಸೇಜ್ ಕೊಡುತ್ತೆ, ಸೊಸೈಟಿ ಒಂದು ಮೆಸೇಜ್ ಕೊಡುತ್ತೆ, ಬಸ್ ಅಲ್ಲಿ ಹೋಗೋ ಒಂದು ಮೆಸೇಜ್ ಕೊಡುತ್ತೆ, ವಾಚ್ಮನ್ ಒಂದು ಮೆಸೇಜ್ ಕೊಡ್ತಾರೆ. ಯು ನೀಡ್ ಟು ಟೇಕ್ ದಟ್ ಮೆಸೇಜ್, ಬಟ್ ಯಾವ ಸರ್ಕಮ್ಸ್ಟೆನ್ಸ್ ಅಲ್ಲಿ ಎಲ್ಲ ಹಾಕ್ಬೇಕು ನಿಮಗೆ ಗೊತ್ತಿರಬೇಕು. ದಟ್ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ. ಸೊ ರೀಫ್ರೇಸ್ ದ ಸೆಂಡರ್ಸ್ ಮೆಸೇಜ್. ನಾವಿಲ್ಲಿ ಹೇಳುವಂತದನ್ನ ಎಲ್ಲ ಹಾಗೆ ತಗೊಂಡು ಎಲ್ಲದಕ್ಕೂ ಅಪ್ಲೈ ಮಾಡಕ್ ಆಗೋದಿಲ್ಲ. ಎಲ್ಲೆಲ್ಲಿ ವರ್ಬಲ್ ಲ್ಯಾಂಗ್ವೇಜ್, ಎಲ್ಲ ನಾನ್ ವರ್ಬಲ್ ಲ್ಯಾಂಗ್ವೇಜ್ ಎಫೆಕ್ಟಿವ್ ಆಗಿ ಹಾಕೋಬೇಕು ಅನ್ನೋದು ಅದು ನಿಮ್ ಜವಾಬ್ದಾರಿ. ಸೊ ದಿಸ್ ಅಬೌಟ್ ಆಕ್ಟಿವ್ ಲಿಸ್ನಿಂಗ್, ಸಮ್ ಆಫ್ ದಿ ಪ್ಯಾರಾಮೀಟರ್ಸ್. ನೆಕ್ಸ್ಟ್ ಒನ್, ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಅಂತ ಹೋದಾಗ ವಿ ಹ್ಯಾವ್ ವರ್ಬಲ್ ಕಮ್ಯುನಿಕೇಶನ್, ದೆನ್ ವಿ ಹ್ಯಾವ್ ನಾನ್ ವರ್ಬಲ್ ಕಮ್ಯುನಿಕೇಶನ್, ದೆನ್ ವಿ ಹ್ಯಾವ್ ರಿಟನ್ ಕಮ್ಯುನಿಕೇಶನ್. ಎಸ್, ಪ್ಲೀಸ್ ಗೋ ಟು ದಟ್ ವರ್ಬಲ್ ಕಮ್ಯುನಿಕೇಶನ್. Verbal communication skills plays an important role in the day-to-day communication, and that's why a person must be able to use appropriate words for explaining their views to the others. This is like very basic English class language alla kalthidira. Next, non-verbal communication. Generally, non-verbal communication is difficult skill for lots of people. It includes body language and cues that are given off during hearing someone's views. Next one. Written communication, it is one of those communication skills that often get overlooked
In a company, the most basic position also needs employees to have a good writing communication skill. A professional way of writing, proper spelling and appropriate grammar usage are some important competencies that must be mastered. Yes, right. So these are the very major important communication skills you must keep in your mind. And you need to empower yourself with other things, right? Verbal, we will master in verbal communication. Because we will see, prepare ಮೈಕ್ ಬಂದಾಗ ನಿಮ್ಮ ವಾಯ್ಸ್ ಮಾಡ್ಯುಲೇಷನ್ ಗೊತ್ತಿರಬೇಕು. ನನ್ನ ಮೈಕ್ ನಾನು ಮಾತಾಡಿದಾಗ ಮೈಕ್ ಅಲ್ಲಿ ವಾಯ್ಸ್ ಹೆಂಗ್ ಬರುತ್ತೆ ನಿಮಗೆ ಗೊತ್ತಿರಬೇಕು. ಅಲ್ಲಿ ಫಸ್ಟ್ ಫೇಸ್ ಆಯ್ತು. ನೆಕ್ಸ್ಟ್ ಸೆಷನ್ ಆದಾಗ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡುವಂತದಿರುತ್ತೆ. ಸೊ ವರ್ಬಲ್ ಕಮ್ಯುನಿಕೇಶನ್ ನೀವು ಮಾಡ್ತಿರೋದು ಇವಾಗ ಅಲ್ವಾ. ನಾನ್ ವರ್ಬಲ್ ಅಂದ್ರೆ ಏನು ಮಾತಾಡಿದ್ರೆ ನಾನು ಏನೋ ಹೇಳ್ತೀನಿ ಮಾಡ್ತೀನಿ, ಅವಾಗ ನಾನ್ ವರ್ಬಲ್ ಆಗುತ್ತೆ. ಸೊ ರೈಟಿಂಗ್ ಈಸ್ ಆಲ್ಸೋ ಇಂಪಾರ್ಟೆಂಟ್. ಇವಾಗ ಲಾಸ್ಟ್ ಕ್ಲಾಸ್ ಅಥವಾ ಹಿಸ್ಟ್ರಿ ಅಲ್ಲಿ ಮಂಜುನಾಥ್ ಸೆಷನ್ ಆಗಿ ಮಾಡಿದ್ರೆ ಅದೆಲ್ಲ ಪಾಯಿಂಟ್ಸ್ ಒಂದು ಬುಕ್ ಅಲ್ಲಿ ರೈಟಿಂಗ್ ಬಂದ್ರೆ ದೋ ದಟ್ ಈಸ್ ಇನ್ ಮೈಂಡ್ ಸ್ಟಿಲ್ ಯು ನೀಡ್ ಟು ಮೇಕ್ ಯುವರ್ ಓನ್ ಪಾಯಿಂಟ್ಸ್. ಪಾಯಿಂಟ್ಸ್ ಮಾಡಿ ಬರ್ದು ಇಟ್ಕೊಳ್ಳೇಬೇಕು. ಪಾಯಿಂಟ್ಸ್ ಮಾಡಿಲ್ಲ ಹೋಯ್ತದ. ವೆನ್ ಯು ಕಾನ್ ಮೇಕ್ ಪಾಯಿಂಟ್ಸ್ ಯು ಆರ್ ನಾಟ್ ಗೋಯಿಂಗ್ ಟು ಡೂ ಎನಿಥಿಂಗ್. ಯು ಕಾನ್ ಕಾಂಕರ್ ಆಲ್ಸೋ. ದಟ್ ವಿಲ್ ವೆರಿ ಡಿಫಿಕಲ್ಟ್. ಅಲ್ಲಲ್ಲೇ ಅದು ಹೋಗ್ಬಿಡುತ್ತೆ. ಪಾಯಿಂಟ್ಸ್ ಮಾಡ್ಕೊಳ್ಳೋದು ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೂ ತುಂಬಾ ಜನ ನೋಟ್ಬುಕ್ ಇಟ್ಕೊಂಡಿಲ್ಲ. ಐ ರಿಕ್ವೆಸ್ಟ್ ಯು, ಐ ಬೆಗ್ ಯು, ಇಟ್ಸ್ ಮೈ ಅರ್ಜ್ ದಟ್ ಪ್ಲೀಸ್ ಕೀಪ್ ಒನ್ ನೋಟ್ಬುಕ್ ಫಾರ್ ದಿಸ್. ವಾಟ್ ಎವರ್ ಮೈಂಡ್ ಯುವರ್ ಮೈಂಡ್ ಕಮ್ಸ್, ವಾಟ್ ಎವರ್ ಯುವರ್ ಡ್ರೀಮ್ಸ್ ಕಮ್ಸ್, ನೋ ಸಮ್ ಟೆಕ್ನಿಕಲ್ ವರ್ಡ್ ಆರ್ ಸಮ್ ಟರ್ಮಿನಾಲಜಿ, ಪ್ಲೀಸ್ ರೈಟ್ ಇನ್ ಯುವರ್ ನೋಟ್ಬುಕ್. ಸುಮ್ಮನೆ ನೀವು ಈಗ ಸ್ಟೂಡೆಂಟ್ ಇದ್ರೆ ಸುಮ್ಮನೆ ಬುಕ್ ಇಲ್ಲ ಇಲ್ಲ ಅದೆಲ್ಲ ನಮ್ಮ ಬೃಹಸ್ಪತಿ ಇಲ್ಲ ಇಟ್ಕೊಳ್ತೀನಿ ಪ್ರಯೋಜನ ಇಲ್ಲ, ಆಗೋದಿಲ್ಲ. ಒಂದು ನೋಟ್ಬುಕ್ ಇಟ್ಕೋಬೇಕು, ಪೆನ್ ಇಟ್ಕೋಬೇಕು, ಗೀಚ್ತಾ ಹೋಗ್ಬೇಕು. ಏನ್ ಗೊತ್ತಿದ್ ಬರೀಲೇಬೇಕು. ನೋಟ್ಬುಕ್ ಇಲ್ಲ ಅಂದ್ರೆ ಪ್ರಯೋಜನ ಮರ್ತೋಗ್ಬಿಡುತ್ತೆ ಆ ಎಲ್ಲ. ಆಮೇಲೆ ಹೋದ್ರೆ ಹಾಗೆ ವಾಶ್ ಔಟ್ ಆಗುತ್ತೆ, ಪ್ರಯೋಜನ ಆಗೋದಿಲ್ಲ. ಎಷ್ಟೋ ಕಾನ್ಸೆಪ್ಟ್ ಅಲ್ಲಿ ಬಂತು ಗೊತ್ತಾಗ್ಬೇಕು ಅಂದ್ರೆ ಬರೀಬೇಕು. ನಾ ಸಟೀಸ್ ಒಂದು ಕೀವರ್ಡ್ಸ್ ಅಲ್ಲೂ ಬರ್ಕೋಬೇಕು. ಎಲ್ಲ ಬರೆಯಕ್ ಆಗಿಲ್ಲ ಅಂದ್ರೂ ಕೂಡ ಒಂದು ನೋಟ್ಬುಕ್ ಅಂತ ಇದಕ್ಕೆ ಅಂತ ಕ್ಲಾಸ್ ಅಲ್ಲಿ ಇಡಿ. ನೀವೇನೋ ಕಲ್ಸ್ಕೊಂಡ್ರೆ ಅದಕ್ಕೆ ಅಂತ ಇಟ್ಬಿಟ್ಟು ಅದನ್ನ ಬರೀತಾ ಹೋಗಿ ಅಲ್ಲಿ. ಓಕೆ, ಸೊ ದೀಸ್ ತ್ರೀ ಪ್ಯಾರಾಮೀಟರ್ಸ್ ಯು ಸಪೋಸ್ ಟು ಕೀಪ್ ಇನ್ ಯೋರ್ ಮೈಂಡ್. ವರ್ಬಲ್ ಕಮ್ಯುನಿಕೇಶನ್, ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂಡ್ ರಿಟನ್ ಕಮ್ಯುನಿಕೇಶನ್, ಆಲ್ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಇದಿಷ್ಟು ಗೊತ್ತಿತ್ತು ಅಂದ್ರೆ ಯು ಕ್ಯಾನ್ ಕಾನ್ಕರ್ ವಾಟ್ ಎವರ್ ಯು ವಾಂಟ್, ಈವನ್ ಇನ್ ಯುವರ್ ಅಕಾಡೆಮಿಕ್ಸ್ ಆಲ್ಸೋ, ನಾನ್ ಅಕಾಡೆಮಿಕ್ಸ್ ಆಲ್ಸೋ, ನಿಮ್ ಪ್ರೊಫೆಷನ್ ವರ್ಕ್ ಹೋಗೋದು ಮಾಡೋದು ಕೂಡ ಯು ಕ್ಯಾನ್ ಡೂ ವಾಟ್ ಎವರ್ ಯು ವಾಂಟ್. ಸೊ ಕಮ್ಯುನಿಕೇಶನ್ ಮೀಡಿಯಾ ಅಂತ ಹೋದಾಗ, ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ಹೋದಾಗ, ಯು ಕ್ಯಾನ್ ಆಲ್ಸೋ ಡಿಫ್ರೆನ್ಷಿಯೇಟ್ ಒನ್ ಈಸ್ ವರ್ಬಲ್ ಕಮ್ಯುನಿಕೇಶನ್, ವರ್ಬಲ್ ಮೀಡಿಯಾ, ವರ್ಬಲ್ ಲ್ಯಾಂಗ್ವೇಜ್, ಅದರ್ ಒನ್ ಈಸ್ ನಾನ್ ವರ್ಬಲ್ ಲ್ಯಾಂಗ್ವೇಜ್, ರೈಟ್. ಸೊ ದಿಸ್ ಇಸ್ ವರ್ಬಲ್ ಅಂತ ಹೇಳಿದಾಗ ಇಲ್ಲಿ ಓರಲ್ ಆಗುತ್ತೆ. ಓರಲ್ ಅಂತ ಹೇಳಿದಾಗ ಏನೆಲ್ಲ ಬರುತ್ತೆ ಇಲ್ಲಿ? ಸ್ಪೀಕಿಂಗ್, ಯು ಆರ್ ಸ್ಪೀಕ್, ನಾನು ಈಗ ಮಾತಾಡಿದೆ, ನೀವು ಮೈಂಡ್ ಇಟ್ಕೊಂಡು ಮಾತಾಡಿದ್ರೆ ಸಹ ವರ್ಬಲ್ ಲ್ಯಾಂಗ್ವೇಜ್. ಲಿಸ್ನಿಂಗ್ ಇಸ್ ಆಲ್ಸೋ ವರ್ಬಲ್ ಲ್ಯಾಂಗ್ವೇಜ್ಗೆ ಬರುತ್ತೆ. ಓಕೆ, ದೆನ್ ರೈಟರ್, ರೈಟಿಂಗ್ ದಟ್ ಇಸ್ ರಿಟರ್ನ್, ದಟ್ ಇಸ್ ರೈಟಿಂಗ್ ಅಂಡ್ ರೀಡಿಂಗ್. ಯು ಆರ್ ರೀಡಿಂಗ್ ದಿಸ್ ಒನ್, ರೈಟ್, ದಟ್ ಇಸ್ ಆಲ್ಸೋ ವರ್ಬಲ್ ಲ್ಯಾಂಗ್ವೇಜ್. ನಾನ್ ವರ್ಬಲ್ ಅಂತ ಬಂದಾಗ ಫೇಷಿಯಲ್ ಎಕ್ಸ್ಪ್ರೆಷನ್. ನಾನು ಇಲ್ಲಿ ನಿಂತಿದ್ದೀನಿ, ಅಲ್ಲೊಬ್ಬರು ನನ್ನ ಫೇಷಿಯಲ್ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದೀರಾ, ಈ ಫೇಷಿಯಲ್ ಎಕ್ಸ್ಪ್ರೆಷನ್ಸ್ ಎಲ್ಲ ಕಾನ್ಕರ್ ಮಾಡಿ ನಾನು ಇಲ್ಲಿ ನನ್ನ ಟಾಪ್ನ ಡೆಲಿವರ್ ಮಾಡಬೇಕು. ಐ ಶುಡ್ ನಾಟ್ ಗೆಟ್ ಡಿಸ್ಟ್ರಾಕ್ಟ್, ಐ ಶುಡ್ ನಾಟ್ ಗೆಟ್ ಡೈಗ್ರೆಸ್ಡ್, ರೈಟ್. ಇಲ್ಲಿ ಮುಖ ಒಬ್ಬರದ್ದು ಅನ್ನೋಂಥರ ಇರುತ್ತೆ, ರೈಟ್. ಒಬ್ರದ್ದು ತುಂಬಾ ಫ್ರೆಶ್ ಆಗಿರುತ್ತೆ, ಇನ್ನೊಬ್ರು ತುಂಬಾ ಆಕ್ಟಿವ್ ಆಗಿ ಕೇಳ್ತಾ ಇರ್ತಾರೆ, ಇನ್ನೊಬ್ರು ಪಕ್ಕದಲ್ಲೇ ಕಿವಿ ಯಾವ್ದು ಕಷ್ಟ ಹಿಂದಿರುಗಿ ತಿರುಗಿ ಇರಿಗಿ ನೋಡೋದು, ಇನ್ನೊಬ್ರು ಡಿಸ್ಟರ್ಬ್ ಮಾಡೋದಿಲ್ಲ, ಅಲ್ಲಿ ಇಲ್ಲಿ ನೋಡೋದೆಲ್ಲ ಆಗ್ತಿರುತ್ತೆ, ರೈಟ್. ಸೊ ಇಲ್ಲಿ ಏನಾಗುತ್ತೆ, ದಿಸ್ ಆಲ್ಸೋ ಫೇಷಿಯಲ್ ಎಕ್ಸ್ಪ್ರೆಷನ್ ಆಫ್ ಇಂಪಾರ್ಟೆಂಟ್. ನೀವು ಇಲ್ಲಿ ಬಂದು ನಿಂತ್ಕೊಂಡಾಗ ಯು ಶುಡ್ ನಾಟ್ ವರಿ ಅಬೌಟ್ ದ ಅದರ್ ಫೇಷಿಯಲ್ ಎಕ್ಸ್ಪ್ರೆಷನ್. ಏನಾದ್ರು ಮಾಡ್ಕೊಳಿದ್ರೆ ಇನ್ನಿಟ್ಟು ಡೂ ದಟ್ ಒನ್. ಅದರ್ವೈಸ್ ನಿಮಗೆ ಈಗ ಹೇಳಂಗಿದ್ರೆ ಹೇಳ್ಬಿಡ್ಬೇಕು, ಈ ತರ ಇದ್ರೆ ಪ್ಲೀಸ್ ಚೇಂಜ್ ಯುವರ್ ಆಟಿಟ್ಯೂಡ್, ಈ ತರ ಚೇಂಜ್ ಮಾಡ್ಬೇಕು ಅಂತ ಹೇಳ್ಬೇಕು. ಸೊ ಫೇಷಿಯಲ್ ಎಕ್ಸ್ಪ್ರೆಷನ್ ಇಸ್ ಕಮ್ಸ್ ಅಂಡರ್ ನಾನ್ ವರ್ಬಲ್ ಲ್ಯಾಂಗ್ವೇಜ್. ದೆನ್ ಜೆಸ್ಚರ್ಸ್, ದ ವೇ ಯು ಆರ್ ಸಿಟ್ಟಿಂಗ್, ದ ಪೋಸ್ಚರ್, ರೈಟ್. ನೀವು ಸ್ಟ್ರೈಟ್ ಆಗಿ ಕೂತಿದ್ರ ಅಥವಾ ಬೇರೆ ತರ ಕೂತಿದ್ರ, ನಿಮ್ ಥಿಯರಿ ಕ್ಲಾಸ್ ಅಲ್ಲಿ ಕೇಳಿ ಗೊತ್ತಿರ್ತಾರಲ್ಲ, ಅವೇ ಮಂಡೆ ಏನಿದೆಯಲ್ಲ, ವೈಕುಂಠ ಏಕಾದಶಿ, ಶ್ರೀನಿವಾಸನ ಆಸನ, ಅದೆಲ್ಲ ಜೆಸ್ಚರ್ ಯಾವ್ದಾದ್ರೆ ಇರ್ತಾರ ಕೇಳಿದ್ರು ಅಲ್ವಾ. ಜೆಸ್ಚರ್ ಅಂಡ್ ಬಾಡಿ ಲ್ಯಾಂಗ್ವೇಜ್, ನೀವು ಹೇಗೆ ಕುತ್ಕೊಳ್ತೀರಾ, ಹೇಗೆ ನಿಂತ್ಕೊಳ್ತೀರಾ, ಹೇಗೆ ಮಾತಾಡ್ತೀರಾ, ಹೌ ಯು ಆರ್ ಯೂಸಿಂಗ್ ದಿಸ್ ಹ್ಯಾಂಡ್ ಮೂವ್ಮೆಂಟ್ ಅಂಡ್ ದೆನ್ ಇಂಟ್ರಾಕ್ಷನ್, ಕಣ್ಣು ಮೂವ್ಮೆಂಟ್ ಹೇಗಿರುತ್ತೆ ಇಲ್ಲ, ದೆನ್ ಎವ್ರಿಥಿಂಗ್ ಮ್ಯಾಟರ್ಸ್. ಸೊ ಬಾಡಿ ಲ್ಯಾಂಗ್ವೇಜ್, ದೆನ್ ಪ್ರಾಕ್ಸಿಮಿಟಿ, ಯಾವ ಕ್ಲೋಸ್ನೆಸ್ ಅಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಇಲ್ಲಿ ತುಂಬಾ ಹತ್ರ ಬಂದು ಮಾತಾಡಿದ್ರೆ ಅಲ್ಲಿ ನನ್ನ ವಾಯ್ಸ್ ಮಾತಲ್ಲಿ ಹಿಂಗೆ ಅವ್ರು ಬೀಳೋ ತರ ಮಾತಾಡಿದ್ರೆ ಚೆನ್ನಾಗಿ ಅನ್ಸೋದಿಲ್ಲ ಅಲ್ವಾ. ಸೊ ಪ್ರಾಕ್ಸಿಮಿಟಿ, ಇಟ್ ಗೋ ಫಾರ್ ಸರ್ಟನ್ ಡಿಸ್ಟೆನ್ಸ್, ಪ್ರಾಪರ್ ಡಿಸ್ಟೆನ್ಸ್ ಅಲ್ಲಿ ಕಮ್ಯುನಿಕೇಟ್ ಮಾಡಬೇಕು. ದೆನ್ ಟಚ್, ಓಕೆ, ಇದೆಲ್ಲ ನಾನ್ ವರ್ಬಲ್ ಅಲ್ಲಿ ಬರುತ್ತೆ, ಮಾತಾಡ್ತಿಲ್ಲ. ಟಚ್, ಒಬ್ರು ಟಚ್ ಮಾಡಿದ್ರೆ ಅದನ್ನ ಮೆಸೇಜ್ ಕೊಡ್ತಿರುತ್ತೆ. ಯಾವ ತರ ಟಚ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಪೇರೆಂಟ್ಸ್ ಮುಟ್ಟೋದು ಅಂತ ಇರುತ್ತೆ, ಫ್ರೆಂಡ್ಸ್ ಅಂತ ಇರುತ್ತೆ, ಟೀಚರ್ಸ್ ಅಂತ ಇರ್ಬೋದು. ಸೊ ದಟ್ ಆಲ್ಸೋ ವಿಚ್ ಕಮ್ಸ್ ಅಂಡ್ ನಾನ್ ವರ್ಬಲ್ ಲ್ಯಾಂಗ್ವೇಜ್. ದೆನ್ ಕೆಲವರು ನೀವು ಅಲ್ಲಿ ಕೂತಿರ್ತೀರ, ಟಚ್ ಅಂತ ಹೇಳಿ ಕೂತಿರ್ತೀರ, ಯಾರು ಬಂದ್ರೆ ಈಗ ಅವಾಗ ಇನ್ನೊಂದ್ಸಲ ಪಿಂಗ್ ಮಾಡ್ತೀರ, ಏ ಅಂತ ಅಂತೀರಾ, ಇದು ಈ ಟಚ್ ಗಳೆಲ್ಲ ಅದು ನಾನ್ ವರ್ಬಲ್ ಲ್ಯಾಂಗ್ವೇಜ್. ಮೀನ್ ಯು ಆರ್ ಸೆಂಡಿಂಗ್ ಅ ಮೆಸೇಜ್. ಸಿ, ಕಮ್ಯುನಿಕೇಶನ್ ಮೇನ್ ಏನೋ, ಯು ಆರ್ ಪಾಸಿಂಗ್ ದ ಮೆಸೇಜ್.
You are passing the message. You are passing the message in a verbal or maybe a non-verbal. Kachar naga bari yin yeno anta alla. Yitra anta ila class dali. Theory agaga, practical agaga. Hey, don't matter anta mobile buchcho. Illa mobile tagdi ilu bandhu yara anta yin bita yata adela. Touch. That's personal appearance. That is also your personal nani ki bandhi dhe. I'm a teacher. Yitra bandhi dhe. Nani pants shirt open man and bere tarane appearance bandhi. Right? Yin yeno namma principal say anta laka barba. The door jeans krata. Adu bere appearance agaga. ಇನ್ಕ ಬರ್ಬೋಡೆಲ್ಲ ಹಾಕೊಂಡು ಬರ್ತಾರೆ ಕೆಲಸ ಕಾಲೇಜ್ಗೆ ಅದು ಅಂತಾರ ಇನ್ ಕಟ್ಟೆ ಸುದ್ದೆ ಎಲ್ಲ ಬಿಟ್ಕೊಂಡು ಬರ್ತಾರೆ ಕೆ ಜಿ ಎಫ್ ಕಾಪಿ ಮಾಡ್ತಾರೆ ಅದು ಅಂತಾರ ಸೊ ಅಟ್ ಈಸ್ ನಾನ್ ವರ್ಬಲ್ ಲ್ಯಾಂಗ್ವೇಜ್ ಸೈಲೆಂಟ್ ಆಗಿರೋದು ಕೂಡ ವರ್ಬಲ್ ಲ್ಯಾಂಗ್ವೇಜ್ ನಾನ್ ವರ್ಬಲ್ ಲ್ಯಾಂಗ್ವೇಜ್ ಸೈಲೆಂಟ್ ಆಗಿದ್ರೆ ಯು ಆರ್ ಪಾಸಿಂಗ್ ದ ಮೆಸೇಜ್ ಆಮೇಲೆ ಗುಡ್ ಲಿಸ್ನರ್ ನಾನು ಕೇಳಿಸ್ಕೊಳ್ತಾ ಇದ್ದೀನಿ ಆಮೇಲೆ ಆಕ್ಟಿವ್ ಲಿಸ್ನರ್ ಸೊ ದಟ್ ಈಸ್ ಆಲ್ಸೋ ಅ ಸೈಲೆನ್ಸ್ ಆಲ್ಸೋ ಕಮ್ಯುನಿಕೇಟಿಂಗ್ ಸಮ್ ಮೆಸೇಜ್ ಸೈಲೆಂಟ್ ಆಗಿರೋ ಮೆಸೇಜ್ ಕೊಡ್ತೀವಲ್ಲ ಎಲ್ಲಿ ಹೇಳ್ತೀವಿ ಹೇಳಿದ್ರೆ ಸೈಲೆಂಟ್ ಆಗಿರುವಂತದ್ದು ಏನಾದ್ರು ಕ್ವಶನ್ ಕೇಳ ಇವಾಗ ಕೇಳಿದಾಗ ಹುಡುಗ ಒಪ್ಪೇನಮ್ಮ ಅಂದ್ರೆ ಸೈಲೆಂಟ್ ಆಗಿರ್ತಾರಲ್ಲ ಏನಂತ ಹೇಳ್ತೀವಿ ಅವಾಗ ಮೌನ ಸಮ್ಮತಿ ಲಕ್ಷಣ ಮಧ್ಯೆ ಆ ಹುಡುಗಿ ಒಪ್ಕೊಂಡಿದೆ ಈ ಕಾಲ ಆಗಿಲ್ಲ ಸುಮ್ಮನೆ ಇದೇನೋ ಬೇರೆ ಕ್ಯಾಲ್ಕುಲೇಷನ್ ನಡೀತಾ ಇದೆ ಅಂತ ಹೇಳಿ ಅಂತ ಸೊ ಅದು ಸೈಲೆನ್ಸ್ ಇಸ್ ಆಲ್ಸೋ ಪಾಸಿಂಗ್ ಮೆಸೇಜ್ ಈ ಕೆಲವರು ಕ್ವಶನ್ ಕೇಳಿದಾಗ ಆನ್ಸರ್ ಮಾಡೋದಿಲ್ಲ ಸೈಲೆಂಟ್ ಆಗಿರ್ತಾರೆ ತಲೆ ಒಳಗೆ ಏನು ಫಿಸಿಕಲಿ ಮೆಂಟಲಿ ಕೂಡ ಇರಲ್ಲ ಅದು ಬೇರೆ ತರ ಆಗಿರುತ್ತೆ So all this which comes under verbal and non-verbal language. ನಿಮ್ಮ UPSC ಅಲ್ಲಿ ಕೂಡ ಕಮ್ಯುನಿಕೇಶನ್ ಸ್ಕಿಲ್ ಅಂತ ಇದೆ ನೋಡಿ ಸಿಲೆಬಸ್ ಯಾರಾದ್ರೂ ಇದೆ ಪ್ಲೀಸ್ ಇದೆಲ್ಲ ಇಂಪಾರ್ಟೆಂಟ್ ಇದು ನೀವು ನೋಟ್ ಅನ್ ಮಾಡ್ಕೋಬೇಕು ನೋಟ್ ಅನ್ ಮಾಡಿದ್ರೆ ಸುಮ್ಮನೆ ಕೊಟ್ಟರೆ ಪ್ರಯೋಜನ ಇಲ್ಲ ಇಲ್ಲ ನೀವು ನೆನ್ಬಿಟ್ಕೊಂಡು ಮನೆ ಕೆಲವರು ಇರ್ತಾರೆ ಇಲ್ಲಿ ಕಲ್ಸ್ಕೊಂಡು ಮನೆಗೆ ಹೋಗಿ ಒಮ್ಮೆ ರಿಂಗ್ ಕಾಲ್ ಮಾಡ್ಕೊಳ್ಳೋ ತರನೇ ಇರ್ತಾರೆ ಸೊ ಫಾರ್ ವಾಟ್ ಎವರ್ ಐ ಟೋಲ್ಡ್ ಅಂಡರ್ಸ್ಟುಡ್ ನೋ ಸೊ ದಿಸ್ ಇಸ್ ಆಲ್ ಅಬೌಟ್ ದ ವರ್ಬಲ್ ಲ್ಯಾಂಗ್ವೇಜ್ ಅಂಡ್ ದ ನಾನ್ ವರ್ಬಲ್ ಲ್ಯಾಂಗ್ವೇಜ್ ವಿತ್ ದ ಕಮ್ಯುನಿಕೇಶನ್ ಇನ್ನೊಂದು ನೆಕ್ಸ್ಟ್ ಸ್ಲೈಡ್ ಹಾಕಿದೆ ಇದು ಡೀಟೇಲ್ ಆಗಿದೆ ಇದು ನೋಡಿ ಎಷ್ಟು ಫಸ್ಟ್ ಬಿಗಿನಿಂಗ್ ನಮಗೆ ಈಸಿ ಹೇಳಿದೆ ಸಿಂಪಲ್ ಟು ಕಾಂಪ್ಲೆಕ್ಸ್ ಓಕೆ ಬಿಗಿನಿಂಗ್ ನಾನು ಸಿಂಪಲ್ ಹೇಳಿದೆ ಸಿಂಪಲ್ ವರ್ಬಲ್ ನಾನ್ ವರ್ಬಲ್ ಅಂತ ಹೇಳಿದೆ ನೀವು ನೆಕ್ಸ್ಟ್ ಹೈಯರ್ ಪೊಸಿಷನ್ ಬಂದ್ರೆ ಹೈಯರ್ ಪೋಸ್ಟ್ ಅಂತ ಹೋದಾಗ ಫರ್ದರ್ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ದೇರ್ ಆರ್ ಸೋ ಮೆನಿ ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಓಕೆ ಸೊ ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಅಂತ ಹೇಳಿದಾಗ ಫಸ್ಟ್ ಒನ್ ಏನಾಗಿದೆ ಇಲ್ಲಿ ಆನ್ ದ ಬೇಸಿಸ್ ಆಫ್ ಎಕ್ಸ್ಪ್ರೆಷನ್ ಮೆಥಡ್ ದೆನ್ ಮೀಡಿಯಾ ವಿ ಕ್ಯಾನ್ ಗೋ ಫಾರ್ ವರ್ಬಲ್ ಕಮ್ಯುನಿಕೇಶನ್ ಅಂಡ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಓಕೆ ಇಲ್ಲಿ ಆನ್ ದ ಬೇಸಿಸ್ ಆಫ್ ಫ್ಲೋ ಆಫ್ ಇನ್ಫಾರ್ಮೇಶನ್ ಹಾರಿಜಾಂಟಲ್ ಕಮ್ಯುನಿಕೇಶನ್ ವರ್ಟಿಕಲ್ ಕಮ್ಯುನಿಕೇಶನ್ ಕ್ರಾಸ್ ವೈಸ್ ಕಮ್ಯುನಿಕೇಶನ್ ಈಗ ನೀವು ಏನೋ ಕೇಳ್ತೀರಾ ಇನ್ನೊಂದು ಇಬ್ಬರು ಮೂರು ಜನ ಏನೋ ಹೇಳ್ಬಿಡ್ತಾರೆ ಅದು ಕ್ರಾಸ್ ವೈಸ್ ಕಮ್ಯುನಿಕೇಶನ್ ನಿಮ್ಮ ಮೈಂಡ್ ಮೆಂಟಾಲಿಟಿ ಚೇಂಜ್ ಮಾಡ್ಕೊಳ್ತೀರಾ ಮೆಂಟಲ್ ಈಕ್ವಿಲಿಬ್ರಿಯಂ ಚೇಂಜ್ ಆಯ್ತು ಗೆಟಿಂಗ್ ರೈಟ್ ಬಿಗಿನಿಂಗ್ ಹೇಳಿದ ಲೈಫ್ ಸ್ಕಿಲ್ಸ್ ಸ್ಕಿಲ್ಸ್ ನಾಲ್ಕು ಪ್ಯಾರಾಮೀಟರ್ಸ್ ಇಟ್ಕೊಂಡ್ರೆ ದಟ್ ವಿಲ್ ಬ್ಯಾಲೆನ್ಸ್ ಯುವರ್ ಮೆಂಟಲ್ ಈಕ್ವಿಲಿಬ್ರಿಯಂ ಸೊ ಇಲ್ಲಿ ಏನಾಯ್ತು ಕ್ರಾಸ್ ವೈಸ್ ಕಮ್ಯುನಿಕೇಶನ್ ಆಯ್ತು ದೆನ್ ಇದ್ರ ಒಳಗಡೆ ಅಪ್ವರ್ಡ್ ಕಮ್ಯುನಿಕೇಶನ್ ದೆನ್ ಡೌನ್ವರ್ಡ್ ಕಮ್ಯುನಿಕೇಶನ್ ಅಂತ ಬರುತ್ತೆ ನೆಕ್ಸ್ಟ್ ಫರ್ದರ್ ಯುವರ್ ಆನ್ ದ ಬೇಸಿಸ್ ಆಫ್ ಆರ್ಗನೈಸೇಷನ್ ರಿಲೇಶನ್ಶಿಪ್ ಅಂದಾಗ ಫಾರ್ಮಲ್ ಕಮ್ಯುನಿಕೇಶನ್ ಅಂಡ್ ಇನ್ಫಾರ್ಮಲ್ ಕಮ್ಯುನಿಕೇಶನ್ ಬರೀ ವರ್ಬಲ್ ನಾನ್ ವರ್ಬಲ್ ಅಲ್ಲದೆ ಅದ್ರ ಜೊತೆಲ್ಲೂ ಬೇರೆ ಬೇರೆ ಎಷ್ಟೊಂದಿದೆ ಕಮ್ಯುನಿಕೇಶನ್ಸ್ ಸೊ ಇಲ್ಲಿ ವರ್ಬಲ್ ಕಮ್ಯುನಿಕೇಶನ್ ಅಂತ ತಗೊಂಡಾಗ ಇಲ್ಲಿ ಓರಲ್ ಕಮ್ಯುನಿಕೇಶನ್ ಆಯ್ತು ಇದು ನಿಮಗೆ ಗೊತ್ತಿದೆ ರಿಟರ್ನ್ ಕಮ್ಯುನಿಕೇಶನ್ ಆಯ್ತು ರೈಟ್ ಸೊ ನೀವು ಟೇಕ್ ಯರ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂತ ತಗೊಂಡು ಬರೀ ಒಂದು ಬಾಡಿ ಜೆಸ್ಚರ್ ಅಂತ ಹೇಳಿದ್ರಲ್ಲ ಇಲ್ಲಿ ನಾನ್ ವರ್ಬಲ್ ಕಮ್ಯುನಿಕೇಶನ್ ವಿಜುವಲ್ ಕಮ್ಯುನಿಕೇಶನ್ ರೈಟ್ ಆಡಿಯೋ ಮೆಥಡ್ ದೆನ್ ಆಡಿಯೋ ವಿಜುವಲ್ ಕಮ್ಯುನಿಕೇಶನ್ ಸೊ ಫರ್ದರ್ ಅಗೇನ್ ಆಡಿಯೋ ವಿಜುವಲ್ ಅಲ್ಲಿ ಜೆಸ್ಚರ್ ಕಮ್ಯುನಿಕೇಶನ್ ಅಂತ ಬರುತ್ತೆ ದೆನ್ ಪ್ಯಾಸಿವ್ ಕಮ್ಯುನಿಕೇಶನ್ ದೆನ್ ಕಮ್ಯುನಿಕೇಶನ್ ಥ್ರೂ ಆಕ್ಷನ್ ರೈಟ್ ಸೊ ಮೆನಿ ಥಿಂಗ್ಸ್ ಆರ್ ದೇರ್ ಬಟ್ ಆಸ್ ಯುವರ್ ಐ ಆಲ್ರೆಡಿ ಟೋಲ್ಡ್ ಆಲ್ ದೀಸ್ ಥಿಂಗ್ಸ್ ಸೊ ದೀಸ್ ಆರ್ ದಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಹೋಪ್ ಐ ಯು ಅಂಡರ್ಸ್ಟೂಡ್ ರೈಟ್ ಸೊ ನಾನು ಡೀಟೇಲ್ ಆಗಿ ಇದೆ ಇಲ್ಲಿ ನಾನು ಹೇಳಕ್ ಹೋಗೋದಿಲ್ಲ ನಾನು ಬೇಕ ಸ್ಲೈಡ್ ನಾನು ನಿಮಗೆ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ ಅದ್ರ ಎಕ್ಸ್ಪ್ಲನೇಷನ್ ಕೆಳಗಡೆ ಕೊಟ್ಟಿದ್ದೀನಿ ನಾನು ಸೊ ಎಕ್ಸ್ಪ್ಲನೇಷನ್ ಅರ್ಥ ಆಗಲಿ ಅಂತ ಬಟ್ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟೂಡ್ ಮೋಸ್ಟ್ ಆಫ್ ದ ಥಿಂಗ್ಸ್ ಇಯರ್ ರೈಟ್ ನಾನು ಅರ್ಥ ಆಗಿರೋದ್ರೆ ರೈಟ್ ಟು ಬಿ ಥ್ರೂ ಮೈ ಪರ್ಸನಲ್ ನಂಬರ್ ಯು ಹ್ಯಾವ್ ಸೊ ಟು ದೇರ್ ಆಲ್ಸೋ ಇಫ್ ಯು ವಾಂಟ್ ಎನಿ ಕ್ವೆಶನ್ಸ್ ಯು ಕ್ಯಾನ್ ರೈಟ್ ದೇರ್ ಆಲ್ಸೋ ಆಲ್ ದೀಸ್ ಆರ್ ಎಕ್ಸ್ಪ್ಲನೇಷನ್ ರಿಲೇಟೆಡ್ ಟು ದಟ್ ಪರ್ಟಿಕ್ಯುಲರ್ ಆಲ್ ದೋಸ್ ಕಮ್ಯುನಿಕೇಶನ್ಸ್ ಕ್ರಾಸ್ ವೈಸ್ ಅಂದ್ರೆ ಏನೋ ವರ್ಟಿಕಲ್ ಅಂದ್ರೆ ಏನೋ ಹಾರಿಜಾಂಟಲ್ ಅಂದ್ರೆ ಏನು ಅಂತ ಹೇಳಿ ಸೊ ಈ ಜನ ನಮಗೆ ತಿಳ್ಕೊಂಡೋದೇನೋ ಈ ಜನ ನಾವು ತಿಳ್ಕೊಂಡೋದು ಇಷ್ಟು ಅಲ್ವಾ ವರ್ಬಲ್ ಲ್ಯಾಂಗ್ವೇಜ್ ನಾನ್ ವರ್ಬಲ್ ಲ್ಯಾಂಗ್ವೇಜ್ ವರ್ಬಲ್ ಲ್ಯಾಂಗ್ವೇಜ್ ಅಂದ್ರೆ ಲ್ಯಾಂಗ್ವೇಜ್ ಯಾವ ಒಂದು ಪ್ಲಾಟ್ಫಾರ್ಮ್ ಯೂಸ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರೋ ಅದು ವರ್ಬಲ್ ಬರುತ್ತೆ ದೆನ್ ಸೌಂಡ್ಸ್ ಓಕೆ ದೆನ್ ನಾನ್ ವರ್ಬಲ್ ಅಂತ ಹೇಳಿದ್ರು ಜೆಸ್ಚರ್ ಬಾಡಿ ಲ್ಯಾಂಗ್ವೇಜ್ ಸೈನ್ ಲ್ಯಾಂಗ್ವೇಜ್ ಸಿಗ್ನಲ್ಸ್ ರಿಟರ್ನ್ ಅಂತ ಹೇಳಿ ಬರುತ್ತೆ ಕೆಲವು ಸರಿ ರಿಟರ್ನ್ ಕೂಡ ವರ್ಬಲ್ಗೂ ಬಂದಿದೆ ಆಯ್ತಾ ರಿಟರ್ನ್ ಕೂಡ ವರ್ಬಲ್ ಬಿಕಾಸ್ ವಿ ಆರ್ ಯೂಸಿಂಗ್ ದ ವರ್ಡ್ಸ್ ಅಂತ ಹೇಳ್ಬಿಟ್ಟು ಆ ರಿಟರ್ನ್ ಕೂಡ ವರ್ಬಲ್ ಕೂಡ ಕೆಲವೊಂದು ಕಡೆ ಕೊಟ್ಟಿದ್ದಾರೆ ಸೊ ದೀಸ್ ಆರ್ ದಿ ಸಮ್ ಆಫ್ ದಿ ಕಮ್ಯುನಿಕೇಶನ್ ಸ್ಕಿಲ್ಸ್ ದೆನ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಆಗಬೇಕು ಅಂತ ಹೇಳಿದ್ರೆ ಹೇಗಿರ್ಬೇಕು ದೆನ್ ಶುಡ್ ಬಿ ಅ ಪ್ರಾಪರ್ ಐ ಕಾಂಟ್ಯಾಕ್ಟ್ ಅಂಡ್ ವಿಸಿಬಲ್ ಮೌತ್ ನಾನು ನಿಮ್ಮ ಮಾತಾಡ್ಕೊಂಡು ಮಾತಾಡಿದ್ರೆ ಪ್ರಾಬ್ಲಮ್ ಇರಬೇಕು ಸೊ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್
ಕೆಲವರು ಇರ್ತಾರೆ ಎಲ್ಲ ಮುಕ್ತವಾಗಿ ನಗದು ಇಲ್ಲ ನಾವು ಅಷ್ಟೇ ಅದಕ್ಕೆ ಹಿಂಗೆ ನಿಂತ್ಕೊಂಡ್ಬಿಟ್ಟು ಸೊ ಕಮ್ಯುನಿಕೇಶನ್ ಸರಿಯಾಗಿ ಆಗ್ತಿಲ್ಲ ಅಂತ ಅರ್ಥ ಸೊ ಫಾರ್ ದ ಎಫೆಕ್ಟಿವ್ ಕಮ್ಯುನಿಕೇಶನ್ ದ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ದಟ್ ಐ ಕಾಂಟ್ಯಾಕ್ಟ್ ಅಂಡ್ ವಿಸಿಬಲ್ ಮೌತ್ ನಾನು ಇದೆಲ್ಲ ನಿನ್ನ ಮುಖ ನಿಮಗೆ ವಿಸಿಬಿಲಿಟಿ ಇರಬೇಕು ಅವಾಗ ಮಾತ್ರ ಅದನ್ನ ಪ್ರಾಪರ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ ದೆನ್ ನೆಕ್ಸ್ಟ್ ಒನ್ ಇಸ್ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜ್ ಇಸ್ ಆಲ್ಸೋ ವೆರಿ ವೆರಿ ಇಂಪಾರ್ಟೆಂಟ್ ರೈಟ್ ಇದಂದ್ರೆ ಕಾರ್ಡ್ಲೆಸ್ ಬೈಕ್ ಎತ್ತಿಲ್ಲ ಇರ್ತಂದ್ರೆ ಅಲ್ಲಿ ಓಡಾಡ್ಕೊಂಡು ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ಅಬ್ಸರ್ವ್ ಮಾಡಿ ಬಟ್ ಇಲ್ಲಿ ಸ್ಟಿಕ್ ಆನ್ ಐ ಬಿಕಾಸ್ ಐ ಆಮ್ ಆಪರೇಟಿಂಗ್ ದಿಸ್ ಒನ್ ಇದನ್ನ ಹೇಗೆ ಓವರ್ಕಮ್ ಮಾಡ್ಕೋಬೇಕು ಪಾಯಿಂಟರ್ ಬರುತ್ತೆ ಪಾಯಿಂಟರ್ ವಿತ್ ಬ್ಲೂಟೂತ್ ಬರುತ್ತೆ ಅದನ್ನ ಇಟ್ಕೊಂಡು ಎಲ್ಲಿ ಬೇಕನ್ನ ಆನ್ ಮಾಡಿ ಅದನ್ನ ತಗೊಳ್ಬೇಕು ನಾವು ಅವಾಗ ಐ ಕ್ಯಾನ್ ಗೋ ಫಾರ್ ಮೈ ಶೋಯಿಂಗ್ ಮೈ ಬಾಡಿ ಲ್ಯಾಂಗ್ವೇಜ್ ಸೊ ನೆಕ್ಸ್ಟ್ ಒನ್ ಇನ್ನೊಂದು ಸೈಲೆನ್ಸ್ ಓಕೆ ಸೈಲೆಂಟ್ ಆಗಿದ್ದಾಗ ಮಾತ್ರ ಪ್ರಾಪರ್ ಕಮ್ಯುನಿಕೇಶನ್ ಆಗ್ತಾ ಹೋಗುತ್ತೆ ದೆನ್ ಚೆಕಿಂಗ್ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಹೇಳ್ತಾ ಇದ್ದಾರೆ ಅವರು ವೆದರ್ ಆರ್ ಏಬಲ್ ಟು ಡೈಜೆಸ್ಟ್ ಆರ್ ಇಂಪೈಡ್ ಆರ್ ನಾಟ್ ಅವ್ರು ಹೇಳ್ತಿರೋದ್ರಿಂದ ನಾನು ಅರ್ಥ ಮಾಡ್ಕೊಳಕ್ ಆಗ್ತಿದ್ಯಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಶುಡ್ ಚೆಕ್ ಯುವರ್ ಸೆಲ್ಫ್ ಸೊ ಚೆಕಿಂಗ್ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಸ್ಮೈಲಿಂಗ್ ಫೇಸ್ ನಾನು ಹೇಳುವಾಗ ಮಾಡಿ ಯಾರೋ ಕುತ್ಕೊಂಡು ನಾನು ಇಟ್ಕೊಂಬಿಟ್ಟು ಇಟ್ಕೊಂಬಿಟ್ಟು ಕೋಪ ಮಾಡ್ಕೊಂಡು ಹೇಳಿದ್ರೆ ಸ್ಮೈಲಿಂಗ್ ಫೇಸ್ ಇರಬೇಕು ಅರ್ಥ ಆಗುತ್ತಲ್ಲ ಬರೀ ಹುಡುಗ ನೋಡಕ್ ಬಂದಾಗ ಹುಡುಗಿ ನೋಡಕ್ ಬಂದಾಗ ಅಷ್ಟೇ ಸ್ಮೈಲಿಂಗ್ ಫೇಸ್ ಇಲ್ದೇನೆ ಯಾರು ಪ್ರಪೋಸ್ ಮಾಡುವಾಗ ಬೇರೆ ಟೈಮಲ್ಲಿ ಎಲ್ಲ ಟೈಮ್ ಕ್ಲಾಸ್ ಅಲ್ಲಿ ಪಾಠ ಮಾಡೋ ಕೂಡ ತೀರಾ ಸ್ಮೈಲ್ ಮಾಡೋದಕ್ಕೆ ಮುಖದಲ್ಲಿ ಮುದ್ದತ್ತರದಿರ್ಬೇಕು ಮತ್ತೆ ಒಂಥರ ಏನಂತಿಗೆ ಮುಗುಳದಲ್ಲಿ ವೆರಿ ಗುಡ್ ಕನ್ನಡ ಚೆನ್ನಾಗಿ ಹೇಳ್ತಾರೆ ಸ್ಮೈಲಿಂಗ್ ಫೇಸ್ ಇರಬೇಕು ಸ್ವಲ್ಪ ನಾನು ಮುಗುಳಾಗಿರ್ಬೇಕು ತುಂಬಾ ಮುಖ ಗಟ್ಟಿ ಮಾಡ್ಕೊಂಡ್ಬಿಟ್ಟು ಏನೋ ಮಾಡ್ಕೊಂಡು ಕೆಲಸ ಮಾಡಿರೋದಕ್ಕೆ ಅದು ವರ್ಕ್ಔಟ್ ಆಗೋದಿಲ್ಲ ಯು ಆರ್ ನಾಟ್ ಪಾಸಿಂಗ್ ದ ಇನ್ಫಾರ್ಮೇಶನ್ ಪ್ರಾಪರ್ಲಿ ನಾನು ಖುಷಿಯಾಗಿರುವಂತ ಕೆಲಸ ನಾನೇನೋ ಹೇಳ್ತಾ ಇದ್ದೀನಿ ಕೋಪ ಮಾಡ್ಕೊಂಡು ಹೇಳಿದ್ರೆ ಪ್ರಯೋಜನ ಇಲ್ಲ ಎಫೆಕ್ಟಿವ್ ಕಮ್ಯುನಿಕೇಶನ್ ಆಗ್ಬೇಕು ಅಂತಂದ್ರೆ ಸ್ಮೈಲಿಂಗ್ ಫೇಸ್ ಬೇಕು ಇದೆಲ್ಲ ನಿಮಗೆ ಗೊತ್ತಿದೆ ಬಟ್ ಯು ಆರ್ ನಾಟ್ ನಾಟ್ ಯೂಸಿಂಗ್ ಯುವರ್ ಡೇ ಟು ಡೇ ಲೈಫ್ ಇಮೇಲ್ ಅದನ್ನ ನೀವು ಮಾಡ್ಕೊಡ್ಬೇಕು ಅದನ್ನ ಇಲ್ಲಿ ಒಂದ್ಸರಿ ಕೇಳಿಸ್ಕೊಂಡ್ಮೇಲೆ ಮತ್ತಿದೆಲ್ಲ ರಿಪೀಟ್ ಆಗ್ಬಾರ್ದು ಅಂತ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ ಸ್ಮೈಲಿಂಗ್ ಫೇಸ್ ಕಂಪಲ್ಸರಿ ಬೇಕೇ ಬೇಕು ನಿಮಗೆ ಹರ್ಟ್ ಆಗಿದೆ ಆಗ ಸ್ಮೈಲ್ ಮಾಡಿ ಅವ್ರಿಗೆ ಹೆಂಗಾಗುತ್ತಾ ಕಲ್ತವ್ರು ವೆಲ್ಮೆಟ್ ಕ್ಲಾತ್ ಅಲ್ಲಿ ಹೊಡೆದಂಗಾಗಿದೆ ಯಾರೋ ನಿಮಗೆ ಏನೋ ಬೇಜಾರ್ ಮಾಡಿಸಿದ್ರು ಡೋಂಟ್ ಶೋ ಎನಿ ಎಕ್ಸ್ಪ್ರೆಷನ್ ಮನೇಲಿ ಟ್ರೈ ಮಾಡಿ ಅಮ್ಮ ಬೈತಾ ಇದ್ದಾರೆ ಮನೆಯಲ್ಲೇ ನೀವು ಚೆಕ್ ಮಾಡ್ಬೇಕಿದನ್ನೆಲ್ಲ ಸ್ಮೈಲಿಂಗ್ ಫೇಸ್ ನಿಮ್ ಲೀಡರ್ ಮನೆ ಯಾರು ಏನೋ ಅಂತಿದ್ದಾರೆ ಟೀಚರ್ ತೋರಿಸ್ಬೇಡ್ರಿ ಸ್ಮೈಲಿಂಗ್ ಫೇಸ್ ಅಂದ್ರೆ ಸುಮ್ಮನೆ ಅಂದ್ರೆ ಡೋ ನಾಟ್ ರಿಯಾಕ್ಟ್ ಅಂತ ರೆಸ್ಪಾಂಡ್ ಅಂತ ಅಂದ್ರೆ ನಾನು ಮೈಂಡ್ ಅಲ್ಲಿ ಏನೋ ಆಲೋಚನೆ ಮಾಡ್ತಿದ್ರೆ ಕ್ಯಾಲ್ಕುಲೇಟಿವ್ ಮೈಂಡ್ ಇದೆ ಅಂತ ಅಲ್ಲಿರ್ಬೇಕಷ್ಟೇ ಡೋ ನಾಟ್ ರಿಯಾಕ್ಟ್ ರಿಯಾಕ್ಟ್ ಅಂದ್ರೆ ನೀವು ರಿಯಾಕ್ಟ್ ಮಾಡೋದು ಏನಂತ ಅರ್ಥ ನಿಮ್ಮ ಆ 9 ಎಮೋಷನ್ಸ್ ನ ನೀವು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂತ ಅರ್ಥ ಆ ನವರಸಗಳನ್ನ ಕೂಡ ಕಂಟ್ರೋಲ್ ಮಾಡ್ಕೊಳ್ಬೇಕು ಅರ್ಥ ಆಯ್ತಾ ಅವಾಗ ನಿಮ್ ಕಂಟ್ರೋಲಿಂಗ್ ಕೆಪಾಸಿಟಿ ಬಂದಿದೆ ಅಂತ ದೆನ್ ಸಮ್ಮರೈಸಿಂಗ್ ವಾಟ್ ಹ್ಯಾಸ್ ಬೀನ್ ಸೆಡ್ ಸೊ ಇಷ್ಟೆಲ್ಲ ಹೇಳಿದೆ ನಿಮಗೆ ಆ ಕೆಪಬಿಲಿಟಿ ಇರಬೇಕು ಒಂದು ಆಫೀಸರ್ ಅಂತ ಒಂದು ಲೀಡರ್ ಯಾವ್ದೊಂದು ಪೋಸ್ಟಿಗೆ ಅಂತ ಹೋದಾಗ ಅಲ್ಲಿರೋ ಆಯ್ತು ಅದನ್ನ ಸಮ್ಮರೈಸ್ ಮಾಡುವಂತ ಕೆಪಬಿಲಿಟಿ ಇರಬೇಕು ಸೊ ಫಾರ್ ವಾಟ್ ಎವರ್ ಯು ಅಂಡರ್ಸ್ಟುಡ್ ಯು ಪ್ಲೀಸ್ ಸಮ್ಮರೈಸ್ ಅಂತ ಹೇಳಿದ್ರೆ ವಿದಿನ್ 1 or 2 minutes ಯು ಶುಡ್ ಬಿ ಎಬಲ್ ಟು ಸಮ್ಮರೈಸ್ ದ ಕಾನ್ಸೆಪ್ಟ್ ಸೊ ದಟ್ ಈಸ್ ನಥಿಂಗ್ ಬಟ್ ಸಮ್ಮರೈಸಿಂಗ್ ವಾಟ್ ಹ್ಯಾಸ್ ಬೀನ್ ಸೆಡ್ ನೆಕ್ಸ್ಟ್ ಎನ್ಕರೇಜ್ಮೆಂಟ್ ಟು ಕಂಟಿನ್ಯೂ ಹೇಳಿದ್ರೆ ಗಿವ್ ಕಾಂಪ್ಲಿಮೆಂಟ್ಸ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತ ಹೇಳಿದ್ರೆ ಈಗ ನಾವು ಕ್ಲಾಸ್ ಎಲ್ಲ ಮುಗಿತೀವಿ ಚಪ್ಪಾಳೆ ಹೊಡಿತಿದ್ರೆ ಥ್ಯಾಂಕ್ ಯು ಅಂತ ಹೇಳ್ತೀವಿ ದಟ್ ಇಸ್ ಆಲ್ಸೋ ಮೆಥಡಾಲಜಿ ಆಫ್ ಕಮ್ಯುನಿಕೇಟಿಂಗ್ ಎಸ್ ಮ್ಯಾಮ್ ಯು ಹ್ಯಾವ್ ಡನ್ ವೆಲ್ ಚಪ್ಪಾಳೆ ಹೊಡಿಯೋದು ಅವ್ರು ಚೆನ್ನಾಗಿ ಮಾಡಿದ್ರೆ ಚಪ್ಪಾಳೆ ಹೊಡಿಲೇಬೇಕು ಬಿಕಾಸ್ ವಿ ಟು ಕೀಪ್ ರ್ಯಾಪೋ ಕ್ಲಾಸ್ ಅಲ್ಲಿ ಪಾಠ ಆದ್ರೆ ಯುವರ್ ರೆಸ್ಪಾನ್ಸಿಬಿಲಿಟಿ ಅಂಡ್ ಜಾಬ್ ಅಂಡ್ ಯು ಟು ಕಮ್ಯುನಿಕೇಟ್ ದಟ್ ವೆನ್ ಟೀಚರ್ ಇಸ್ ಗೋಯಿಂಗ್ ಔಟ್ ಸೈಡ್ ಟು ಸ್ಟ್ಯಾಂಡ್ ಅಂಡ್ ಯು ಶುಡ್ ಸೇ ಥ್ಯಾಂಕ್ ಯು ದಟ್ ಇಸ್ ಯುವರ್ ಕಮ್ಯುನಿಕೇಶನ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಅನ್ನೋದು ಕೂಡ ಪ್ಯಾರಾಮೀಟರ್ ಸೊ ದಟ್ ಈಸ್ ಎನ್ಕರೇಜ್ಮೆಂಟ್ ಟು ಕಂಟಿನ್ಯೂ ದಟ್ ಈಸ್ ನಥಿಂಗ್ ಬಟ್ ಗಿವಿಂಗ್ ಕಾಂಪ್ಲಿಮೆಂಟ್ಸ್ ಟು ವಾಟ್ ಎವರ್ ದ ಥಿಂಗ್ ದೇ ಹ್ಯಾವ್ ಡನ್ ದೆನ್ ಸಮ್ ಕ್ವೆಶ್ಚನ್ಸ್ ಇನ್ ಬಿಟ್ವೀನ್ ಆಯ್ತು ಮಾರ್ಕ್ ಇಂಟ್ರಾಕ್ಷನ್ ಸೆಷನ್ ಇತ್ತು ಅಂತ ಹೇಳಿದ್ರೆ ಇಟ್ ಕ್ಯಾನ್ ಗೋ ಫಾರ್ ಕ್ವೆಶನ್ ಸೊ ದಟ್ ಈಸ್ ನಥಿಂಗ್ ಬಟ್ ರಿಲೇಟೆಡ್ ವಿತ್ ದಿ ಎಫೆಕ್ಟಿವ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಹೋಪ್ ಯು ಅಂಡರ್ಸ್ಟುಡ್ ಆರ್ ಯು ವಿತ್ ಮೀ ಯೆಸ್ ಮ್ಯಾಮ್ ಥ್ಯಾಂಕ್ ಯು ಸೊ ನೆಕ್ಸ್ಟ್ ಒನ್ ಯು ದಿಸ್ ಇಸ್ ಆಲ್ಸೋ ವೆರಿ ವೆರಿ ಇಂಪಾರ್ಟೆಂಟ್ ಯು ಟು ಓವರ್ಕಮ್ ಫ್ರಮ್ ಆಲ್ ದಿಸ್ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ವಾಟ್ ಇಸ್ ದಿಸ್ ಇಟ್ಸ್ ಅ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ನಿಮ್ಮ ಕಮ್ಯುನಿಕೇಶನ್ ಮಧ್ಯೆ ಇಂಟ್ರಪ್ಟ್ ಆಗ್ತಿದೆ ಮಧ್ಯೆ ಏನೋ ತೊಂದರೆ ಆಗ್ತಾ ಇದೆ ಏನ್ ತೊಂದರೆ ಆಗ್ತಿದೆ ಫಸ್ಟ್ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ದಟ್ ಈಸ್ ಲ್ಯಾಂಗ್ವೇಜ್ ಅದರ್ ಒನ್ ಇಸ್ ನಾಯ್ಸ್ ಆರ್ ಮೇ ಬಿ ನೆಕ್ಸ್ಟ್ ಒನ್ ಇಸ್ ಡಿಸ್ಟ್ರಾಕ್ಷನ್ಸ್ ನೆಕ್ಸ್ಟ್ ಒನ್ ಇಸ್ ಫುಡ್ ಡೌನ್ಸ್ ಯಾರು ನಿಮ್ಮನ್ನು ಏನೋ ಅವಳೆ ಅವ ಹೇಳೋದ ಮಾಡಿದ್ರು ನೀವು ಅಲ್ಲೇ ಕಾನ್ಫಿಡೆನ್ಸ್ ಕಳ್ಕೊಂಡ್ಬಿಟ್ರಿ ಹೋಯ್ತದೋ ಎಫೆಕ್ಟಿವ್ ಕಮ್ಯುನಿಕೇಶನ್ ನಿಮ್ಮಲ್ಲಿ ಏನೋ ಮೆಸೇಜ್ ಕಂಟೆಂಟ್ ಇದೆ ಬಟ್ ಯು ಆರ್ ಕಮಿಂಗ್ ಔಟ್ ಫ್ರಮ್ ದಟ್ ಬಿಕಾಸ್ ಯು ಆರ್ ಗಿವನ್ ಇಂಪಾರ್ಟೆನ್ಸ್ ಟು ದ ಬ್ಯಾರಿಯರ್ಸ್ ಫುಡ್ ಡೌನ್ಸ್ ಆಗಬಾರ್ದು ನೆಕ್ಸ್ಟ್ ಒನ್ ಇಸ್ ಲ್ಯಾಕ್ ಆಫ್ ಇಂಟ್ರೆಸ್ಟ್ ನಿಮಗೆ ಇಂಟ್ರೆಸ್ಟ್ ಅನ್ನೋ ಆಟೋಮೆಟಿಕ್ ಆಗಿ ಬ್ಯಾರಿಯರ್ ಆಗೋಗುತ್ತದೆ ನೆಕ್ಸ್ಟ್ ಒನ್ ಇಸ್ ಡಿಸಬಿಲಿಟಿ ದೆ
discomfort with that topic. Topic ena tagonde adu nimge comfort aagthala, discomfort on the topic, it's a barrier. You need to overcome from that. Nimge beku, you need to focus on that one and overcome from that one. Next one is distance. ಈಗ ಯಾವುದೋ ಕಾಲೇಜ್ ತುಂಬಾ ಒಳ್ಳೆ ಚೆನ್ನಾಗಿದೆ ಓದ್ಬೇಕು ಅಂತಿದ್ರೆ ಬಟ್ ತುಂಬಾ ಡಿಸ್ಟೆನ್ಸ್ ಇದೆ ನಿಮ್ಗೆ ಹೋಗಕ್ ಆಗಿಲ್ಲ ದಟ್ ಇಸ್ ಆಲ್ಸೋ ಬ್ಯಾರಿಯರ್ ಬಟ್ ಯು ಓವರ್ಕಮ್ ಫ್ರಮ್ ಆಲ್ ದಟ್ ಯು ಟು ಥಿಂಕ್ ಯುವರ್ ಓನ್ ಪ್ಲಾನ್ ದೆನ್ ಟೂ ಮೆನಿ ಕ್ವೆಶನ್ಸ್ ಈಗ ನೀವೇನೋ ಒಂದು ಲೈಫ್ ಅಲ್ಲಿ ಏನೋ ಲೀಡ್ ಮಾಡ್ತಿರ್ತೀರಿ ಕ್ಲಾಸ್ ಅಲ್ಲಿ ಕೂತಿದ್ರೆ ತುಂಬಾ ಕ್ವೆಶನ್ಸ್ ಇಟ್ಕೊಂಡು ಕೂತ್ರೆ ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗೋದಿಲ್ಲ ಕಮ್ ಔಟ್ ಫ್ರಮ್ ದಟ್ ಫಸ್ಟ್ ಲಿಸನ್ ಬಿ ಆಕ್ಟಿವ್ ಲಿಸನ್ ಅವ್ರು ಏನೋ ಹೇಳ್ತೀವಿ ಅದು ಕೇಳಿಸ್ಕೊಳ್ಳೋದ ಅಕ್ಸೆಪ್ಟೆನ್ಸ್ ಬರಬೇಕು ಅವಾಗ ಮಾತ್ರ ಯು ಆರ್ ಗೋಯಿಂಗ್ ಟು ಓವರ್ಕಮ್ ಫ್ರಮ್ ಆಲ್ ದಟ್ ಸೊ ಇಟ್ ಇಸ್ ನಥಿಂಗ್ ಬಟ್ ದಿ ಟೂ ಮೆನಿ ಕ್ವೆಶನ್ಸ್ ನೆಕ್ಸ್ಟ್ ಒನ್ ಇಸ್ ಅದರ್ ಪೀಪಲ್ ಡೋಂಟ್ ವರಿ ಅಬೌಟ್ ಅದರ್ ಪೀಪಲ್ ಈ ಕೆಲವರು ಇದ್ರು ಒಂದು ಐದಾರು ಜನ ಹೋದ್ರು ಪಾಪ ಅವ್ರು ಬೇರೆ ಕಮಿಟ್ಮೆಂಟ್ಸ್ ಇದೆ ಅವ್ರು ಹೋಗ್ತಾರೆ ಸ್ವಲ್ಪ ಇದ್ರು ಮಾತು ಕೇಳಿಸ್ಕೊಂಡ್ರು ಹೋದ್ರು ಉಳಿದ ನಿಮಗೆ ಅದು ಹೊರಗೆ ನಿಮ್ಗೆ ಏನೋ ವರ್ಕ್ ಇಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಫೋಕಸ್ ಆನ್ ಇವರ್ಸ್ ವೈ ಯು ವರಿ ಅಬೌಟ್ ದ ಅದರ್ ಪೀಪಲ್ ಹೂವರ್ ಗೋ ಕಮ್ ಅನ್ ಇನ್ ವಾಟ್ ವೈ ಯು ವರಿ ಯು ಫೋಕಸ್ ಆನ್ ಇವರ್ ಸೆಲ್ಫ್ ಯು ಶುಡ್ ನಾಟ್ ಫೋಕಸ್ ಆನ್ ಅದರ್ ಪೀಪಲ್ ಈಗ ನೀವೆಲ್ಲ ಐ ಎಸ್ ಆಫೀಸರ್ ಆಗ್ತೀರಾ ಕುತ್ಕೊಳ್ತೀರಾ ಮಾಡ್ತೀರಾ ಮೀಟಿಂಗ್ ಕೆಲಸ ಹೋಗೋದೇ ಎದ್ದೋಗೋದಿರುತ್ತೆ ಇಲ್ಲ ನಿಮ್ದೇ ಸೆಮಿನಾರ್ ಏನೋ ಆಗ್ತಿರುತ್ತೆ ಕೆಲವರು ಹೋಗ್ತಾರೆ ಬರ್ತಾರೆ ಯು ಶುಡ್ ನಾಟ್ ಗೆಟ್ ಡಿಸ್ಟ್ರಾಕ್ಟ್ ಓಕೆ ದಟ್ ಈಸ್ ಅಬೌಟ್ ಅದರ್ ಪೀಪಲ್ ಯು ಶುಡ್ ನಾಟ್ ವರಿ ಅಬೌಟ್ ದ ಅದರ್ ಪೀಪಲ್ ವೆನ್ ಯು ಆರ್ ಕಮ್ಯುನಿಕೇಟಿಂಗ್ ದ ಮೆಸೇಜ್ ಅವ್ರು ಎಷ್ಟೇ ಡಿಸ್ಟರ್ಬ್ ಆದ್ರೂ ಯು ಶುಡ್ ಬಿ ಏಬಲ್ ಟು ಕಮ್ಯುನಿಕೇಟ್ ಇನ್ ಅ ಪ್ರಾಪರ್ ವೇ ವೆನ್ ಯು ನೋ ದ ಕಾನ್ಸೆಪ್ಟ್ ಯು ವಿಲ್ ನಾಟ್ ಗೆಟ್ ಡಿಸ್ಟ್ರಾಕ್ಟ್ ಅದರ್ವೈಸ್ ಇಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರು ಡಿಸ್ಟರ್ಬ್ ಮಾಡಿ ನೀವು ಡಿಸ್ಟರ್ಬ್ ಮಾಡಲು ಅವ್ರು ಮಾತಾಡ್ತೀವಿ ನೀವು ಮಾತ್ರ ಎಲ್ಲ ಬಂದ್ಬಿಡುತ್ತೆ ಯಾವುದೇ ಕಂಟೆಂಟ್ ಇಲ್ಲದಾಗ ಕಂಟೆಂಟ್ ಇದ್ದಾಗ ಆಟೋಮ್ಯಾಟಿಕಲಿ ಫೋಕಸ್ ಆನ್ ಯುವರ್ ಸೆಲ್ಫ್ ಅಂದ್ರೆ ಲಾಸ್ಟ್ ಒನ್ ಇಸ್ ಟೈಮ್ ಟೈಮ್ ಇಸ್ ಅ ಬ್ಯಾರಿಯರ್ ಟು ಆಲ್ ದಿಸ್ ಕಮ್ಯುನಿಕೇಶನ್ ಸ್ಕಿಲ್ಸ್ ರೈಟ್ ವಿ ನೀಡ್ ಟು ವರ್ಕ್ ಆನ್ ಫ್ರಮ್ ದಟ್ ಪರ್ಟಿಕ್ಯುಲರ್ ಟೈಮ್ ಫಾರ್ ಅಸ್ ಆಲ್ಸೋ ನೌ ಟೈಮ್ ಇಸ್ ಅ ಬ್ಯಾರಿಯರ್ ವಿ ಹ್ಯಾವ್ ಲೆಸ್ ಟೈಮ್ ಮ್ಯಾಡಮ್ ಇಸ್ ಆಲ್ಸೋ ಹಿಯರ್ ಅಂಡ್ ಇಟ್ ವಿ ನೀಡ್ ಟು ವೈಂಡ್ ಅಪ್ ಅವರು ಲೇಟ್ ಆಯ್ತು ಅಂತ ಅವ್ರು ಹೋದ್ರು ನಾವು ಮಾಡ್ಕೋಬೇಕು ಟೈಮ್ ಇಸ್ ಆಲ್ಸೋ ಬ್ಯಾರಿಯರ್ ಟು ಅವರ್ ಫರ್ದರ್ ಸಚೇತನ್ ವಿ ಡೋಂಟ್ ಹ್ಯಾವ್ ಹೋಲ್ ಡೇ ಟೈಮ್ ವಿದಿನ್ ಲಿಮಿಟೆಡ್ ಸ್ಟಿಪ್ಯುಲೇಟೆಡ್ ಟೈಮ್ ವಿ ನೀಡ್ ಟು ಫಿನಿಶ್ ಇಸ್ ದಿಸ್ ಕ್ಲಿಯರ್ ಸೊ ಫಸ್ಟ್ ಸೈಡ್ ಏನಾಯ್ತು ಎಫೆಕ್ಟಿವ್ ಕಮ್ಯುನಿಕೇಶನ್ಸ್ ಆಯ್ತು ನೆಕ್ಸ್ಟ್ ಇಲ್ಲಿ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ಇದೆಲ್ಲ ಅರ್ಥ ಮಾಡ್ಕೊಂಡು ಆದ್ಮೇಲೆ ನೀಡ್ ಟು ಓವರ್ಕಮ್ ಫ್ರಮ್ ಆಲ್ ದಿಸ್ ಯು ಶುಡ್ ನಾಟ್ ಸಪೋಸ್ ಟು ಪಿಕ್ ಔಟ್ ದ ಸೇಮ್ ಬ್ಯಾರಿಯರ್ಸ್ ದಟ್ ಈಸ್ ಅಬೌಟ್ ದಿ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್ ಸೊ ಇದೆಲ್ಲ ಆಗಿದೆ ಜಸ್ಟ್ ಸ್ಕಿಪ್ ದಿಸ್ ಒನ್ ಸೊ ಕನ್ಕ್ಲೂಡಿಂಗ್ ರಿಮಾರ್ಕ್ಸ್ ಅಂತ ಹೇಳ್ತಾರೆ ಇಲ್ಲಿ ಹ್ಯಾವಿಂಗ್ ಗುಡ್ ಕಮ್ಯುನಿಕೇಶನ್ ಸ್ಕಿಲ್ ಇಸ್ ಅನ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಬೋತ್ ದಿ ಎಂಪ್ಲಾಯೀಸ್ ಅಂಡ್ ಬಿಸ್ನೆಸ್ ಓನರ್ಸ್ ಅಂತ ಆರ್ಗನೈಸೇಷನ್ ನಾವೇ ಎಲ್ಲ ಕಡೆಗೂ ಕೂಡ ಆಯ್ತಾ ನಮಗೆ ಅಂತಾರೆ ಎಲ್ಲಾರು ಇಂಜನ್ ವಿ ನೀಡ್ ಆಲ್ ದೀಸ್ ಪರ್ಟಿಕ್ಯುಲರ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂಡ್ ಎವ್ರಿ ಒನ್ ನೀಡ್ಸ್ ಟು ಬಿ ಮಾಸ್ಟರ್ಡ್ ಇಟ್ ಫಾರ್ ಕನ್ವೇಯಿಂಗ್ ದರ್ ಮೆಸೇಜ್ ಟು ದ ಅದರ್ ಪರ್ಸನ್ ಇನ್ ಎಫಿಷಿಯಂಟ್ ಮ್ಯಾನರ್ ಎಫಿಷಿಯಂಟ್ ಮ್ಯಾನರ್ ಆಗ್ಬೇಕು ಅಂತಂದ್ರೆ ಐ ಶೋಡ್ ದಟ್ ಪರ್ಟಿಕ್ಯುಲರ್ ಸೈಡ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಪ್ಯಾರಾಮೀಟರ್ಸ್ ನೋ ಇನ್ ಟು ಫೋಕಸ್ ಆನ್ ಆಲ್ ದೀಸ್ ಥಿಂಗ್ಸ್ then these skills facilitate the sharing of information between two or a group of people these skills anta heldana na istond skills heldane more skills ide verbal non verbal and writing skills aa jothele matte na doddu chart tosidala aa chart kuda that also very important role but always will focus on verbal and non verbal adru bitu sub parameters irutte those sub parameters also you supposed to keep in your mind so this is my concluding remarks about these particular communication skills then I wanted to focus on these particular emotions okay emotions anta heldaga you need to manage emotions or maybe you need to cope up with these particular emotions so emotions anta heldaga enagutte ile appropriate and healthy methods emotions anta ina nintidini ivaga na kopa maadkondre it's a healthy or unhealthy unhealthy so that word says like that okay appropriate and healthy methods and healthy emotions healthy methods of managing one's negative emotions okay go a long way in the prevention of physical and mental disorders okay then coping with emotions means a change in behavior cope andeno we are coming out from that athwa nanthu neevu manage maadkondo horage barak prayatna padtidira a change in behavior and psychological process due to any person's action or situation yaadu situation ila problem aayitu anta heldre how you are going to deal yourself in an effective way yaru nimge baidru maadru anta andre avu baididha emotions na neevu hege tagoltira adu tagonde hege cope up maadkoltira illi yaru baidru anta ella mane tanka tagonde hogtira mane tagonde hogi appa heli amma heli adu cope up with emotions alla we need to find your own solutions how to overcome from that emotions anta helbitanta start comes on coping with emotions that ultimately that is management of whatever the negative situation into a positive situation that is nothing but coping with emotions so coping with emotions anta hodaga these are the nine emotions so first one nanu life skills alli one cover maadidivattu
ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ಹೇಳಿ ಅದಾದ್ಮೇಲೆ ಇವಾಗ ಏನ್ ತಗೊಂಡಿದ್ದೀನಿ ಕೋಪಿಂಗ್ ವಿತ್ ಎಮೋಷನ್ಸ್ ಸೊ ಕೋಪಿಂಗ್ ವಿತ್ ಎಮೋಷನ್ಸ್ ಅಂತ ಹೇಳಿದ್ರೆ ಈ ಎಲ್ಲ 9 ಎಮೋಷನ್ಸ್ ಸ್ಕಿಲ್ ನಿಮಗೆ ಗೊತ್ತಿರಬೇಕು ಸೊ ಫಸ್ಟ್ ಒನ್ ಶೃಂಗಾರ ಲವ್ ಅಂಡ್ ಬ್ಯೂಟಿ ಲವ್ ಅಂಡ್ ಬ್ಯೂಟಿ ಅಂತ ಹೇಳಿದಾಗ ಪ್ರೀತಿ ಇಲ್ಲದೆ ಯಾವ ಕಾಂಟ್ ಎನಿ ವರ್ಕ್ ಟು ಲವ್ ಯುವರ್ ವರ್ಕ್ ಟು ಲವ್ ಯುವರ್ ಪರ್ಟಿಕ್ಯುಲರ್ ಸ್ಟಡೀಸ್ ರೈಟ್ ನೀವೇನು ಕೋರ್ಸ್ ನೋಡಿದ್ರೆ ಅದು ಪ್ರೀತಿಯಿಂದ ಓದಬೇಕು ಅವಾಗ ಮಾತ್ರ ಡೈಜೆಸ್ಟ್ ಮಾಡ್ಕೊಳಕಾಗುತ್ತೆ ಇನ್ನೊಂದು ಡೈಜೆಸ್ಟ್ ಮಾಡ್ಕೊಳಕ್ ಆಗೋದಿಲ್ಲ ಇಟ್ ಟು ಲವ್ ಯುವರ್ ವರ್ಕ್ ರೈಟ್ ದೆನ್ ಹಾಸ್ಯ ಹಾಸ್ಯದ ಬಗ್ಗೆ ಲವ್ ಅಂದ್ರೆ ಗೊತ್ತಿಲ್ಲ ಪ್ರೀತಿ ಗೊತ್ತಿರಬ ಪ್ರೀತಿ ಬಗ್ಗೆ ಎಸೆನ್ಸ್ ಗೊತ್ತಿದ್ರೆ ಯು ವಿಲ್ ಲವ್ ಅದರ್ಸ್ ಅದರ್ವೈಸ್ ಪ್ರೀತಿ ಬಗ್ಗೆ ಎಸೆನ್ಸ್ ಗೊತ್ತಿಲ್ಲ ಯು ಕಾಂಟ್ ಲವ್ ಎನಿಥಿಂಗ್ ರೈಟ್ ಹೂ ಕೂಡ ಒಂದು ಹೂ ನೋಡ್ತೀರ ಹೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಪ್ರೀತಿ ಮಾಡ್ತೀರ ರೈಟ್ ಯಾವ್ದೊಂದು ಚಿಕ್ಕ ಮಗು ಬರುತ್ತೆ ಒಂದು ಮಗು ಪಾಸ್ ಆಯ್ತು ಅಂದ್ರೆ ಯು ವಿಲ್ ಜಸ್ಟ್ ಎವ್ರಿಥಿಂಗ್ ವಿಲ್ ಚೇಂಜ್ ವರ್ಬಲ್ ಲ್ಯಾಂಗ್ವೇಜ್ ನಾರ್ಮಲ್ ಎಲ್ಲ ಚೇಂಜ್ ಆಗುತ್ತೆ ರೈಟ್ ದಟ್ ಈಸ್ ದ ಲವ್ ನೆಕ್ಸ್ಟ್ ಮೀನ್ಸ್ ಹಾಸ್ಯ ಯಾವ್ದೊಂದು ಕಾಮಿಡಿ ಅಂತ ಸೀನ್ ಬರುತ್ತೆ ಮಾಡುತ್ತೆ ಹಾಸ್ಯ ಆಗ್ತಿರುತ್ತೆ ಇಲ್ಲಿ ಇದನ್ನೆಲ್ಲ ವೈ ವಿ ನೀಡ್ ಟು ಕೋಪ್ ಅಪ್ ವಿತ್ ಆಲ್ ದೀಸ್ ಥಿಂಗ್ಸ್ ನಾವಾಗಲೇ ಹೇಳಿದಾಗ ಈ ಕ್ರೌಡ್ ಅಲ್ಲಿ ಯಾರೋ ಇರ್ತಾರೆ ನೀವು ಪಕ್ಕದಲ್ಲಿರೋ ಏನೋ ಸಣ್ಣ ಜೋಕ್ ಮಾಡ್ತಾರೆ ನಿಮ್ಗೊಬ್ರಿಗೆ ಕೇಳ್ಸಂಗೆ ನೀವು ಜೋರ ನಗಂಗಿಲ್ಲ ಅವ್ಳಿಗೆ ಹೇಳಿ ಸುಮ್ಮನೆ ಆಗ್ಬಿಟ್ರು ಅವ್ರ ಎಕ್ಸ್ಪರ್ಟ್ ಇದೆ ಶೀಸ್ ಕಂಟ್ರೋಲಿಂಗ್ ಅವ್ರೇನ ಜೋಕ್ ಹೇಳಿದ್ರು ಕಂಟ್ರೋಲ್ ಮಾಡ್ಕೊಂಡು ಕ್ಲಾಸ್ ಆಗುತ್ತಲ್ಲ ಕೇಳಿಸ್ತಾರೆ ಕಂಟ್ರೋಲ್ ಮಾಡಿ ಇವಳಿ ಕಂಟ್ರೋಲ್ ಮಾಡಿದ್ರೆ ನಗು ಬರ್ತಾ ಎಕ್ಸ್ಪ್ಲೋರ್ಡ್ ಆಗ್ಬಿಡ್ತು ನಗಂಗಿಲ್ಲ ಇಟ್ಟು ಕಂಟ್ರೋಲ್ ಇವರ್ ಪರ್ಟಿಕ್ಯುಲರ್ ಜಾಯ್ ಕ್ಲಾಸಲ್ಲ ಕ್ಲಾಸಲ್ಲ ಜಾಯ್ ನೀವು ತೋರಿಸ್ಕೊಳಂಗಿಲ್ಲ ಹೊರಗೆ ನೀವು ಹಾಸ್ಯ ಮಾಡ್ಕೊಳ್ಬೋ ಏನೋ ಮಾಡ್ಬೋದು ಇಟ್ ಮೀನ್ಸ್ ಹಿಯರ್ ದೇ ಆರ್ ವಾಟ್ ಐ ಆಮ್ ಸೇಯಿಂಗ್ ಇಟ್ ಕೋಪ್ ಅಪ್ ವಿತ್ ದ ಎಮೋಷನ್ ಜಾಯ್ ಇಸ್ ಆಲ್ಸೋ ಎಮೋಷನ್ ರೈಟ್ ಜಾಯ್ ಯೂ ನೀಡ್ ಟು ಕಂಟ್ರೋಲ್ ದೆನ್ ಕರುಣ ಇಲ್ಲೇನೋ ಕ್ಲಾಸಲ್ಲಿ ಯಾರೋ ಸತ್ತೋದ್ರು ಯಾರೋ ಏನೋ ತೊಂದರೆ ಆಯ್ತು ಅಂತ ನೆನಪಿಸ್ಕೊಂಡು ಜಗಳೋ ಅಂತ ಮಾಡಂಗಿಲ್ಲ ಇಟ್ ಕಂಟ್ರೋಲ್ ಯುವರ್ ಎಮೋಷನ್ಸ್ ಓಕೆ ರೈಟ್ ದಟ್ ಈಸ್ ಕರುಣ ಸಾರೋ ಆರ್ ಕಂಪ್ಯಾಷನ್ ನೆಕ್ಸ್ಟ್ ಒನ್ ಈಸ್ ರೌದ್ರ ಯಾರು ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಕ್ಲಾಸಲ್ಲಿ ಎಲ್ಲ ರೌದ್ರ ಆಗೋತ್ತರ ಆಗೋದಿಲ್ಲ ರೈಟ್ ಇಟ್ ಕಂಟ್ರೋಲ್ ಯುವರ್ ಆಂಗರ್ ಯಾರು ಅಲ್ಲಿ ಗ್ರೌಂಡ್ ಅಲ್ಲಿ ಗಲಾಟೆ ಆಯ್ತು ಇಲ್ಲಿ ಕ್ಲಾಸ್ ಅಲ್ಲಿ ಬಂದ್ಬಿಟ್ಟು ಹೆಚ್ ಓ ಡಿಸ್ ಹತ್ರ ಬಂದು ಮೆಂಟರ್ಸ್ ಹತ್ರ ಬಂದು ಟೀಚರ್ಸ್ ಹತ್ರ ಬಂದ್ಬಿಟ್ಟು ಮ್ಯಾಮ್ ಹಾಗೆ ಹೀಗೆ ಇಟ್ ಕಂಟ್ರೋಲ್ ಯು ಟು ಬಿಹೇವ್ ಯುವರ್ ಸೆಲ್ಫ್ ಪ್ರಾಪರ್ಲಿ ಬೀಂಗ್ ಎ ಸ್ಟೂಡೆಂಟ್ ಹೌ ಟು ಪ್ರೆಸೆಂಟ್ ಮೈ ಸೆಲ್ಫ್ ಅನ್ನೋದು ನಿಮಗೆ ಗೊತ್ತಿರಬೇಕು ದಟ್ ಈಸ್ ರೌದ್ರ ರೌದ್ರ ಎಮೋಷನ್ಸ್ ತಾನೇ 9 ನಂಬರ್ಸ್ ಓದಿದ್ರಲ್ಲ ತೆರಳದಲ್ಲ ಸೊ ರೌದ್ರನ್ನ ಕಂಟ್ರೋಲ್ ಮಾಡಿರಲ್ಲ ನೀವು ಒಂದು ಪೊಸಿಷನ್ ಹೋದಾಗ ಮಾಡಿದಾಗ ಈ ಸ್ಕಿಲ್ಸ್ ಎಲ್ಲ ಕಲ್ತಿದ್ರೆ ಮಾಡಿದ್ರೆ ರೈಟ್ ಸೊ ದಟ್ ಈಸ್ ರೌದ್ರ ನೆಕ್ಸ್ಟ್ ಒನ್ ಈಸ್ ವೀರ ಹೀರೋಯಿಸಮ್ ಎಲ್ಲ ಕಡೆ ಹೀರೋಯಿಸಮ್ ತೋರ್ಸಂಗಿಲ್ಲ ನೀವೆಲ್ಲ ಐಎಎಸ್ ಆಫೀಸರ್ ಆದಾಗ ಯಾರೋ ಪೊಲಿಟಿಷಿಯನ್ ಮುಂದೆ ಹೀರೋಯಿಸಮ್ ತೋರಿಸಿದ್ರೆ ಪೋಸ್ಟ್ ಮಾಡ್ಬಿಡ್ತಾರೆ ನಿಮ್ಮನ್ನ ಎಲ್ಲ ಒಂದ್ ಕಡೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಆಯ್ತು ಹೋಗಿ ಹೋಗ ಅಂತೇಳಿ ಎಲ್ಲಿ ತೋರಿಸ್ಬೇಕು ಅಲ್ಲಿ ಬಿಟ್ಟು ಕಂಟ್ರೋಲ್ ಯುವರ್ ಎಮೋಷನ್ಸ್ ಎಲ್ಲಿ ಹೇಳ್ಬೇಕು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಅಷ್ಟೇ ನೀವು ಹೀರೋಯಿಸಮ್ ತೋರಿಸ್ಬೇಕು ನಂಗೆಲ್ಲ ಗೊತ್ತು ನಂಗೆ ಕರೇಜ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ತೋರಿಸಿದ್ರೆ ನಿಮ್ಮನ್ನ ಸಪ್ರೆಸ್ ಮಾಡ್ಬಿಡ್ತಾರೆ ತುಳಿದಾಕ್ಬಿಡ್ತಾರೆ ಆರ್ ಯು ವಿತ್ ಮೀ ಎಸ್ ಮ್ಯಾಮ್ ಸೊ ಹೀರೋಯಿಸಮ್ ಅಂತ ಕೋಪಿಂಗ್ ವಿತ್ ಎಮೋಷನ್ ಹೀರೋಯಿಸಮ್ ಹೌದು ನಂಗೆ ಎಲ್ಲ ಮತ್ತೆ ಮುಂದ್ ಮುಂದೆ ಹೋದ್ರೆ ನಿಮ್ಗೆ ತುಳಿದಾಕ್ತಾರೆ ನಿಮಗೆ ಸ್ಕಿಲ್ಸ್ ಗೊತ್ತಿರ್ಬೇಕು ನಾನ್ ಎಲ್ಲಿ ಹೀರೋಯಿಸಮ್ ತೋರಿಸ್ಕೋಬೇಕು ಎಲ್ಲಿ ನಮ್ಮ ಕರೇಜಸ್ ತೋರಿಸ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು ದಟ್ ಈಸ್ ಆಲ್ಸೋ ಸ್ಕಿಲ್ ಎರಡು ಕೋಪ್ ಅಪ್ ವಿತ್ ದಿ ಎಮೋಷನ್ಸ್ ನೆಕ್ಸ್ಟ್ ಒನ್ ಇಸ್ ಭಯಾನಕ ಜೋ ಡರ ಸೋ ಬರ ಹೆದರ್ಕೊಳಂಗಿಲ್ಲ ಏನೋ ತುಂಬಾ ಹೆದರಿಕೆ ಆಯ್ತು ಫುಲ್ ಎಕ್ಸ್ಪ್ಲೋರ್ ಮಾಡಂಗೂ ಇಲ್ಲ ಇಟ್ ಕೋಪ್ ಅಪ್ ವಿತ್ ದಟ್ ಎಮೋಷನ್ಸ್ ತುಂಬಾ ಭಯ ಆಯ್ತು ಅಂತ ಇನ್ನೊಬ್ರಿಗೆಲ್ಲ ಭಯ ಪಡಿಸಿ ಗಾಬರಿ ಮಾಡಿಸಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತವ್ರು ಇವ್ರು ಭಯ ಪಟ್ಟವ್ರು ಸುಮ್ಮನೆ ಆರಾಮಾಗಿರ್ತಾರೆ ಇವ್ರ ಭಯ ನೋಡಿ ಇನ್ನೊಬ್ರು ಹಾರ್ಟ್ ಅಟ್ಯಾಕ್ ಆಗಿರುತ್ತೆ ಗೊತ್ತಾಗ್ತಿದೆ ನಿಮ್ಗೆ ಹೇಳ್ತಿರೋದು ಅರಿ ವಿತ್ ಮೀ ಭಯಾನಕ ಅರ್ಥ ಆಯ್ತಲ್ಲ ಭಯ ಪಟ್ಕೊಂಡು ಅಲ್ಲ ಜೋರ್ಡರ ಬೆಸ್ಟ್ ಎಕ್ಸಾಂಪಲ್ ಅದಕ್ಕೆ ಯು ಟು ಕಂಟ್ರೋಲ್ ಯುವರ್ ಎಮೋಷನ್ಸ್ ಭಯಾನಕ ಇಸ್ ಆಲ್ಸೋ ಎಮೋಷನ್ಸ್ ಎಲ್ಲೋ ಹೋಗಿರ್ತೀರ ಮಾಡ್ಕೊಂಡು ಎದುರ್ಕೊಳ್ಳೋದು ಮಾಡೋದು ಇಟ್ಟು ಕಂಟ್ರೋಲ್ ಇಟ್ಟು ದ ಆ ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೆ ಏನೇನು ಗೊತ್ತಿರಬೇಕು ಸೆಲ್ಫ್ ಅವೇರ್ನೆಸ್ ಇರಬೇಕು ಸೆಲ್ಫ್ ಅವೇರ್ನೆಸ್ ಸ್ಕಿಲ್ಸ್ ಆಗಿ ಹೇಳಿದಲ್ಲ ಆ ಸೆಲ್ಫ್ ಅವೇರ್ನೆಸ್ ಇದ್ದಾಗ ಇವ್ರು ಗೋಯಿಂಗ್ ಟು ಅವಾಯ್ಡ್ ಆಲ್ ದಿಸ್ ಥಿಂಗ್ಸ್ ನೆಕ್ಸ್ಟ್ ಒನ್ ಇಸ್ ಬೀಭತ್ಸ್ಯ ಡಿಸ್ಗಸ್ಟ್ ಇನ್ನೊಬ್ರ ಬಗ್ಗೆ ಇನ್ನೊಂದು ಅಸಹ್ಯ ಮಾಡ್ಕೊಳ್ಳೋದು ಒಂಥರ ಮಾಡ್ಕೊಳ್ಳೋದು ಅದೆಲ್ಲ ಬಿಡ್ಸಿ ಇಟ್ಟು ಕಂಟ್ರೋಲ್ ಹೇಳಬೇಕು ಅನ್ಸುತ್ತೆ ಹೇಳಬಾರ್ದು ಬಿಕಾಸ್ ಇಂಟು ಕೋಪ್ ಅಪ್ ವಿತ್ ದಟ್ ಎಮೋಷನ್ ದಟ್ ಈಸ್ ಅ ಎಮೋಷನ್ ಎಷ್ಟೊಂದು ಎಮೋಷನ್ಸ್ ನಮ್ಮಲ್ಲಿ ಇರುತ್ತೆ ಯಾರೋ ಪ್ರೀತಿ ಈಗ ಲವ್ ಅಂತ ಹೇಳಿದೆ ಈಗ ಯಾರ ಹುಡುಗ ಅವ್ರ ಹುಡುಗಿ ಇದೆ ಅವ್ರಿಗೇನೋ ಯಾರ ಕಡೆ ಪ್ರೀತಿ ಅವ್ರು ಇಮ್ಮಿಡಿಯೇಟ್ ಹೇಳ್ಬಿಡ್ತೀರಾ ಇಟ್ ಕಂಟ್ರೋಲ್ ಯು ಶುಡ್ ಕಮ್ ದಟ್ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಬಿಕಾಸ್ ಯು ಮಸ್ಟ್ ಬಿ ಅವೇರ್ ವಿತ್ ದಿ ಸೆಲ್ಫ್ ಅವೇರ್ನೆಸ್ ನಾನು ಎಲ್ಲಿದ್ದೀನಿ ಯಾವಾಗ ಹೇಳಬೇಕು ಸಿಚುಯೇಷನ್ ಎಲ್ಲ ನೋಡ್ಕೊಂಡು ಮಾಡಿಕೊಂಡು ಯು ನೀಡ್ ಟು ಕನ್ವೇ ದಟ್ ಫಾರ್ಮ್ ಯು ನೀಡ್ ಟು ಕನ್ವೇ ಪ್ರಾಪರ್ಲಿ ಬಿಕಾಸ್ ಯು ಆರ್ ಎ ಸೆಂಡರ್ ಅಂಡ್ ಪರ್ಸನ್ ವಿಲ್ ಬಿ ಅ ರಿಸೀವರ್ ಆಗಿದೆ ಸೊ ಯು ಟು ಥಿಂಕ್ ಅಬೌಟ್ ಆಲ್ ದಟ್ ಫಾರ್ಮ್ ಅಂಡ್ ಡಿಸ್ಕಸ್ ಕೂಡ ಎಲ್ಲದಕ್ಕೆಲ್ಲ ಕಂಟ್ರೋಲ್ ಹೇಳೋದಿಲ್ಲ ಇಟ್ಟು ಕಂಟ್ರೋಲ್ ಬರ್ಸದು ಅಂಡ್ ನೆಕ್ಸ್ಟ್ ಮೈ ವಂಡರ್ ರೈಟ್ ಇಲ್ಲಿ ಕ್ಲಾಸಲ್ಲಿ ಕೂತಿದ್ರೆ ಏನೋ ಅದ್ಭುತವಾದ ಪಕ್ಕದ ವಿಡಿಯೋ ತೋರಿಸಿದ್ರು ಏನೋ ತೋರಿಸಿದ್ರು ಮಾಡಿದ್ರೆ ತುಂಬಾ ಅದ್ಭುತವಾಗಿದೆ ಅಂತ ಹೇಳಿ ಕ್ಲಾಸಲ್ಲಿ ಕಿರ್ಚಂಗಿಲ್ಲ ಇಟ್ಟು ಕಂಟ್ರೋಲ್ ಯುವರ್ ಎಮೋಷನ್ಸ್ ಇಟ್ಸ್ ಅ ಎಮೋಷನ್ಸ್ ಆಮ್ ಡೀಲಿಂಗ್ ಆಲ್ ದೀಸ್ ಥಿಂಗ್ಸ್ ವಿತ್ ದಿ ಎಮೋಷನ್ ದಟ್ ಈಸ್ ಅಬೌಟ್ ದ ವಂಡರ್ ಆಫ್ ಸರ್ಪ್ರೈಸ್ ನೆಕ್ಸ್ಟ್ ಒನ್ ಇಸ್ ಶಾಂತ ಪೀಸ್ಫುಲ್ ಆಗಿರೋದು ಎಮೋಷನ್ಸ್ ಇಟ್ಟು ಕೋಪ್ ಅಪ್ ವಿತ್ ದ ಎಮೋಷನ್ಸ್
ಯಾರು ತುಂಬಾ ಜನ ಗಲಾಟೆ ಮಾಡ್ತಾರೆ ಗೋವಾದಲ್ಲಿ ಹೋಗ್ಬಿಟ್ಟು ಶಾಂತ ಕೊಟ್ಟರೆ ಅದೇ ಚೆನ್ನಾಗಿರುತ್ತೆ. ಬಿಗಿನಿಂಗ್ ಏನು ಅಡಾಪ್ಟಿವ್ ಪಾಸಿಟಿವ್ ಬಿಹೇವಿಯರ್ ಬೇಸ್ಡ್ ಆನ್ ದ ಚಾಲೆಂಜಸ್ ಅಂಡ್ ಡಿಮಾಂಡ್ಸ್ ಬಿಟ್ ಟು ಅಂಡರ್ಸ್ಟ್ಯಾಂಡ್ ದ ಸರ್ಕಮ್ಸ್ಟೆನ್ಸಸ್ ಇನ್ ಟು ಮ್ಯಾನೇಜ್ ಲೈಕ್ ದಟ್. ಸೊ ದಟ್ ಈಸ್ ಅಬೌಟ್ ದ ಶಾಂತ ಅನ್ನಬಿಯ ಪೀಸ್. ಸೊ ದೀಸ್ ಆರ್ ದ ಡಿಫ್ರೆಂಟ್ 9 ಎಮೋಷನ್ಸ್ ವಿಚ್ ಕಮ್ ಆಲ್ಸೋ ಅಂಡರ್ ಯುವರ್ ಲೈಫ್ ಸ್ಕಿಲ್ಸ್. ಹತ್ತು ಲೈಫ್ ಸ್ಕಿಲ್ಸ್ ಅಲ್ಲಿ ಇದು ಇತ್ತಲ್ಲ ಕೋಪಿಂಗ್ ವಿತ್ ಎಮೋಷನ್ಸ್. ಸೊ ಆಲ್ ದೀಸ್ ಎಮೋಷನ್ಸ್ ಟು ಮ್ಯಾನೇಜ್ in your day to day life, everywhere you are going to observe all these petty emotions, you need to control yourself. Okay, so here I am going to show one picture. What is this emotion? Next one. Okay. Raudra. Veera. Courageous. Next is a Vivatsya. Next is a ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ ನಿಮ್ಮ ಡೇ ಟು ಲೈಫ್ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಂಪ್ಲೇ ಮಾಡ್ಕೊ ಅಪ್ಲೈ ಮಾಡ್ಕೊಳ್ತೀರ. ಇದ್ರ ಬಗ್ಗೆ ಗೊತ್ತಿರ್ಬೇಕಲ್ಲ, ನಾನು ಎಲ್ಲಿ ಹೇಗಿರ್ಬೇಕು ಅನ್ನೋ ಮನಸ್ಥಿತಿ ನಿಮಗೆ ಗೊತ್ತಿರ್ಬೇಕು. ಅದಕ್ಕೆ ಸೆಲ್ಫ್ ಅವೇರ್ನೆಸ್ ಇರ್ಬೇಕು, ಅಡಾಪ್ಟೇಬಿಲಿಟಿ ಇರ್ಬೇಕು, ಪಾಸಿಟಿವ್ ಥಿಂಕಿಂಗ್ ಅಲ್ಲಿ ಬಿಹೇವಿಯರ್ ಇರ್ಬೇಕು, ನಿಮ್ ಚಾಲೆಂಜ್ ಏನು, ನಿಮ್ದು ಡಿಮಾಂಡ್ಸ್ ಏನೋ ಗೊತ್ತಿರ್ಬೇಕು. ಕೋಪಿಂಗ್ ವಿತ್ ಎಮೋಷನ್ಸ್, ಕೋಪಿಂಗ್ ವಿತ್ ನೀವು ಯಾವಾಗ ಅರ್ಥ ಮಾಡ್ಬೇಕು. ಈಗ 9 ಎಮೋಷನ್ಸ್ ಗೊತ್ತಾಯ್ತು, ಈ 9 ಎಮೋಷನ್ಸ್ ಗೊತ್ತಾದ್ರೆ ಅವ್ರದ್ದು ಕೋಪ ಪಿತ್ತಂದ್ರೆ ಬಿಟ್ಟು ಬೇರೆ ಟಾಸ್ಕ್ ಸಿಗತ್ತೆ ನಿಮಗೆ. ಅವ್ರು ನಿಮ್ ದಿನನಿತ್ಯ ಜೀವನದಲ್ಲೆಲ್ಲ ಅಳವಡಿಸ್ಕೊಳ್ತಾ ಕಂಪೇರ್ ಮಾಡ್ಕೊಳ್ತಾ ಹೋಗ್ಬೇಕು. ರೈಟ್, ಸೊ ಪ್ಲೀಸ್ ಚೆಕ್ ಇನ್ ದಿಸ್ ಅಗೇನ್. ಫಸ್ಟ್ ಒನ್ ಈಸ್ ಲವ್, ಇಟ್ ಯು ರಿಕಗ್ನೈಸ್ ಪ್ರಾಪರ್ಲಿ. ಫಸ್ಟ್ ಒನ್ ಈಸ್ ಲವ್, ದೆನ್ ಸೆಕೆಂಡ್ ಒನ್ ಈಸ್ ಲಾಫ್ಟರ್ ಅದೇ ಹಾಸ್ಯ ಅಂತ ಹೇಳಿ. ನೆಕ್ಸ್ಟ್ ಒನ್ ಈಸ್ ಆಂಗರ್, ದಿಸ್ ಒನ್ ದೆನ್ ಕರೇಜ್ ವೀರ, ರೈಟ್. ದೆನ್ ನೆಕ್ಸ್ಟ್ ಒನ್ ಈಸ್ ಹಿಯರ್ ದಿಸ್ ವೀರ ವೀರ. ಫೋರ್ತ್ ಒನ್ ಈಸ್ ವೀರೇಜ್ ವೀರ ಹೀರೋಯಿಸಮ್. ನೆಕ್ಸ್ಟ್ ಒನ್ ಈಸ್ ಫಿಫ್ತ್ ಒನ್ ಈಸ್ ಡಿಸ್ಗಸ್. ದೆನ್ ಸಿಕ್ಸ್ ಒನ್ ಈಸ್ ಹಿಯರ್ ವಂಡರ್, ರೈಟ್. ದೆನ್ ಸೆವೆಂತ್ ಒನ್ ಈಸ್ ಫಿಯರ್. ದೆನ್ ಏತ್ ಒನ್ ಈಸ್ ಕಂಪ್ಯಾಷನ್ ಕರುಣ. ದೆನ್ ನೆಕ್ಸ್ಟ್ ಒನ್ ಈಸ್ ಪೀಸ್. Is this clear? ಈ 9 ಎಮೋಷನ್ಸ್ ನಿಮಗೆ ಗೊತ್ತಿದ್ರೆ ಯು ವಿಲ್ ಬಿ ಏಬಲ್ ಟು ಕೋಪ್ ಅಪ್ ಫ್ರಮ್ ದಿಸ್ ಎಮೋಷನ್ಸ್, ಆರ್ ಯು ಆರ್ ಏಬಲ್ ಟು ಮ್ಯಾನೇಜ್ ವಿತ್ ಆಲ್ ದೀಸ್ ಎಮೋಷನ್ಸ್. ಎಮೋಷನ್ಸ್ ಸ್ಟ್ರೆಸ್ ಆಗಿರುತ್ತೆ, ಆ ಸ್ಟ್ರೆಸ್ನ ಹೈಕ್ ಬರೋದು ಅಂತ ನಿಮಗೆ ಗೊತ್ತಿರಬೇಕು. ಅಂಡ್ ಕಂಟ್ರೋಲಿಂಗ್ ಕೆಪಾಸಿಟಿ ಕೂಡ ನಿಮಗೆ ಇದ್ರೆ ಒಳ್ಳೇದು. ಸೊ ದಿಸ್ ಈಸ್ ಮೈ ಕ್ಲೋಸಿಂಗ್ ಥಾಟ್ಸ್. ಸಮ್ ಆಫ್ ದಿ ಇಂಪಾರ್ಟೆಂಟ್ ಥಿಂಗ್ಸ್ ಯು ಸಪೋಸ್ ರಿಮೆಂಬರ್ ಇನ್ ಯುವರ್ ಲೈಫ್, ದಟ್ ಈಸ್ ಬಿ ಫ್ರೆಂಡ್ಲಿ ಅಂಡ್ ಕೈಂಡ್ ಟು ಆಲ್. ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಬೀಯಿಂಗ್ ಅ ಸ್ಟೂಡೆಂಟ್ ಅಂಡ್ ಬೀಯಿಂಗ್ ಅ ಹ್ಯೂಮನ್ ಬೀಯಿಂಗ್, ರೈಟ್. ಬಿ ಫ್ರೆಂಡ್ಲಿ ಅಂಡ್ ಕೈಂಡ್ ಟು ಆಲ್. Show love and affection to others without expecting anything in return. ಇದು ತುಂಬಾ ಕಷ್ಟ ಆಗುತ್ತೆ, ಬಟ್ ಯು ಸಪೋಸ್ ಟು ಕೀಪ್ ದಿಸ್ ಆಲ್ ದೀಸ್ ಥಿಂಗ್ಸ್ ಇನ್ ಯುವರ್ ಮೈಂಡ್ ಟು ಲೀಡ್ ಅ ವೆರಿ ಹ್ಯಾಪಿ ಅಂಡ್ ಪೀಸ್ಫುಲ್ ಲೈಫ್. ನೆಕ್ಸ್ಟ್ ಒನ್ ಈಸ್ ದಟ್ ಈಸ್ ಅಪ್ರಿಷಿಯೇಟ್ ದೇರ್ ಗುಡ್ ಜೆಸ್ಟರ್ಸ್. ಹೇಳಿದ್ರೆ ಗಿವ್ ಕಾಂಪ್ಲಿಮೆಂಟ್ಸ್ ಆಸ್ ಮಚ್ ಆಸ್ ಪಾಸಿಬಲ್. ದುಷ್ಟನ್ ಆಗಿರೋ ಪರವಾಗಿಲ್ಲ, ಫ್ರೆಂಡ್ಸ್ ಆದ್ರೂ ಪರವಾಗಿಲ್ಲ, ಗೊತ್ತಿಲ್ಲ ಪರವಾಗಿಲ್ಲ, ಗಿವ್ ಎನಫ್ ಕಾಂಪ್ಲಿಮೆಂಟ್ಸ್. ಅಪ್ರಿಷಿಯೇಟ್ ದೇರ್ ಗುಡ್ ಜೆಸ್ಟರ್ಸ್, ಟಾಕ್ ಅಂಡ್ ಬಿಹೇವಿಯರ್. Avoid them when they misbehave. You are not the person to change them. Okay, manufacture defect na change madak agadilla. Okay, you please focus on yourself. So avoid them when they misbehave. Help them if you can. Nimige aadre help maadi, otherwise please be away from that those people. Share the resources. Nimada resources sikto anta andre you can share them, and mutual understanding irutte. Share madre enagutte, interpersonal relationship beliyutte. ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರು ನಿಮ್ಗೆ ಏನೋ ಕೊಡ್ತಾರೆ, ಅವ್ರು ನೀವು ಅವ್ರ ಯೂಸ್ ಮಾಡ್ಕೊಳ್ಬಹುದು. ಅಕಾಮೊಡೇಟ್, ದಟ್ ಈಸ್ ಅಡಾಪ್ಟಿವ್. ದೆನ್ ಇಫ್ ದೇರ್ ಆರ್ ಡಿಫ್ರೆನ್ಸಸ್ ಆಫ್ ಒಪಿನಿಯನ್, ಕೈಂಡ್ಲಿ ಬ್ರಿಂಗ್ ದಟ್ ಇನ್ ಟು ಕನ್ಕ್ಲೂಷನ್, ಕನ್ಕ್ಲೂಡ್ ಮಾಡ್ಕೊಳ್ಳಿ ಅದನ್ನ. ದೆನ್ ಹ್ಯಾವ್ ಎ ಫ್ಯೂ ಕಾಮನ್ ಆಕ್ಟಿವಿಟೀಸ್. ನಿಮಗೆ ಯಾರು ಇದು ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಮಾಡಿದಾಗ, ಇನ್ ಬಿಟ್ವೀನ್ ಕೆಲವೊಂದು ಸಣ್ಣ ಪುಟ್ಟ ಆಕ್ಟಿವಿಟೀಸ್ ಮಾಡಿದಾಗ ಯು ಆರ್ ಗೋಯಿಂಗ್ ಟು ಎಂಪವರ್ ಯುವರ್ ಸೆಲ್ಫ್. ದೆನ್ ಅಟ್ ದ ಎಂಡ್ ಎನ್ಕರೇಜ್ ಗುಡ್ ಕಮ್ಯುನಿಕೇಶನ್ ವಿಚ್ ಬ್ರಿಂಗ್ಸ್ ಹಾರ್ಮೋನಿ ಅಮಂಗ್ ದ ಫ್ಯಾಮಿಲಿ ಮೆಂಬರ್. ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್, ಬಿಕಾಸ್ ನಿಮ್ಮ ಫ್ಯಾಮಿಲಿ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಹೊರಗೆ ಎಷ್ಟೇ ಚೆನ್ನಾಗಿದ್ರು ಒಂದಲ್ಲ ಒಂದಿನ ಅದು ನೆಗೆಟಿವ್ ಇಫೆಕ್ಟ್ ಆಗುತ್ತೆ. ದೆನ್ ದಟ್ ವಾಂಟ್ ಬಿ ಯೂಸ್ಫುಲ್. ಓಕೆ, ಸೊ ಐ ಸ್ಟಾರ್ಟೆಡ್ ಫ್ರಮ್ ದ ಬಿಗಿನಿಂಗ್ ಓಪನಿಂಗ್ ಥಾಟ್ಸ್ ಅಂಡ್ ಎಂಡಿಂಗ್ ವಿತ್ ದಿ ಕ್ಲೋಸಿಂಗ್ ಥಾಟ್ಸ್. ಓಕೆ, ಐ ಹೋಪ್ ಯು ಅಂಡರ್ಸ್ಟುಡ್ ಟುಡೇ ಅಂಡ್ ದೇರ್ ವಾಸ್ ಸೋ ಮೆನಿ ಟೇಕ್ ಹೋಮ್ ಮೆಸೇಜಸ್. ಯೆಸ್, ಸೋ ಮೆನಿ ಮೆಸೇಜಸ್ ವರ್ ದೇರ್, ರೈಟ್? ಟುಡೇಸ್ ಇಸ್ ಕಮ್ಯುನಿಕೇಶನ್ ಸ್ಕಿಲ್. ಯೆಸ್, ಥ್ಯಾಂಕ್ ಯು ಎವ್ರಿವನ್. Thank you.